Welcome you all for Department of Collegiate and Technical Education, the video session number 8 of Civil Engineering Graphic course for second semester of Civil Engineering Department. This video session number 8 is of Unit 3, which is Orthographic Projection of Lines. Please watch the video session number 7, which is the video projection of, which is on projection of points. Before watching this video, please watch the video session number, previous video session, that is video session number 7. The course outcome 3 will remain same as discover the concept of projection and acquire visualization skills related to the projection of points, lines, planes and solids. I again repeat, please watch the video in session number 7, as the projection of point is the basic of all the projections, where the projection of points is the first step. If you know the projection of points, then you can understand the projection of lines very easily. It's the next step. So please watch the previous video session. These are the following topics what we are going to discuss today. That is table of content, introduction to the projection of line, and second one is the projection of line parallel to both HP and BP, and the line parallel to one plane and perpendicular to the other plane, and line inclined to one plane and line inclined to both the planes. These are all the topics what we are going to discuss, and also the relevant problems we are going to solve in this video session. The projection of a line, what is straight line? Straight line is the shortest distance between the two points. It has no dimensions. Point has no dimension. Line has one dimension. It has length actually. The projection of points, the definition of straight line, just now I'll repeat once again, the straight line is a shortest distance between two points, that line has a length and it's one dimensional. Straight line, we can see in the figure that the curved, you have one curved line, one straight line, you have the third point and now shortest distance to one shortest distance now north even tandra, that's straight line again. The curved line will, there will be length of the curved line will be more, therefore the in two points, straight line is a even though straight line has a series, straight line comprises of many points, that series of points. Tumba points gal seridre straight line agadu. A line aadru kuda naavu illi problem maduvaga, martivi third point, end point na naavu designate martivi. Illi point third end point na naavu point line tagondu direct martivi. Andre aa third point na connect madidre straight line sigutte namage. Next. Suppose in the projection of straight line, we will kind of do all the problems in the first quadrant only. All problems kuda now first quadrant only problem solve martivi. First quadrant andre above HP and in front of VP. You know nadike helidhu first modlu namu position of points na now chana kalre position of lines easy agalibodu. Vertical plane VP andre vertical plane, HP the horizontal plane. The intersection point na line aagi barutha, adu XY line athwa reference line or ground line anta karithivi. Here we will simply call it as XY line. And suppose line now the AB line project maartta idivi antandre A and B capital letter denote maartivi. Ee capital letter A and B en denote maartivi adu project aadre ಏನ ಪ್ರೊಜೆಕ್ಟ್ ಮಾಡ್ತೀನಿ ಫ್ರಂಟ್ ವ್ಯೂಲ್ ನೋಡಿದಾಗ ಅದು ಪ್ರೊಜೆಕ್ಟ್ ಆಗಿ ಫ್ರಂಟ್ ವ್ಯೂಲ್ ಪ್ರೊಜೆಕ್ಟ್ ನೋಡಿದಾಗ ವರ್ಟಿಕಲ್ ಪ್ಲೇನ್ ಪ್ರೊಜೆಕ್ಟ್ ಆಗುತ್ತೆ ಅದು ಫ್ರಂಟ್ ವ್ಯೂ ಸಿಗುತ್ತೆ ನಮಗೆ ಅಲ್ಲಿ ಎ ಡ್ಯಾಶ್ ಬಿ ಡ್ಯಾಶ್ ಏನು ಲೈನ್ ಬರುತ್ತೆ ಅದನ್ನ ನಮ್ಮ ಲೈನ್ ಜಾಯಿನ್ ಮಾಡಿದ್ರೆ ಅದು ನಮಗೆ ಫ್ರಂಟ್ ವ್ಯೂ ಎ ಡ್ಯಾಶ್ ಆ್ಯಂಡ್ ಬಿ ಡ್ಯಾಶ್ ಆಲ್ವೇಸ್ ಲೈನ್ ಇನ್ ಪ್ರೊಜೆಕ್ಟೆಡ್ ಲೈನ್ ಇನ್ ದ ವಿ ಪಿ ವಿಚ್ ಡೆಸಿಗ್ನೇಟೆಡ್ ಆಸ್ ಎ ಡ್ಯಾಶ್ ಆ್ಯಂಡ್ ಬಿ ಡ್ಯಾಶ್ ಸೇಮ್ ವೇ ಟಾಪ್ ವ್ಯೂ ಅಲ್ಲಿ ಮೇಲ್ಗಡೆಯಿಂದ ನೋಡಿದಾಗ ಪ್ರೊಜೆಕ್ಟ್ ಆಗಿ ನಾವು ನಮಗೆ ಎ ಬಿ ಸಿಗುತ್ತೆ ಆ ಎ ಬಿ ಲೈನ್ ನ ಜಾಯಿನ್ ಮಾಡಿದ್ರೆ ನಮಗೆ ಟಾಪ್ ವ್ಯೂ ಸಿಗುತ್ತೆ ಓಕೆ top view of two end points of a straight line is when line joint give the top view of the straight line. Are the front views of the two end points of a straight line when joined, and then the front view of the straight gives the front view of the straight line. Andre enartha ನಾವು ಟಾಪ್ ವ್ಯೂ ಏನು ಲೈನ್ ಪಾಯಿಂಟ್ಸ್ ನಮ್ಮ ಪಾಯಿಂಟ್ಸ್ ನಮಗೆ ಎಂಡ್ ಪಾಯಿಂಟ್ಸ್ ಏನು ಸ್ಟ್ರೇಟ್ ಲೈನ್ ಪ್ರೊಜೆಕ್ಟ್ ಮಾಡಿದ್ವಿ ಅದನ್ನು ಜಾಯಿನ್ ಮಾಡಿದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ಜಾಯಿನ್ ಮಾಡಿದ್ರೆ ನಮಗೆ ಫ್ರಂಟ್ ವ್ಯೂ ಸಿಗುತ್ತೆ ಅದು ಫ್ರಂಟ್ ವ್ಯೂ ಲೆಂತ್ ಆಗುತ್ತೆ ದೆನ್ ಎ ಮತ್ತೆ ಬಿ ಏನು
टॉप व्यू लेंथ ए डैश एंड बी डैश फ्रंट व्यू लेंथ ए डैश बी डैश लाइन जॉइन मारिदरे नमगे फ्रंट व्यू लेंथ अदर अदु एनु सिगुत्ते फ्रंट व्यू लेंथ सिगुत्ते ए मत्ते फ्रंट व्यू प्रोजेक्शन सिगुत्ते टॉप व्यू अल्ली इरुवंत ए बी ना प्रोजेक्ट मारिदरे ए बी सिगुत्ते नमगे कैपिटल ए बी ना प्रोजेक्ट मारिदरे ए बी सिगुत्ते नेक्स्ट स्मॉल लेटर ए एंड बी अंत बरीतीवि नावु यावत्तु हॉरिजॉन्टल प्लेन अल्ली एनु नमगे व्यू सिगुत्ते अदन्न स्मॉल लेटर ए एंड बी बी बरीतीवि अदु टॉप व्यू आगिरुत्ते टॉप व्यू ना ए एंड बी जॉइन मारिदरे नमगे टॉप व्यू सिगुत्ते अदन्न एरडु पॉइंट ना नावु डेसिग्नेट मारतीवि Both the above projections are straight line. ಯಾವುದೇ ಒಂದು ಲೈನ್ ನಾವು ಎ ಅಂಡ್ ಬಿ ನ ನಾವು ಜಾಯಿನ್ ಮಾಡಿದ್ರೆ ಎ ಅಂಡ್ ಬಿ ಪಾಯಿಂಟ್ ಜಾಯಿನ್ ನಮ್ಗೆ ಎಲ್ಲೇ ಪ್ರೊಜೆಕ್ಟ್ ಆಗಿರಲಿ ಅದು ಪ್ರೊಫೈಲ್ ಪ್ಲೇನ್ ಆಗಿರಲಿ ಹೊರಿಜಾಂಟಲ್ ಪ್ಲೇನ್ ಆಗಿರಲಿ ವರ್ಟಿಕಲ್ ಪ್ಲೇನ್ ಆಗಿರಲಿ ನಮ್ಮ ಪ್ರೊಜೆಕ್ಟ್ ಆಗಿರೋ ಲೈನ್ ಜಾಯಿನ್ ಮಾಡಿದ್ರೆ ಇಟ್ ವಿಲ್ ಬಿ ಸ್ಟ್ರೇಟ್ ಲೈನ್ ಸ್ಟ್ರೇಟ್ ಲೈನ್ ಪ್ರೊಜೆಕ್ಟ್ ಮಾಡಿದ್ರೆ ಸ್ಟ್ರೇಟ್ ಲೈನೇ ಆಗಿರುತ್ತೆ ಅದು ನೆಕ್ಸ್ಟ್ ನೊಟೇಷನ್ ಯೂಸ್ ಫಾರ್ ದ ಸ್ಟ್ರೇಟ್ ಲೈನ್ ನಾವು ಯಾವ್ಯಾವ ಪರ್ಟಿಕ್ಯುಲರ್ ಡೆಸಿಗ್ನೇಟ್ ಮಾಡ್ತೀವಿ ಅದನ್ನ ಮುಂದೆ ಪ್ರಾಬ್ಲಮ್ ಮಾಡುವಾಗ ನಮ್ಗೆ ಅದನ್ನ ಬೇಕಾಗುತ್ತೆ ಟೀಟಾ ಅಂದ್ರೆ ಪೈ ಅಂದ್ರೆ ರೂಲ್ ಅಂತ ಅಂತಲ್ಲ ಅದನ್ನ ಒಂದೊಂದಾಗಿ ಯಾವ್ದಕ್ಕೆ ಏನಂತಾರೆ ಅಂತ ಕಲಿಯೋಣ ಫಸ್ಟ್ ಆಫ್ ಆಲ್ ವರ್ಟಿಕಲ್ ಪ್ಲೇನ್ ಅಥವಾ ಹೊರಿಸಾಂಟಲ್ ಪ್ಲೇನ್ ನಮ್ಗೆ ಗೊತ್ತದೆ ಅದರ ಇಂಟರ್ಸೆಕ್ಷನ್ ಗೆ ನಾವೇನು ಕರಿತೀವಿ ಎಕ್ಸ್ ವೈ ಲೈನ್ ಅಂತ ಕರಿತೀವಿ ಎಚ್ ಪಿ ಅಂಡ್ ಬಿ ಪಿಲಿ ಇಂಟರ್ಸೆಕ್ಷನ್ ಲೈನ್ ಎಕ್ಸ್ ವೈ ಲೈನ್ ಸಪೋಸ್ ಎ ಅಂಡ್ ಬಿ ಇಸ್ ಅ ಸ್ಪೇಸ್ ಅಲ್ಲಿ ಡಿನೋಟ್ ಮಾಡೋದ್ರಿಂದ ನಾವು ಕ್ಯಾಪಿಟಲ್ ಲೆಟರ್ ಬಿ ಎ ಅಂಡ್ ಕ್ಯಾಪಿಟಲ್ ಲೆಟರ್ ಬಿ ಅಂತ ಅದನ್ನ ಡೆಸಿಗ್ನೇಟ್ ಮಾಡ್ತೀವಿ ಎ ಅಂಡ್ ಬಿ ಇಸ್ ಅ ಲೈನ್ ಇನ್ ಅ ಸ್ಪೇಸ್ ಅದಕ್ಕೆ ಕ್ಯಾಪಿಟಲ್ ಲೆಟರ್ ಅಲ್ಲಿ ಅದನ್ನ ನಾನು ಅದನ್ನ ಒಂದ್ ವೇಳೆ ಎ ಅಂಡ್ ಬಿ ಇಸ್ ಎ ಅಂಡ್ ಬಿ ಲೆಂತ್ ಏನಂದ್ರೆ ನಾವು ಟ್ರೂ ಲೆಂತ್ ಅಂತ ಕರಿತೀವಿ ಇದು ಇದ್ರ ಲೆಂತ್ ಏನಿರುತ್ತೆ ಆಕ್ಚುಯಲ್ ಲೆಂತ್ ಏನಿರುತ್ತೆ ಅದಕ್ಕೆ ನಾವು ಟ್ರೂ ಲೆಂತ್ ಅಂತ ಕರಿತೀವಿ ಸಪೋಸ್ ಇದ್ರ ಇನ್ಕ್ಲಿನೇಷನ್ ಏನು ವಿತ್ ಎಚ್ ಪಿ ಇದ್ರೆ ಎ ಬಿ ಎಂಡ್ ಬಿ ವಿತ್ ರೆಸ್ಪೆಕ್ಟ್ ಎಚ್ ಪಿ ಏನಂದ್ರೆ ಅದಕ್ಕೆ ಟ್ರೂ ಇನ್ಕ್ಲಿನೇಷನ್ ಕರಿತೀವಿ ಅದನ್ನ ಟೀಟಾ ಅಂತ ನಾವು ಡೆಸಿಗ್ನೇಟ್ ಮಾಡ್ತೀವಿ ಓಕೆ ನೆನ್ಪಿಟ್ಕೊಳ್ಳಿ ಆಕ್ಚುಯಲ್ ಲೆಂತ್ ಅಥವಾ ಟ್ರೂ ಲೆಂತ್ ಏನ್ ಆಂಗಲ್ ಮಾಡುತ್ತೆ ಎಚ್ ಪಿ ಮೇಲೆ ಅದಕ್ಕೆ ನಾವು ಟೀಟಾ ಅಂತ ಹೇಳ್ತೀವಿ ಅದೇ ಒಂದು ಲೆಂತ್ ಆಕ್ಚುಯಲ್ ಲೆಂತ್ ವಿ ಪಿಗೆ ಏನ್ ಇನ್ಕ್ಲಿನೇಷನ್ ಅಲ್ಲಿ ಅದು ಇನ್ಕ್ಲಿನೇಷನ್ ಮಾಡುತ್ತೆ ಅದನ್ನ ನಾವೇನ್ ಕರಿತೀವಿ ವಿಪಿಗೆ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದನ್ನು ನಾವು ಪೈ ಅಂತ ಕರಿತೀವಿ ಓಕೆ ಎರಡು ಕೂಡ ಟ್ರೂ ಇನ್ಕ್ಲಿನೇಷನ್ ಇದು ಟ್ರೂ ಇನ್ಕ್ಲಿನೇಷನ್ ಟು ಎಚ್ ಪಿ ಅದು ಟೀಟಾ ಟ್ರೂ ಇನ್ಕ್ಲಿನೇಷನ್ ಟು ವಿ ಪಿ ಅದು ಪೈ ಅಂಡ್ ಟ್ರೂ ಲೆಂತ್ ನಾವು ನೆನಪಿಟ್ಕೋಬೇಕು ಎ ಅಂಡ್ ಬಿ ಇಸ್ ಎ ಟ್ರೂ ಲೆಂತ್ ಆಫ್ ದ ಕ್ಯಾಪಿಟಲ್ ಲೆಟರ್ ಎ ಅಂಡ್ ಬಿ ಇಸ್ ಎ ಟ್ರೂ ಲೆಂತ್ ಈ ಕ್ಯಾಪಿಟಲ್ ಲೆಟರ್ ಎ ಅಂಡ್ ಬಿ ನಮಗೆ ಕ್ವಶನ್ ಅಲ್ಲಿ ಮಾತ್ರ ಬರುತ್ತೆ ನಾವೆಲ್ಲೂ ಅದನ್ನ ಪ್ರೊಜೆಕ್ಟ್ ಮಾಡಲ್ಲ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಮ ಫ್ರಂಟ್ ಟು ಲೆಂತ್ ಟೋಫಿ ಲೆಂತ್ ಆಗುತ್ತೆ ಸಪೋಸ್ ನಾನು ಇದನ್ನ ಪ್ರೊಜೆಕ್ಟ್ ಮಾಡಿದ್ರೆ ಎ ಬಿ ನ ಪ್ರೊಜೆಕ್ಟ್ ಮಾಡಿದ್ರೆ ಎ ಇಸ್ ಪ್ರೊಜೆಕ್ಟೆಡ್ ಇನ್ ಅ ವರ್ಟಿಕಲ್ ಪ್ಲೇನ್ ಅಂದ್ರೆ ಫ್ರಂಟ್ ವ್ಯೂ ಅಲ್ಲಿ ನಾನು ಮುಂದಿನ ನೋಡಿದ್ರೆ ಅದೇನಂತೆ ಎ ಡ್ಯಾಶ್ ಬಿ ಡ್ಯಾಶ್ ಆಗುತ್ತೆ ಎ ಡ್ಯಾಶ್ ಬಿ ಡ್ಯಾಶ್ ಆಗುತ್ತೆ ಎ ನ ಪ್ರೊಜೆಕ್ಟ್ ಮಾಡಿದಾಗ ಎ ಡ್ಯಾಶ್ ಆಗುತ್ತೆ ಬಿ ನ ಪ್ರೊಜೆಕ್ಟ್ ಮಾಡಿದ್ರೆ ಬಿ ಡ್ಯಾಶ್ ಆಗುತ್ತೆ ಈ ಎರಡು ಲೆಂತ್ ನ ನಾನು ಜಾಯಿನ್ ಮಾಡಿದ್ರೆ ನಾನು ಗೆಟ್ ಟಾಪ್ ಫಾರ್ ಫ್ರಂಟ್ ವ್ಯೂ ಲೆಂತ್ ಇಲ್ಲಿ ಎ ಡ್ಯಾಶ್ ಬಿ ಡ್ಯಾಶ್ ಜಾಯಿನ್ ಮಾಡಿದ್ರೆ ನನಗೆ ಫ್ರಂಟ್ ವ್ಯೂ ಲೆಂತ್ ಸಿಗುತ್ತೆ ಈ ಫ್ರಂಟ್ ವ್ಯೂ ಲೆಂತ್ ಅದು ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಎಚ್ ಪಿ ಅಥವಾ ಎಕ್ಸ್ ವೈ ಲೆಂತ್ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದಕ್ಕೆ ನಾವು ಆಲ್ಫಾ ಅಂತ ಕರಿತೀವಿ ಅದಕ್ಕೆ ಆಲ್ಫಾ ಅಂತ ಕರಿತೀವಿ ನೆಕ್ಸ್ಟ್ ಫಾರ್ ಟಾಪ್ ಇದು ಫ್ರಂಟ್ ವ್ಯೂ ದೆನ್ ಟಾಪ್ ವ್ಯೂ ಅಲ್ಲಿ ಎ ಅಂಡ್ ಬಿ ನ ಪ್ರೊಜೆಕ್ಟ್ ಮಾಡಿದಾಗ ಅದು ಎ ಬಿ ಆಗುತ್ತೆ ಸ್ಮಾಲ್ ಲೆಟರ್ ಎ ಅಂಡ್ ಬಿ ಅಂತ ಬರಿತೀವಿ ಇದು ಲೈನ್ ಜಾಯಿನ್ ಮಾಡಿದ್ರೆ ನಮಗೆ ಏನ್ ಸಿಗುತ್ತೆ ಅದರಲ್ಲಿ ಫ್ರಂಟ್ ಟಾಪ್ ವ್ಯೂ ಲೆಂತ್ ಸಿಗುತ್ತೆ ಟಾಪ್ ವ್ಯೂ ಲೆಂತ್ ಸಿಗುತ್ತೆ ಅದು ಏನ್ ಇನ್ಕ್ಲಿನೇಷನ್ ವಿತ್ ರೆಸ್ಪೆಕ್ಟ್ ಎಕ್ಸ್ ವೈ ಲೈನ್ ಮಾಡುತ್ತೆ ಅದಕ್ಕೆ ನಾವು ಬೀಟಾ ಅಂತ ಕರಿತೀವಿ ಇದು ಎರಡು ಆಲ್ಫಾ ಮತ್ತೆ ಬೀಟಾ ಇದಕ್ಕೆ ಅಪರೆಂಟ್ ಇನ್ಕ್ಲಿನೇಷನ್ ಅಂತ ಕರಿಬಹುದು ಅಪರೆಂಟ್ ಇನ್ಕ್ಲಿನೇಷನ್ ಅಂದ್ರೆ ಇದು ಟ್ರೂ ಇನ್ಕ್ಲಿನೇಷನ್ ಅಲ್ಲ ಅಂದ್ರೆ ಪ್ರೊಜೆಕ್ಟೆಡ್ ಇನ್ಕ್ಲಿನೇಷನ್ ಅದು ವಿ ಪಿ ಅಲ್ಲಿ ಏನ್ ಇನ್ಕ್ಲಿನೇಷನ್ ಆಗುತ್ತೆ ಲೈನು ಅದಕ್ಕೆ ನಾವು ಆಲ್ಫಾ ಅಂತ ಕರಿತೀವಿ ಫ್ರಂಟ್ ವ್ಯೂ ಅಲ್ಲಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದಕ್ಕೆ ಆಲ್ಫಾ ಅಂತ ಕರಿತೀವಿ ಟಾಪ್ ವ್ಯೂ ಅಲ್ಲಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದಕ್ಕೆ ಬೀಟಾ ಅಂತ ಕರಿತೀವಿ ಓಕೆ ಅದೇ ರಿಯಲ್ ಇನ್ಕ್ಲಿನೇಷನ್ ಟ್ರೂ ಇನ್ಕ್ಲಿನೇಷನ್ ಗೆ ನಾವು ಏನು ಎಚ್ ಪಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಟ್ರೂ ಆಂಗಲ್ ಟ್ರೂ ಲೆಂತ್ ನ ಎಚ್ ಪಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದಕ್ಕೆ ನಾವು ಟೀಟಾ ಅಂತ ಕರಿತೀವಿ ಟ್ರೂ ಲೆಂತ್ ವಿ ಪಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ಅದಕ್ಕೆ ನಾವು ಪೈ ಅಂತ ಕರಿತೀವಿ ದಿಸ್ ವೆರಿ ಇಂಪಾರ್ಟೆಂಟ್ ನಾವು ಡಿಫ್ರೆನ್ಸ್ ಅಂತ ಗೊತ್ತಿರಬೇಕು ಇಲ್ಲಿ ಏನಂದ್ರೆ ಟೀಟಾ ಏನಾದ್ರೂ ಫಾರ್ ಎಕ್ಸಾಂಪಲ್ ಒನ್ ಎ ಬಿ ಇಸ್ ಪ್ಯಾರಲಲ್ ಟು ವಿ ಪಿ ಇದ್ರೆ ಎ ಬಿ ಇಸ್ ಪ್ಯಾರಲಲ್ ಟು ವಿ ಪಿ ಇದ್ದಾಗ ಏನಾಗುತ್ತೆ ದೆನ್ ಟೀಟಾ ವಿಲ್ ಬಿಕಮ್ ಈಕ್ವಲ್ ಟು ಆಲ್ಫಾ ದೆನ್ ಎ ಬಿ ಪ್ಯಾರಲಲ್ ಟು ಏನು ಎಚ್ ಪಿ ಇದ್ದಾಗ ಪೈ ವಿಲ್ ಬಿಕಮ್ ಈಕ್ವಲ್ಸ್ ಟು ಬೀಟಾ ಇಷ್ಟು ಅದರಲ್ಲಿ ಇಟ್ಕೋಬೇಕು ಇದು ನಾವು ನಾರ್ಮಲಿ ನಾವು ಯೂಸ್ ಮಾಡ್ತಾ ಇರ್ತೀವಿ ಇದು ಗೊತ್ತಾಗಬೇಕಂತಂದ್ರೆ ಅದೇ ಟ್ರೂ ಲೆಂತ್ ಅಂತ ಲೈನ್ ಅಂದ್ರೆ ಏನು ಫಾರ್ ಎಕ್ಸಾಂಪಲ್ ಎ ಬಿ ಅಂಡ್ ಆಕ್ಚುಯಲ್ ಲೆಂತ್ ಏನಿರುತ್ತೆ ಅದು ಟ್ರೂ ಲೆಂತ್ ಇರುತ್ತೆ ಫಾರ್ ಎಕ್ಸಾಂಪಲ್ 100 mm ಲೆಂತ್ ಇದೆ ಅಂತಂದ್ರೆ ಅದು ಟ್ರೂ ಲೆಂತ್ ಲೈನ್ ಅಂತ ನಾವು 100 mm ಅಂತ ಕರಿತೀವಿ ಫ್ರಂಟ್ ವ್ಯೂ ಲೆಂತ್ ಏನಂತೀವಿ ಫ್ರಂಟ್ ವ್ಯೂ ಲೆಂತ್ ಏನಂತೀವಿ ಡಿನೋಟೆಡ್ ಬೈ ಸ್ಮಾಲ್ ಲೆಟರ್ ಎ ಡ್ಯಾಶ್ ಬಿ ಡ್ಯಾಶ್ ಆ ಎ ಡ್ಯಾಶ್ ಬಿ ಡ್ಯಾಶ್ ಏನ್ ಪ್ರೊಜೆಕ್ಟ್ ಮಾಡಿರೋ ಲೆಂತ್ ಏನ್ ಬರುತ್ತೆ 70 mm ಇರುತ್ತೆ ಅದಕ್ಕೆ ನಾವು ಪ್ರೊಜೆಕ್ಟ್ ಫ್ರಂಟ್ ವ್ಯೂ ಲೆಂತ್ ಅಂತ ಕರಿತೀವಿ
ಫಾರ್ ಎಕ್ಸಾಂಪಲ್ ಅದು ಇನ್ಕ್ಲಿನೇಷನ್ ಇತ್ತು ಅಂದ್ರೆ ಅದು ಫೋರ್ ಶಾರ್ಟ್ ಅಂಡ್ ಆಗುತ್ತೆ, ಅಂದ್ರೆ ಶಾರ್ಟ್ ಅಂಡ್ ಆಗುತ್ತೆ, ಎ ಬಿ ಲೈನ್ ಶಾರ್ಟ್ ಅಂಡ್ ಆಗುತ್ತೆ, ಇನ್ಕ್ಲೈನ್ ಇದ್ದಾಗ, ಅವಾಗ ಅದು ಕಡಿಮೆ ಆಗಲೇಬೇಕು. ಆ ಥರ ಏನಿದ್ದಾಗ ಕಡಿಮೆ ಆಗುತ್ತೆ. ಇದು ಏನು, ನಾವು ಎಲ್ಲದನ್ನು ತೊಗೊಂಡು ಎಕ್ಸಾಂಪಲ್ ತೊಗೊಂಡ್ರೆ ಈ ಥರದಕ್ಕೆ ಎಕ್ಸಾಂಪಲ್ ತೊಗೋಬೇಕು. ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ತೀವಿ, ಡೆಸಿಗ್ನೇಷನ್ ಮಾತ್ರ ಅರ್ಥ ಮಾಡ್ಕೊಳ್ಳಿ, ಪ್ರೊಜೆಕ್ಷನ್ ಹೇಗೆ ಬರುತ್ತೆ ಅಂತ ಮುಂದಿನ ಅಂತ ನಾವು ನೀಟಾಗಿ ಕಲಿಯೋಣ. ನಮಗೆ ಯಾವ್ಯಾವ ವರ್ಡ್ ಏನು ಅಂತ ನಮ್ಗೆ ಅರ್ಥ ಆದರೆ ಮುಂದಿನ ಅಂತ ನಾವು ತುಂಬ ಈಸಿಯಾಗಿ ಕಲಿಬೋದು. ಟಾಪ್ ವ್ಯೂ ಲೆಂತ್ ಅಂದ್ರೇನು, ಈಗ ಎ ಬಿ ಏನ್ ಲೆಂತ್, ಪ್ರೊಜೆಕ್ಟೆಡ್ ಲೆಂತ್ ಏನು ಬಿದ್ದಿರುತ್ತೆ, ಎಚ್ ಪಿ ಮೇಲೆ ಏನು ಲೆಂತ್ ಬಿದ್ದಿದೆ, ಅದ್ರ ಎ ಬಿ ಏನು ಲೆಂತ್ ಇದೆ, ಅದು ಸ್ಮಾಲ್ ಲೆಟರ್ ಎ ಅಂಡ್ ಬಿ, ಆ ಲೆಂತ್ಗೆ ನಾವು ಟಾಪ್ ವ್ಯೂ ಲೆಂತ್ ಅಂತ ಕರಿತೀವಿ. ಅದರಲ್ಲಿ ಇನ್ಕ್ಲೇಷನ್ ಇದ್ದಾಗ ಅದರ ಲೆಂತ್ ಚಿಕ್ಕದಾಗುತ್ತೆ. ಇನ್ಕ್ಲೇಷನ್ ಆಫ್ ಲೆಂತ್ ಆಫ್ ಲೈನ್ ವಿತ್ ಎಚ್ ಪಿ ಅಂದ್ರೆ ಟ್ರೂ ಲೆಂತ್ ಏನು ಇರುತ್ತೆ, ಎ ಬಿ ಕ್ಯಾಪಿಟಲ್ ಲೆಟರ್ ಎ ಬಿ, ಅದ್ರ ಟ್ರೂ ಲೆಂತ್ ಏನಿದೆ ಅದು ಏನಾದರೂ ಎಚ್ ಪಿ ಇನ್ಕ್ಲೇಷನ್ ಆಗಿದ್ರೆ ಅದಕ್ಕೆ ನಾನು ಕರಿತೀವಿ ನಾವು ಟೀಟಾ ಅಂತ ಕರಿತೀವಿ. ಓಕೆ, ಇಟ್ ಇಸ್ ಡಿನೋಟೆಡ್ ಬೈ ಟೀಟಾ. ದ ಇನ್ಕ್ಲೇಷನ್ ಆಫ್ ಲೈನ್ ವಿತ್ ಎಚ್ ಪಿ ಇಸ್ ಗಿವನ್ ಆಸ್ ಇಸ್ ಗಿವನ್ ಆಸ್ ಟೀಟಾ, ದಟ್ ಇಸ್ ಇಟ್ ಇಫ್ ಇಟ್ ಇಸ್ 30 ಡಿಗ್ರಿ, ದಟ್ ಮೀನ್ಸ್ ಟೀಟಾ ಇಸ್ ಈಕ್ವಲ್ ಟು 30 ಡಿಗ್ರಿ. ನೆಕ್ಸ್ಟ್ ಸಪೋಸ್ ಇಲ್ಲೂ ಅಷ್ಟೇ ಎಚ್ ಪಿ ಸೇಮ್, ಈಗ ನಾವು ಕಲ್ತಿದ್ದೀವಿ ಅದೇ ಅದನ್ನೇ ಈಗ ರಿಪೀಟ್ ಮಾಡೋಣ. ಇನ್ ನೆಕ್ಸ್ಟ್ ಏನು, ಇನ್ಕ್ಲೇಷನ್ ಆಫ್ ಟ್ರೂ ಲೆಂತ್ ಆಫ್ ಲೈನ್ ವಿತ್ ವಿ ಪಿ. ವಿ ಪಿ ಅಲ್ಲಿ ಇನ್ಕ್ಲೇಷನ್ ಆಗಿದ್ರೆ, ಟ್ರೂ ಲೆಂತ್ ಆಫ್ ಲೈನ್ ವಿ ಪಿ ಅಲ್ಲಿ ಇನ್ಕ್ಲೇಷನ್ ಆಗಿದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು, ಅಂದ್ರೆ ಲೈನ್ ಎ ಬಿ ಟ್ರೂ ಲೆಂತ್ ಲೈನ್ ವಿ ಪಿಗೆ ಏನ್ ಇನ್ಕ್ಲೇಷನ್ ಇರುತ್ತೆ ಅದಕ್ಕೆ ನಾವು ಪೈ ಅಂತ ಕರಿತೀವಿ. ಪೈ ಅಂತ ಕರಿತೀವಿ. ಸಪೋಸ್ ಲೈನ್ ಇಸ್ ಇನ್ಕ್ಲೈನ್ಡ್, ವಿ ಪಿ ಇಸ್ ಗಿವನ್ 40 ಡಿಗ್ರಿ ಅಂತ ಕೊಟ್ಟರೆ ಪೈ ಇಸ್ ಇಕ್ವಲ್ ಟು 40 ಡಿಗ್ರಿ. ಓಕೆ, ಇನ್ಕ್ಲೇಷನ್ ಆಫ್ ಫ್ರಂಟ್ ವ್ಯೂ ಲೆಂತ್ ನೋಡಿ, ಲೈನ್ ಎ ಬಿಗೂ ಡಿಫರೆನ್ಸ್ ಇದೆ. ಲೈನ್ ಕ್ಯಾಪಿಟಲ್ ಲೆಟರ್ ಎ ಬಿ ಮೇನ್ ಆಂಗಲ್ ಮಾಡುತ್ತೆ, ಎಚ್ ಪಿಗ್ ಮಾಡಿದ್ರೆ ಅದು ಟೀಟಾ, ವಿ ಪಿಗ್ ಮಾಡಿದ್ರೆ ಅದು ಪೈ. ಆದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ಅಂದ್ರೆ ಫ್ರಂಟ್ ವ್ಯೂ ಲೆಂತ್, ಅದು ಎ ಡ್ಯಾಶ್ ಬಿ ಡ್ಯಾಶ್ ಅಂದ್ರೆ ಫ್ರಂಟ್ ವ್ಯೂ ಲೆಂತ್. ಫ್ರಂಟ್ ವ್ಯೂ ಲೆಂತ್ ಏನು ಇನ್ಕ್ಲೈನ್ ಮಾಡುತ್ತೆ, ಇನ್ಕ್ಲೇಷನ್ ಮಾಡುತ್ತೆ, ಅದಕ್ಕೆ ನಾವು ಆಲ್ಫಾ ಅಂತ ಕರಿತೀವಿ. ಅದಕ್ಕೆ ಫ್ರಂಟ್ ವ್ಯೂ ಇನ್ಕ್ಲೇಷನ್ ಅಂತ ಕರಿತೀವಿ, ಇಲ್ಲ ಅಪರೆಂಟ್ ಇನ್ಕ್ಲೇಷನ್ ಅಂತ ಕರಿತೀವಿ, ಅದಕ್ಕೆ ಆಲ್ಫಾ ಅಂತ ಕರಿತೀವಿ. ದೆನ್ ಇನ್ಕ್ಲೇಷನ್ ವಿತ್ ಟಾಪ್ ವ್ಯೂ ಲೆಂತ್, ಟಾಪ್ ವ್ಯೂ ಲೆಂತ್ ಅಂದ್ರೆ ಸ್ಮಾಲ್ ಲೆಟರ್ ಎ ಬಿ, ಏನ್ ಟಾಪ್ ವ್ಯೂ ಲೆಂತ್ ಇದೆ ಅಲ್ಲಿ ಸ್ಮಾಲ್ ಲೆಟರ್ ಎ ಬಿ, ಆ ಸ್ಮಾಲ್ ಲೆಟರ್ ಎ ಬಿ ಏನ್ ಟಾಪ್ ವ್ಯೂ ಲೆಂತ್ ಮಾಡಿದೆ ಅದು ಏನ್ ಇನ್ಕ್ಲೇಷನ್ ಮಾಡುತ್ತೆ, ಯಾವ್ದು ಇರುತ್ತೆ ಎಕ್ಸ್ ವೈ ಲೆಂತ್ ಜೊತೆ ಏನ್ ಇನ್ಕ್ಲೇಷನ್ ಇರುತ್ತೆ, ಅದಕ್ಕೆ ನಾವು ಬೀಟಾ ಅಂತ ಕರಿತೀವಿ. ಅದೇನದು ಎ ಬಿ, ಅದು ಕೂಡ ಅಪರೆಂಟ್ ಇನ್ಕ್ಲೇಷನ್, ಟ್ರೂ ಇನ್ಕ್ಲೇಷನ್ ಅಲ್ಲ. ಅಪರೆಂಟ್ ಇನ್ಕ್ಲೇಷನ್ ಅಂದ್ರೆ ಬೇರೆ ಏನು, ಒರಿಜಿನಲ್ ಏನ್ ಇನ್ಕ್ಲೇಷನ್ ಇತ್ತು ಅದು ಅಲ್ಲಿ ಇಲ್ಲಿ ಅದೇ ಪ್ರೊಜೆಕ್ಟ್ ಆಗಲ್ಲ, ಬೇರೆ ಆಗಿದೆ, ಅಂದ್ರೆ ಅಪರೆಂಟ್ ಇನ್ಕ್ಲೇಷನ್ ಅಂತ ಕರಿತೀವಿ, ಅದು ಬೀಟಾ. ಅಥವಾ ಸಿಂಪಲ್ ಆಗಿ ನಾವು ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ, ಏನಂದ್ರೆ ಟಾಪ್ ಯು ಇನ್ಕ್ಲೇಷನ್ ಅಂತ ಅದನ್ನ ಕರೆಯೋಣ. ಓಕೆ, ದಟ್ ಈಸ್ ಬೀಟಾ. ಎಂಡ್ ಪ್ರೊಜೆಕ್ಟರ್ ಡಿಸ್ಟೆನ್ಸ್, ವಾಟ್ ಇಸ್ ಎಂಡ್ ಪ್ರೊಜೆಕ್ಟರ್ ಅಂದ್ರೆ ಎ ಡ್ಯಾಶ್ ಮತ್ತೆ ಎ ಏನಿದೆ, ನಮ್ಮ ನಾವು ಪಾಯಿಂಟ್ಸ್ ಪ್ರೊಜೆಕ್ಷನ್ ಆಫ್ ಪಾಯಿಂಟ್ಸ್ ಕಲಿಯುವಾಗಲೇ ಅದನ್ನ ಇದನ್ನ ಕಲ್ತಿದ್ವಿ. ಏನಂತಂದ್ರೆ ಎ ಡ್ಯಾಶ್ ಯಾವ ಪ್ರೊಜೆಕ್ಟರ್ ಲೈನ್ ಅಲ್ಲಿ, ಎ ಡ್ಯಾಶ್ ಮತ್ತೆ ಎ ಒಂದೇ ಪ್ರೊಜೆಕ್ಟರ್ ಲೈನ್ ಅಲ್ಲಿ ಇರುತ್ತೆ, ಹಾಗೆ ರೀತಿ ಬಿ ಡ್ಯಾಶ್ ಮತ್ತೆ ಬಿ ಒಂದೇ ಪ್ರೊಜೆಕ್ಟರ್ ಲೈನ್ ಅಲ್ಲಿ ಇರುತ್ತೆ. ಅದು ವಿಚ್ ಇಸ್ ಆ ಪ್ರೊಜೆಕ್ಟರ್ ಲೈನ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಎಕ್ಸ್ ವೈ ಲೈನ್. ಆ ಲೈನ್ ಇರುತ್ತೆ ಪರ್ಪೆಂಡಿಕ್ಯುಲರ್ ಟು ದ ಎಕ್ಸ್ ವೈ ಲೈನ್ ಇರುತ್ತೆ. ಎ ಡ್ಯಾಶ್ ಎ ಒಂದೇ ಪ್ರೊಜೆಕ್ಟರ್ ಲೈನ್ ಇರುತ್ತೆ, ಆ ಲೈನ್ ಪರ್ಪೆಂಡಿಕ್ಯುಲರ್ ಟು ಎಕ್ಸ್ ವೈ ಲೈನ್ ಇರುತ್ತೆ, ಅದು ಪರ್ಪೆಂಡಿಕ್ಯುಲರ್ ಟು ಏನು ಎಕ್ಸ್ ವೈ ಲೈನ್. ಬಟ್ ಏನ್ ನಾವು ಮೆಸರ್ ಮಾಡ್ತೀವಿ, ಈ ಎರಡು ಎಂಡ್ ಪ್ರೊಜೆಕ್ಟರ್ ಅಂದ್ರೆ ಈ ಸ್ಟ್ರೇಟ್ ಲೈನ್ ಏನು ಲೈನ್ ಇದೆ ಎ ಬಿ, ಇದು ಒಂದೇ ಎಂಡ್ ಪ್ರೊಜೆಕ್ಟರ್ ಅಲ್ಲಿ ಇರೋದ್ರಿಂದ, ಒಂದೇ ಒಂದು ಎಂಡ್ ಪ್ರೊಜೆಕ್ಟರ್ ಅಲ್ಲಿ ನೇರವಾಗಿ ಅದು ಇರೋದ್ರಿಂದ ಅದನ್ನ ಪ್ಯಾರಲಲ್ಲಿ ಅದನ್ನ ಮೆಸರ್ ಮಾಡ್ತೀವಿ. ಅಂದ್ರೆ ಈ ಎಂಡ್ ಪ್ರೊಜೆಕ್ಟರ್ ಆ ಎಂಡ್ ಪ್ರೊಜೆಕ್ಟ್ ಮೆಸರ್ ಮಾಡ್ತೀವಿ. ಅದೇ ಹೇಳಿದ್ರೆ ಈ ಡಿಸ್ಟೆನ್ಸ್ ಬಿಟ್ವೀನ್ ಟೂ ಎಂಡ್ ಪ್ರೊಜೆಕ್ಟರ್ ಪಾಸಿಂಗ್ ಥ್ರೂ ದ ಎಂಡ್ ಪಾಯಿಂಟ್ಸ್, ಪಾಸಿಂಗ್ ಥ್ರೂ ಎಂಡ್ ಪಾಯಿಂಟ್ಸ್ ಆಫ್ ಎ ಅಂಡ್ ಬಿ, ಎಲ್ಲ ಎ ಅಂಡ್ ಬಿನೂ ಒಂದೇ ಪ್ರೊಜೆಕ್ಟ್ ಎಂಡ್ ಒಂದೇ ಪ್ರೊಜೆಕ್ಟರ್ ಲೈನ್ ಅಲ್ಲಿ ಇರುತ್ತೆ. ಓಕೆ, ಆ ಫ್ರಂಟ್ ವ್ಯೂ ಆಗಿರ್ಬೋದು ಅಥವಾ ಟಾಪ್ ವ್ಯೂ ಆಗುತ್ತೆ, ಇಟ್ ಇಸ್ ಮೆಸರ್ ಪ್ಯಾರಲ್ ಟು ಎಕ್ಸ್ ವೈ ಲೈನ್. ಮೆಸರ್ ಮಾಡಬೇಕಾದ್ರೆ ಅದನ್ನ ಎಂಡ್ ಪ್ರೊಜೆಕ್ಟರ್ ಮೆಸರ್ ಮಾಡಬೇಕಾದ್ರೆ ಎ ಬಿ ಎಷ್ಟು ದೂರದಲ್ಲಿ ಇದೆ ನೋಡ್ತೀವಿ. ಯಾಕಂದ್ರೆ ಎ ಡ್ಯಾಶ್ ಬಿ ಎ ಡ್ಯಾಶ್ ಎ ಒಂದೇ ಲೈನ್ ಇರುತ್ತೆ, ಬಿ ಡ್ಯಾಶ್ ಬಿ ಒಂದೇ ಲೈನ್ ಇರುತ್ತೆ. ಇದನ್ನ ಒಂದೇ ಲೈನ್ ಅಂದ್ರೆ ಮೆಸರ್ ಮಾಡಬೇಕಾದ್ರೆ ನಾವು ಪ್ಯಾರಲ್ ಎಕ್ಸ್ ವೈ ಲೈನ್ ಪ್ಯಾರಲ್ ಆಗಿ ಮೆಸರ್ ಮಾಡ್ತೀವಿ. ನೆಕ್ಸ್ಟ್ ಪ್ರೊಜೆಕ್ಷನ್ ಆಫ್ ಸ್ಟ್ರೇಟ್ ಲೈನ್, ಪ್ರೊಜೆಕ್ಷನ್ ಆಫ್ ಸ್ಟ್ರೇಟ್ ಲೈನ್ ಡಿಪೆಂಡಿಂಗ್ ಅಪಾನ್ ದ ಪೊಸಿಷನ್ ಆಫ್ ಇಟ್ಸ್ ಎಂಡ್. ಅಂದ್ರೆ ಹೇಗೆ ನಮ್ಮ ಲೈನ್ ಎ ಬಿ ಯಾವ ಪೊಸಿಷನ್ ಇದೆ ವಿತ್ ಎಚ್ ಪಿ ಅಂಡ್ ಬಿ ಪಿ, ಯಾವ ಯಾವ ಇನ್ಕ್ಲೇಷನ್ ಇದೆ ಅಥವಾ ಎಚ್ ಎನ್ ಪೊಸಿಷನ್ ಎಷ್ಟು ಎತ್ತರ ಎಬೋ ಎಚ್ ಪಿ ಅಂಡ್ ಇನ್ ಫ್ರಂಟ್ ಆಫ್ ಪಿ ಅಂತ ಅದರಲ್ಲಿದೆ. ಆ ಕೇಸ್ ಮೇಲೆ ನಾವು ಹೇಳ್ತೀವಿ ಸುಮಾರಷ್ಟು ಡಿವೈಡ್ ಮಾಡಿದ್ವಿ. ಏನಂದ್ರೆ ಪೊಸಿಷನ್ ಆಫ್ ಸ್ಟ್ರೇಟ್ ಲೈನ್ ಇನ್ ಸ್ಪೇಸ್ ಕ್ಯಾನ್ ಬಿ ಫಿಕ್ಸ್ಡ್ ಇನ್ ವೇರಿಯಸ್ ಕಾಂಬಿನೇಷನ್, ಅಂದ್ರೆ ಯಾವ ಬೇರೆ ಬೇರೆ ಕಾಂಬಿನೇಷನ್ ನಾವು ಪ್ರಾಬ್ಲಮ್ಸ್ ನ ಮಾಡಬಹುದು. ಪ್ಯಾರಲ್ ಕೊಡ್ಬೋದು, ಪರ್ಪೆಂಡಿಕ್ಯುಲರ್ ಕೊಡ್ಬೋದು, ಅಥವಾ ರೆಫರೆನ್ಸ್ ಪ್ಲೇನ್ ಇಂದ ಇನ್ಕ್ಲೇಷನ್ ಕೊಡ್ಬೋದು, ಡಿಸ್ಟೆನ್ಸ್ ಬಿಟ್ವೀನ್ ದ ಎಂಡ್ ಪ್ರೊಜೆಕ್ಟರ್ಸ್ ಇಷ್ಟಿದೆ ಅಂತ ಕೊಡ್ಬೋದು. ಅಂದ್ರೆ ಪ್ರಾಬ್ಲಮ್ಸ್ ಮಾಡುವಾಗ ಸೋ ಮೆನಿ ಕೇಸಸ್ ನಮ್ಗೆ ಪ್ರಾಬ್ಲಮ್ಸ್ ಬರುತ್ತೆ, ಅಥವಾ ಸೋ ಮೆನಿ ಪೊಸಿಷನ್ ನಾವು ಲೈನ್ಸ್ ನ ತಿಳಿಸಬಹುದು. ಈ ಇದರಲ್ಲಿ ಸಿಂಪಲ್ ಕೇಸಸ್ ಯಾವ ಲೈನ್ ಯಾವ್ಯಾವ್ದು ನಾವಿಲ್ಲಿ ಈ ಕೆಳಗಿನ ಕೇಸಸ್ ಅನ್ನ ನಾವು ಡಿಸ್ಕಸ್ ಮಾಡೋಕ್ಕಿದ್ದೀವಿ. ಏನದು ಲೈನ್ ಪ್ಯಾರಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ, ಲೈನ್ ಪ್ಯಾರಲಲ್ ಟು ಬೋತ್ ಎಚ್ ಪಿ ಹೇಗೆ ಹೇಗೆ ಪ್ರೊಜೆಕ್ಟ್ ಆಗಿ ಫ್ರಂಟ್ ಫಿಲ್ ಅಂತ ಟಾಪ್ ಫಿಲ್ ಅಂತ ಬರುತ್ತೆ. ಅಂಡ್ ವರ್ಟಿಕಲ್ ಆಗಿ ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂಡ್ ಪ್ಯಾರಲಲ್ ಟು ವಿ ಪಿ, ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂಡ್ ಪ್ಯಾರಲಲ್ ಟು ವಿ ಪಿ, ಅಂಡ್ ಲೈನ್ ಇನ್ಕ್ಲೈನ್ ಟು ಎಚ್ ಪಿ ಅಂಡ್ ಪ್ಯಾರಲಲ್ ಟು ವಿ ಪಿ,
line inclined to VP and parallel to HP, and line inclined to both HP and VP. ಇಷ್ಟು ನಾವು ಪ್ರಾಬ್ಲಮ್ಸ್ ರೀತಿಯ ಪ್ರಾಬ್ಲಮ್ಸ್ ನ ನೋಡಿದ್ವು. ಇದಲ್ಲದೆ ಟಚಿಂಗ್ ದ ಪ್ಲೇನ್ ರೆಫರೆನ್ಸ್ ಪ್ಲೇನ್ ಟಚ್ ಮಾಡಿದ್ರೆ ಅದು ಯಾವ ರೀತಿ ಪಡುತ್ತೆ ಅದನ್ನು ಕೂಡ ನಾವು ಒಂದು ಪ್ರಾಬ್ಲಮ್ಸ್ ನ ಒಂದು ಪ್ರಾಬ್ಲಮ್ ಮಾಡಿ ನೋಡೋದು. ನೆಕ್ಸ್ಟ್ ಇಲ್ಲಿ ಇದೇ ಈ ಪರ್ಟಿಕ್ಯುಲರ್ ಒಂದ್ ಅರ್ಥದಲ್ಲಿ ನಾವಿಲ್ಲಿ ಹೇಳ್ತೀವಿ ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಲೈನ್ ಪರ್ಪೆಂಡಿಕ್ಯುಲರ್ ಟು ಒಂದು ಎಚ್ ಪಿ ಅಂತ ಹೇಳಿದ್ವಿ ಅಂತಂದ್ರೆ ಇಲ್ಲಿ ಏನಾಗುತ್ತೆ ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂತ ಹೇಳಿದ್ವಿ ಬಟ್ ಪರ್ಪೆಂಡಿಕ್ಯುಲರ್ ಒಂದು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಇದೆ ಇನ್ನೆರಡು ಪ್ಲೇನಿಗೆ ಅದು ಪ್ಯಾರಲ್ ಆಗಿರುತ್ತೆ. ನಾವು ಎರಡು ರೀತಿ ಹೇಳ್ಬೋದು ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂದ ತಕ್ಷಣ ಇಟ್ ವಿಲ್ ಬಿ ಪ್ಯಾರಲಲ್ ಟು ವಿ ಪಿ ಅಂಡ್ ಪ್ರೊಫೈಲ್ ಪ್ಲೇನ್ ಒಂದೇ ವರ್ಡ್ ಅನ್ನು ಮುಗಿಸ್ಬೋದು. ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂದ್ರೆ ಇಟ್ ಈಸ್ ಪ್ಯಾರಲಲ್ ಟು ವಿ ಪಿ ಅಂಡ್ ಎಚ್ ಪಿ ಅಥವಾ ವಿ ಪಿ ಅಂಡ್ ಎಚ್ ಪಿ ಅದು ಲೈನ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್ ಅಂದ್ರೆ ಅರ್ಥಾತ್ ಫಸ್ಟ್ ಒನ್ ಆಗುತ್ತೆ ಲೈನ್ ಪ್ಯಾರಲಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ ಲೈನ್ ಪ್ಯಾರಲಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ ಇದ್ದಾಗ ನಾವು ಸಿಂಪಲ್ ಆಗಿ ಲೈನ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್ ಅಂತ ಹೇಳ್ಬಹುದು. ಅದು ನಮ್ಮ ಎರಡು ರೀತಿಯಲ್ಲಿ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಫಸ್ಟ್ ವಿ ಶುಡ್ ಹ್ಯಾವ್ ಎ ವಿಜುಲೈಸೇಷನ್ ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು. ಇದರಲ್ಲಿ ಲೈನ್ ಪ್ಯಾರಲಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ ಆರ್ ಇದನ್ನ ಇನ್ನೂ ಹೇಳ್ಬೋದು ಲೈನ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್ ಅಂತಲೂ ಹೇಳ್ಬಹುದು. ಅದನ್ನು ಯೋಚನೆ ಮಾಡ್ಕೋಬಹುದು ಅದು ಹೇಗೆ ಆಗುತ್ತೆ ಅಂತ ಹೇಳ್ತೀನಿ. ಸಪೋಸ್ ಈಗ ನಾನು ವಿ ಪಿ ಅಂಡ್ ಎಚ್ ಪಿ ಅಲ್ಲಿ ನಾನು ಲೈನ್ ಎ ಬಿ ಅಂದ್ರೆ ಎ ಬಿ ಅಂದ್ರೆ ಸ್ಪೇಸ್ ಇಟ್ಟಿರೋ ಲೈನ್ ನ ಇಟ್ಟಿದ್ವಿ. ತ್ರೀ ಡಿ ಅಲ್ಲಿ ತೋರಿಸ್ತಾ ಇದೀವಿ ನಾವೀಗ ಲೈನ್ ಎ ಬಿ ಇದೆ ಎಕ್ಸ್ ವೈ ಲೈನ್ ಇಸ್ ರೆಫರೆನ್ಸ್ ಲೈನ್ ವಿ ಪಿ ಅಂಡ್ ಎಚ್ ಪಿ ಸೈಡ್ ತೋರಿಸ್ತಾ ಇರೋದು ಪ್ರೊಫೈಲ್ ಪ್ಲೇನ್ ಪಿ ಪಿ ಅಂತ ಬರ್ತೀವಿ ಪ್ರೊಫೈಲ್ ಪ್ಲೇನ್ ಓಕೆ ಅದು ರೈಟ್ ಅಲ್ಲಿ ಇರೋದ್ರಿಂದ ರೈಟ್ ಪ್ರೊಫೈಲ್ ಪ್ಲೇನ್. ನೆಕ್ಸ್ಟ್ ಸಪೋಸ್ ಇನ್ ಪ್ರೊಜೆಕ್ಟ್ ಮಾಡಿದ್ರೆ ಎ ಬಿ ನ ಪ್ರೊಜೆಕ್ಟ್ ಮಾಡಿದ್ರೆ ಎಲ್ಲಿ ಎಲ್ಲಿ ಬೆಳೆದ ಅದು ನಾವು ಫ್ರಂಟ್ ವ್ಯೂ ಅಲ್ಲಿ ಫ್ರಂಟ್ ವ್ಯೂ ಇಂದ ನೋಡಿದಾಗ ಎ ಅಂಡ್ ಬಿ ಪ್ರೊಜೆಕ್ಟ್ ಆಗಿ ಎಲ್ಲಿ ಬೀಳುತ್ತೆ ವಿ ಪಿ ಮೇಲೆ ಬೀಳುತ್ತೆ. ವಿ ಪಿ ಮೇಲೆ ಬಿದ್ದಾಗ ಅದ್ರದ್ದು ಏನು ಲೈನ್ ನಾವು ಎ ಡ್ಯಾಶ್ ಬಿ ಡ್ಯಾಶ್ ಲೈನ್ ಜಾಯ್ನ್ ಮಾಡ್ತೀವಿ ಅದು ಫ್ರಂಟ್ ವ್ಯೂ ಲೆಂತ್. ಇಲ್ಲಿ ಎ ಬಿ ವಿಲ್ ಬಿ ಕ್ಯಾಪಿಟಲ್ ಲೆಟರ್ ಎ ಅಂಡ್ ಬಿ ವಿಲ್ ಬಿ ಈಕ್ವಲ್ಸ್ ಟು ಎ ಡ್ಯಾಶ್ ಬಿ ಡ್ಯಾಶ್ ಯಾಕಂದ್ರೆ ಅದು ಪ್ಯಾರಲಲ್ ಟು ಎಚ್ ಪಿ ಇದೆ. ಇಲ್ಲಿ ಒಂದು ತಲೆಯಲ್ಲಿ ಇಟ್ಕೋಬೇಕು ವೆನ್ ಇಟ್ ಇಸ್ ಪ್ಯಾರಲಲ್ ಟು ಎನಿ ಪ್ಲೇನ್ ನೆನ್ಪಿಟ್ಕೊಳ್ಳಿ ವೆನ್ ದ ಲೈನ್ ಇಸ್ ಪ್ಯಾರಲಲ್ ಟು ಎನಿ ಪ್ಲೇನ್ ಅಲ್ಲಿ ನಮ್ಗೆ ಅದ್ರ ಟ್ರೂ ಲೆಂತ್ ಏನಿರುತ್ತೆ ಅದೇ ಟ್ರೂ ಲೆಂತ್ ಏನಾಗುತ್ತೆ ಫ್ರಂಟ್ ವ್ಯೂ ಲೆಂತ್ ಆಗುತ್ತೆ ಅಥವಾ ಪ್ರೊಜೆಕ್ಟೆಡ್ ಲೆಂತ್ ಅಲ್ಲೂ ಅದು ಟ್ರೂ ಲೆಂತ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಫ್ರಂಟ್ ವ್ಯೂ ಅದು ಇಟ್ ಇಸ್ ಪ್ಯಾರಲಲ್ ಟು ವಿ ಪಿ ಅಂತಂದ್ರೆ ಫ್ರಂಟ್ ವ್ಯೂ ಲೆಂತ್ ವಿಲ್ ಬಿ ಈಕ್ವಲ್ಸ್ ಟು ಟ್ರೂ ಲೆಂತ್. ಇಟ್ ಇಸ್ ಇಫ್ ಇಟ್ ಇಸ್ ಪ್ಯಾರಲಲ್ ಟು ಎಚ್ ಪಿ ಆದ್ರೆ ಟಾಪ್ ವ್ಯೂ ಲೆಂತ್ ಕೂಡ ಅದರದ್ದು ಟ್ರೂ ಲೆಂತ್ ನಮ್ಗೆ ಸಿಗುತ್ತೆ. ಇಲ್ಲಿ ಪ್ಯಾರಲಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ ಇದೆ ನಮ್ಗೆ ಏನಾಗುತ್ತೆ ಏನ್ ಟ್ರೂ ಲೆಂತ್ ಇದೆ ಮತ್ತೆ ಬಿ ಎ ಬಿ ಟ್ರೂ ಪ್ರೊಜೆಕ್ಟ್ ಆಗಿ ಎ ಡ್ಯಾಶ್ ಬಿ ಡ್ಯಾಶ್ ಆಗಿದೆ ಹಾಗೆ ಎ ಬಿ ಪ್ರೊಜೆಕ್ಟ್ ಆಗಿ ಕೆಳಗಡೆ ಏನಾಗುತ್ತೆ ಎ ಬಿ ಆಗುತ್ತೆ ಟಾಪ್ ವ್ಯೂ ಅಲ್ಲಿ ಅದು ಎರಡು ಕೂಡ ಅಲ್ಲಿ ಏನಾಗುತ್ತೆ ಟ್ರೂ ಲೆಂತ್ ಇರುತ್ತೆ. ಎ ಡ್ಯಾಶ್ ಬಿ ಡ್ಯಾಶ್ ಎ ಬಿ ಎ ಬಿ ಅಲ್ಲಿ ಏನ್ ಟ್ರೂ ಲೆಂತ್ ಇತ್ತೋ ಅದು ಎ ಡ್ಯಾಶ್ ಬಿ ಡ್ಯಾಶ್ ಅದೇ ಎ ಡ್ಯಾಶ್ ಬಿ ಡ್ಯಾಶ್ ಅದೇ ಟ್ರೂ ಲೆಂತ್ ನಮ್ಗೆ ಪ್ರೊಜೆಕ್ಟ್ ಆಗುತ್ತೆ. ಅಲ್ಲಿ ಇಲ್ಲಿಗ ಟಾಪ್ ವ್ಯೂ ಲೆಂತ್ ಫ್ರಂಟ್ ವ್ಯೂ ಲೆಂತ್ ಅಂಡ್ ಟ್ರೂ ಲೆಂತ್ ಇಸ್ ಆಲ್ವೇಸ್ ಈಕ್ವಲ್ ಇಫ್ ಇಟ್ ಇಸ್ ಪ್ಯಾರಲಲ್ ಪ್ಯಾರಲ್ ಇದ್ದಾಗ ಮಾತ್ರ. ದೆನ್ ವೆನ್ ಇಟ್ ಇಸ್ ಪರ್ಪೆಂಡಿಕ್ಯುಲರ್ ಟು ಒನ್ ಪ್ಲೇನ್ ಯಾವ್ದು ಒಂದು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಇದೆ ಅಂತಂದ್ರೆ ಅಲ್ಲಿ ನಮ್ಗೆ ಏನಾಗುತ್ತೆ ಅದು ಡಾಟ್ ರೂಪದಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ನಾವು ಈಗ ಲೆಫ್ಟ್ ಕಡೆಯಿಂದ ಲೆಫ್ಟ್ ಸೈಡ್ ಇಂದ ವ್ಯೂ ಮಾಡಿದ್ರೆ ಇದನ್ನ ಈ ಏನು ಎ ಬಿ ಕ್ಯಾಪಿಟಲ್ ಲೆಟರ್ ಎ ಬಿ ಲೈನ್ ಇದೆ ಲೆಫ್ಟ್ ಸೈಡ್ ಇಂದ ವ್ಯೂ ಮಾಡಿದಾಗ ಅದು ನಮ್ಗೆ ಹೇಗೆ ಕಾಣುತ್ತೆ ಪ್ರೊಫೈಲ್ ಪ್ಲೇನ್ ಅಲ್ಲಿ ಒಂದು ಡಾಟ್ ರೀತಿಯಲ್ಲಿ ಕಾಣುತ್ತೆ. ಆ ಡಾಟ್ ನಾವು ಡೆಸಿಗ್ನೇಟ್ ಮಾಡಬೇಕಾದ್ರೆ ಅದನ್ನ ಎ ಡ್ಯಾಶ್ ಬಿ ಡ್ಯಾಶ್ ಅಂತ ಡೆಸಿಗ್ನೇಟ್ ಮಾಡ್ತೀವಿ. ಕೈಂಡ್ಲಿ ರಿಮೆಂಬರ್ ನಾವು ಟಾಪ್ ವ್ಯೂ ಅಲ್ಲಿ ಡೆಸಿಗ್ನೇಟ್ ಮಾಡಬೇಕಾದ್ರೆ ಯಾವುದೇ ಸ್ಮಾಲ್ ಲೆಟರ್ ಡೆಸಿಗ್ನೇಟ್ ಮಾಡ್ತೀವಿ ಎ ಬಿ. ಫ್ರಂಟ್ ವ್ಯೂ ಅಲ್ಲಿ ಮಾಡಿದಾಗ ಎ ಡ್ಯಾಶ್ ಬಿ ಡ್ಯಾಶ್ ಅದೇ ಪ್ರೊಫೈಲ್ ಪ್ಲೇನ್ಸ್ ಅಲ್ಲಿ ನಾವೇನಾದ್ರು ಡೆಸಿಗ್ನೇಟ್ ಮಾಡ್ಬೇಕಂದ್ರೆ ಅದರಲ್ಲಿ ಎ ಡಬಲ್ ಡ್ಯಾಶ್ ಅಂಡ್ ಬಿ ಡಬಲ್ ಡ್ಯಾಶ್ ಅಂತ ಡೆಸಿಗ್ನೇಟ್ ಮಾಡ್ತೀವಿ. ಓಕೆ ಸಪೋಸ್ ಇಲ್ಲಿ ನಾನು ರೊಟೇಟ್ ಮಾಡಿ ತಿಳಿಸ್ಬೇಕು. ಈಗ ನನಗೆ ರೊಟೇಟ್ ಮಾಡಿ ತಿಳಿಸಿದ್ರೆ ಈ ರೀತಿ ಕಾಣುತ್ತೆ. ಏನು ನಾನು ಪ್ರೊಜೆಕ್ಷನ್ ಹಾಕಿದ್ವಿ ಇಲ್ಲಿ ನಾವು ಪ್ರೊಜೆಕ್ಷನ್ ಹಾಕಿ ನಮ್ಮ ಪ್ರೊಜೆಕ್ಟ್ ಬಂತು ಫ್ರಂಟ್ ವ್ಯೂ ಬಂತು ಟಾಪ್ ವ್ಯೂ ಬಂತು ಇಲ್ಲಿ ನಮಗೆ ಏನು ಕಾಣುತ್ತೆ ಎ ಡ್ಯಾಶ್ ಬಿ ಡ್ಯಾಶ್ ಕಾಣುತ್ತೆ. ಒಂದು ನಿಮಿಷ ನೆಕ್ಸ್ಟ್ ಏನ್ ವ್ಯೂ ಇರುತ್ತೆ ನಮ್ಗೆ ಈಗ ಏನು ವ್ಯೂ ಇದೆ ಇದನ್ನ ನಾವು ರೊಟೇಟ್ ಮಾಡಿದ್ರೆ ನಾವು ಈಗ ಫ್ರಂಟ್ ವ್ಯೂ ವಿ ಪಿ ಅಂಡ್ ಎಚ್ ಪಿ ಫಸ್ಟ್ ಕ್ವಾಡ್ರಂಟ್ ಇದೆ. ಫಸ್ಟ್ ಕ್ವಾಡ್ರಂಟ್ ಇದ್ರೆ ನಾವು ಏನ್ ಮಾಡ್ಬೇಕು ಕ್ಲಾಕ್ ವೈಸ್ ರೊಟೇಷನ್ ಮಾಡ್ಬೇಕು ಆರ್ ಯು ರೊಟೇಟ್ ಇಟ್ ಇನ್ ಡೌನ್ವರ್ಡ್ ಡೈರೆಕ್ಷನ್. ರೊಟೇಟ್ಸ್ ಇನ್ ಡೌನ್ವರ್ಡ್ ಡೈರೆಕ್ಷನ್ ಒಂದು ಫ್ರಂಟ್ ಯಾವುದೇ ಆಬ್ಜೆಕ್ಟ್ ಇನ್ ಫ್ರಂಟ್ ಆಫ್ ವಿ ಪಿ ಇದ್ರೆ ಅವಾಗ ನಾವು ಡೌನ್ವರ್ಡ್ ಡೈರೆಕ್ಷನ್ ಅಲ್ಲಿ ನಾವು ಎಚ್ ಪಿನ ರೊಟೇಟ್ ಹಾರಿಜಾಂಟಲ್ ಪ್ಲೇನ್ ರೊಟೇಟ್ ಮಾಡ್ತೀವಿ. ರೊಟೇಟ್ ಮಾಡಿದ್ರೆ ನಮ್ಗೆ ಈ ರೀತಿ ವ್ಯೂ ಬರುತ್ತೆ. ಈ ರೀತಿ ರೂಪ ಅಂದ್ರೆ ನಾವು ಅದನ್ನ ಏನು ಈ ವರ್ಟಿಕಲ್ ಏನು ವಿ ಪಿ ಅಂಡ್ ಹಾರಿಜಾಂಟಲ್ ಪ್ಲೇನ್ ನಾವು ವ್ಯೂನ ನೋಡಬಹುದು. ಈಗ ಒಂದ್ ವೇಳೆ ನಾವು ಈಗ ಪ್ರೊಫೈಲ್ ಪ್ಲೇನ್ ವ್ಯೂನ ಮಾಡ್ಬೇಕಂತಂದ್ರೆ ಅದನ್ನು ಕೂಡ ಆ ರೀತಿ ತಿಳಿಸಬೇಕು. ಇದನ್ನ ಸಚ್ ದಟ್ ಅದನ್ನ ಒಂದೇ ಪ್ಲೇನ್ ಅಲ್ಲಿ ತಗೋಬೇಕು.
okay, a dash, b dash, in front view length, adu, a b top view length, a dash double, a dash b dash, adu, profile plane adu, left view na, left view. Okay, idanna na total agi tirisidre namge ee rithi view barutte. In the line perpendicular to PP and parallel to both other planes. And the perpendicular to VP antanu helbodu idna. ನೋಡಿ ಲೈನ್ ಒಂದ್ ಯಾವುದೇ ಒಂದು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ನಾನು ಆಗಲೇ ಹೇಳಿದೆ ಯಾವುದೇ ಒಂದು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಇದ್ರೆ ಅದು ಅದು ಇಟ್ ವಿಲ್ ಬಿ ಪ್ಯಾರಲಲ್ ಟು ಅದರ್ ಟೂ ಪ್ಲೇನ್ಸ್. ಯಾವುದೇ ಪ್ರಾಬ್ಲಮ್ ತಗೊಳ್ಳಿ ನೀವು, ಯಾವ ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಇದೆ ಅದಕ್ಕೆ ಅಲ್ಲಿ ಡಾಟ್ ಕಾಣುತ್ತೆ, ಅದರ್ ಟೂ ಪ್ಲೇನ್ ಅಲ್ಲಿ ಪ್ಯಾರಲ್ ಆಗಿರುತ್ತೆ, ಅಲ್ಲಿ ನಮಗೆ ಟ್ರೂ ಲೆಂತ್ ಕಾಣುತ್ತೆ. ದಿಸ್ ವಿ ಹ್ಯಾವ್ ಟು ರಿಮೆಂಬರ್, ಇದನ್ನು ತಲೆ ಇಟ್ಕೊಂಡ್ರೆ ನೋಡು. ನೆಕ್ಸ್ಟ್ ಈ ಇದ್ರ ಮೇಲೆ ಪ್ಯಾರಲಲ್ ಟು ಬೋತ್ ಎಚ್ ಬೋತ್ ಎಚ್ ಪಿ ಅಂಡ್ ವಿ ಪಿ ಇದ್ರ ಮೇಲೆ ನಾವು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಏನು ಲೈನ್ ಎ ಬಿ ಇಸ್ 50 ಎಂ ಎಂ ಲಾಂಗ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಪ್ರೊಫೈಲ್ ಪ್ಲೇನ್. ಇಲ್ಲಿ ನೋಡಿ ಪ್ಯಾರಲಲ್ ಟು ಎಚ್ ಪಿ ಅಂಡ್ ವಿ ಪಿ ಅನ್ಸಲ್ಪ ಚೇಂಜ್ ಮಾಡಿದ್ವಿ, ನಥಿಂಗ್ ಬಟ್ ಇಟ್ ಇಸ್ ಪ್ಯಾರಲಲ್ ಟು ವಿ ಪಿ ಅಂಡ್ ಎಚ್ ಪಿ ಅಂತಾನೆ ಅರ್ಥ. ಈ ಲೈನ್ ಎ ಬಿ ಇಸ್ 50 ಎಂ ಎಂ ಲಾಂಗ್ ಇಸ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ವಿ ಪಿ ಅಂತಲೂ ಕೊಡಬಹುದು. ಈ ತರ ಪ್ರಾಬ್ಲಮ್ ಕೊಡಬಹುದು. ನಾವು ಒಂದು ಇನ್ನೊಂದು ಪ್ರಾಬ್ಲಮ್ ಈ ತರದೇ ಸಾಲ್ವ್ ಮಾಡೋಣ. ಈ ಲೈನ್ ಎ ಬಿ 50 ಎಂ ಎಂ ಲಾಂಗ್ ಇಸ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್ ಅಂಡ್ ಎಂಡ್ ಎ ಇಸ್ 20 ಎಂ ಎಂ ಇನ್ ಫ್ರಂಟ್ ಆಫ್ ವಿ ಪಿ ಅಂಡ್ 30 ಎಂ ಎಂ ಅಬೌವ್ ಎಚ್ ಪಿ ಅಂಡ್ 10 ಎಂ ಎಂ ಟು ರೈಟ್ ಪ್ರೊಫೈಲ್ ಪ್ಲೇನ್. ಡ್ರಾ ದ ಪ್ರೊಜೆಕ್ಷನ್ ಆಫ್ ಸ್ಟ್ರೇಟ್ ಲೈನ್ ಎ ಬಿ, ದಟ್ ಇಸ್ ಫ್ರಂಟ್ ವ್ಯೂ ಮತ್ತೆ ಟಾಪ್ ವ್ಯೂ ಮಾತ್ರ ಕೇಳಿದ್ದಾರೆ, ಲೆಫ್ಟ್ ವ್ಯೂ ಕೇಳಿಲ್ಲ. ಬಟ್ ಇನ್ ರೈಟ್ ರೈಟ್ ಪ್ರೊಫೈಲ್ ಪ್ಲೇನ್ ಎಂದು ಅದರದ್ದು ಏನು ಕೊಟ್ಟಿದ್ದಾರೆ, ಎಷ್ಟು ಸೈಡ್ ರೈಟ್ ಪ್ರೊಫೈಲ್ ಪ್ಲೇನ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಓಕೆ, ಗಿವನ್ ಡಾಟಾ ಏನು, ಟ್ರೂ ಲೆಂತ್ ಕೊಟ್ಟಿದ್ದಾರೆ, ಟ್ರೂ ಲೆಂತ್ ಲೈನ್ ಎ ಬಿ 50 ಎಂ ಎಂ, ಪಾಯಿಂಟ್ ಎ ಎಲ್ಲಿ ಲೊಕೇಟ್ ಆಗಿರುತ್ತೆ ಅಂತ ನಮ್ಗೆ ಕೊಟ್ಟಿದ್ದಾರೆ. ಲೈನ್ ಇಸ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್, ದಟ್ ಮೀನ್ಸ್ ದಟ್ ಇಟ್ ಇಸ್ ಪ್ಯಾರಲಲ್ ಟು ವಿ ಪಿ ಅಂಡ್ ಎಚ್ ಪಿ ಅಂತ ಅರ್ಥ. ಲೈನ್ ಇಸ್ 10 ಎಂ ಎಂ ಟೆನ್ ಎಂ ಎಂ ಟು ರೈಟ್ ಪ್ರೊಫೈಲ್ ಪ್ಲೇನ್ ಅಂತ ಕೊಟ್ಟಿದ್ದಾರೆ. ಅಂದರೆ ಪಾಯಿಂಟ್ ಎನೇ ಟೆನ್ ಪಾಯಿಂಟ್ ಎ ಇಸ್ ಎ 10 ಎಂ ಎಂ ಟು ರೈಟ್ ಪ್ರೊಫೈಲ್ ಪ್ಲೇನ್. ಇದನ್ನು ನಾನು ತಲೆಯಲ್ಲಿ ಇಟ್ಕೋಬೇಕಲ್ಲಿ ಪಾಯಿಂಟ್ ಎ ಆ್ಯಂಡ್ ಎನೇ 10 ಎಂ ಎಂಗೆ ರೈಟ್ ಪ್ರೊಫೈಲ್ ಪ್ಲೇನ್. ಓಕೆ, ಏನಾಗ್ತಾ ಇಲ್ಲಿ, ನಾನು ಸಪೋಸ್ ಫಸ್ಟ್ ಕ್ವಾಡ್ರಂಟಲ್ಲಿ ಏನೋ ಪ್ರಾಬ್ಲಮ್ ಅಂತ ತಗೊಂಡ್ರೆ, ಪ್ಯಾರಲಲ್ ಒಂದು ಲೈನ್ ತಗೊಂಡ್ರೆ ಲೈನ್ ಎ ಬಿ ಇಸ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ಪರ್ಪೆಂಡಿಕ್ಯುಲರ್ ಟು ಪ್ರೊಫೈಲ್ ಪ್ಲೇನ್ ಅಂಡ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ವಿ ಪಿ. ಓಕೆ, ಈ ಪ್ಯಾರಲಲ್ ಟು ಎಚ್ ಪಿ ಅಂದ್ರೆ ಫ್ರಂಟ್ ವ್ಯೂ ಹೇಗೆ ಬರುತ್ತೆ, ಎ ಡ್ಯಾಶ್ ಬಿ ಡ್ಯಾಶ್ ನ ಪ್ರೊಜೆಕ್ಟ್ ಮಾಡಿದ್ರೆ ನಮಗೆ ಏನು ಬರುತ್ತೆ, ನಮಗೆ ಫ್ರಂಟ್ ವ್ಯೂ ಬರುತ್ತೆ, ಫ್ರಂಟ್ ವ್ಯೂ ಬರುತ್ತೆ ನಮ್ಮ ಮುಂದೆ ನೋಡಿದಾಗ. ಈ ಫ್ರಂಟ್ ವ್ಯೂ ಅಂತಲ್ಲಿ ಏನು 20 ಎಂ ಇನ್ ಫ್ರಂಟ್ ಆಫ್ ವಿ ಪಿ ಏನಿದೆ, ಇದು ಈ 20 ಎಂ ಇನ್ ಫ್ರಂಟ್ ಆಫ್ ವಿ ಪಿ ಏನು ಕಾಣ್ತಾ ಇದೆ ನಮಗೆ, ಅದು ನಮ್ಗೆ ಎಲ್ಲಿ ಕಾಣುತ್ತೆ, ಟಾಪ್ ವ್ಯೂ ಇಂದ ಕಾಣುತ್ತೆ. ಟಾಪ್ ವ್ಯೂ ಅಲ್ಲಿ ನಮಗೆ 20 ಎಂ ಎಂ ಇನ್ ಫ್ರಂಟ್ ಆಫ್ ವಿ ಪಿ ಅನ್ನೋದು 20 ಎಂ ಟಾಪ್ ವ್ಯೂ ಅಲ್ಲಿ ಕಾಣುತ್ತೆ. ನಾವು ಟಾಪ್ ವ್ಯೂ ಅಲ್ಲಿ ಮೆಜರ್ಮೆಂಟ್ ಹಾಕ್ಬೇಕು. ಈ ಎ 20 ಎಂ ಇನ್ ಫ್ರಂಟ್ ಆಫ್ ವಿ ಪಿ ಇದೆ, ಅದ್ರ ಟಾಪ್ ವ್ಯೂ ಅಲ್ಲಿ ನಾವು ಏನ ಹಾಕ್ಬೇಕು. ನೆಕ್ಸ್ಟ್ ಫ್ರಂಟ್ ವ್ಯೂ ಅಂತ ಇದು ಟಾಪ್ ವ್ಯೂ ಅಲ್ಲಿ ನೋಡಿದಾಗ, ಈಗ ಟಾಪ್ ವ್ಯೂ ಅಲ್ಲಿ ಏನಿದೆ, ಕೆಳಗಡೆ ಈ ತರ ಎ ಬಿ ಕೆಳಗಡೆ ಪ್ರೊಜೆಕ್ಟ್ ಆಗುತ್ತೆ, ನಮಗೆ ಎ ಬಿ ಸಿಗುತ್ತೆ. ಇದು ಎಷ್ಟು ಎಷ್ಟು ಎತ್ತರದಲ್ಲಿ ಇದೆ, ಇಲ್ಲಿಗ 30 ಎಂ ಎಂ ಅಬೌವ್ ಎಚ್ ಪಿ ಇದೆ, 30 ಎಂ ಎಂ ಅಬೌವ್ ಎಚ್ ಪಿ, ರೈಟ್. 30 ಎಂ ಎಂ ಅಬೌವ್ ಎಚ್ ಪಿ ಎಲ್ಲಿ ಕಾಣುತ್ತೆ ನಮಗೆ, ಫ್ರಂಟ್ ವ್ಯೂ ಅಲ್ಲಿ ಕಾಣುತ್ತೆ. 20 ಎಂ ಎಂ ಏನು ಇನ್ ಫ್ರಂಟ್ ಆಫ್ ವಿ ಪಿ ಇದೆ, ಅದು ನಮಗೆ ಟಾಪ್ ವ್ಯೂ ಅಲ್ಲಿ ಕಾಣುತ್ತೆ. ಇದನ್ನ ನೆನ್ಪಿಟ್ಕೊಳ್ಳೋಕೋಸ್ಕರನೇ ಇದನ್ನ ಈ 3D ವ್ಯೂ ಅಲ್ಲಿ ನಮ್ಗೆ ಇದು ಅರ್ಥ ಆಗುತ್ತೆ. ಏನು 20 ಎಂ ಎಂ ಇನ್ ಫ್ರಂಟ್ ಆಫ್ ವಿ ಪಿ ನಮಗೆ ಟಾಪ್ ವ್ಯೂ ಕಾಣುತ್ತೆ, 30 ಎಂ ಎಂ ಅಬೌವ್ ಎಚ್ ಪಿ ನಮಗೆ ಇಲ್ಲಿ ಕಾಣುತ್ತೆ, ಫ್ರಂಟ್ ವ್ಯೂ ಕಾಣುತ್ತೆ. ಹಾಗಾದ್ರೆ ನಾವೀಗ ಆರ್ಥೋಗ್ರಾಫಿಕ್ ಪ್ರೊಜೆಕ್ಷನ್ ಇದನ್ನು ತಿರುಗಿಸಿದ ತಕ್ಷಣ ನಮಗೆ ಈ ರೀತಿ ಬರುತ್ತೆ. ಲೆಟ್ಸ್ ನಾವೀಗ ಇದನ್ನು ಒಂದು ಪ್ರಾಬ್ಲಮ್ ಮಾಡೋಣ. ಸ್ಕೇಲ್ 1:2 ಸ್ಕೇಲ್ಗೆ ವಿ ಪಿ ಎಚ್ ಪಿ ಎಕ್ಸ್ ವೈ ಲೈನ್ ನಾವು ಮಾಡಬೇಕು, ಲೊಕೇಟ್ ಮಾಡಬೇಕು. ವಿ ಪಿ ಅಂಡ್ ಎಚ್ ಪಿ ಫಸ್ಟ್ ಕ್ವಾಡ್ರೆಂಟ್ ಆಗಿದ್ದರಿಂದ ವಿ ಪಿ ಮೇಲೆ ಬರುತ್ತೆ, ಎಚ್ ಪಿ ಕೆಳಗಡೆ ಬರುತ್ತೆ. ಓಕೆ, ಅಂಡ್ ಎಕ್ಸ್ ವೈ ಒನ್ ವೈ ಒನ್ ಲೈನ್ ಹೇಳಿದ್ದಾರೆ. ಪ್ರೊಫೈಲ್ ಪ್ಲೇನ್ ಲೊಕೇಟ್ ಮಾಡೋಣ. ಇಲ್ಲಿ 10 ಎಂ ಎಂ ಏನು ಎಚ್ ಪಿ ವಿ ಪಿ ಕೊಟ್ಟಿದ್ದಾರೆ, ಅದನ್ನು 10 ಎಂ ಎಂ ಲೊಕೇಟ್ ಮಾಡಿದ್ರೆ 20 ಎಂ ಎಂ ಏನು ಇಲ್ಲಿ ಕಾಣುತ್ತೆ. 20 ಎಂ ಎಂ ಇನ್ ಏನು ಹೇಳಿದೆ, 20 ಎಂ ಎಂ ಇನ್ ಫ್ರಂಟ್ ಆಫ್ ವಿ ಪಿ ಏನಿದೆ, 20 ಎಂ ಎಂ ಇನ್ ಫ್ರಂಟ್ ಆಫ್ ವಿ ಪಿ ಅದು ನಮಗೆ ಟಾಪ್ ವ್ಯೂ ಅಲ್ಲಿ ಕಾಣುತ್ತೆ, ಅದಕ್ಕೆ ನಾವು ಎಚ್ ಪಿ ಅಲ್ಲಿ ಅದನ್ನ ಮಾರ್ಕ್ ಮಾಡಿದೀವಿ. ನೆಕ್ಸ್ಟ್ ಅಲ್ಲಿ ಎ ಪಾಯಿಂಟ್ ಕೂಡ ಮಾರ್ಕ್ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಏನ್ ಹೇಳಿದಾರೆ, ಎ ಇಸ್ 20 ಎಂ ಎಂ ಇನ್ ಫ್ರಂಟ್ ಆಫ್ ಏನ್ ಹೇಳಿದರೆ ವಿ ಪಿ ಹೇಳಿದರೆ ಇನ್ ಫ್ರಂಟ್ ಆಫ್ ವಿ ಪಿ ಹೇಳಿದ್ರೆ ಅದು ನಮ್ಗೆ ಎಲ್ಲಿ ಕಾಣುತ್ತೆ, ಟಾಪ್ ವ್ಯೂ ಅಲ್ಲಿ ಕಾಣುತ್ತೆ. ಅದನ್ನ ಟಾಪ್ ವ್ಯೂ ಅಂದ್ರೆ ಎಚ್ ಪಿ ಅಲ್ಲಿ ನಾವು ಬಳಸಿದೀವಿ ಅದನ್ನ. ನೆಕ್ಸ್ಟ್ ಏನೇ ಹೇಳಿದ್ರೆ 30 ಎಂ ಎಂ ಅಬೌವ್ ಎಚ್ ಪಿ ಹೇಳಿದರೆ 30 ಎಂ ಎಂ ಅಬೌವ್ ಎಚ್ ಪಿ ಕೂಡ ಏನಾಗಿದೆ ಅಲ್ಲಿ ಪಾಯಿಂಟ್ ಮಾರ್ಕ್ ಮಾಡಿಕೊಂಡು ಅದೇ ನೇರದಲ್ಲಿ, ಅಂದ್ರೆ ಈಗ ಎ ಯಾವ ಪಾಯಿಂಟ್ ಅಲ್ಲಿ ಮಾರ್ಕ್ ಮಾಡಿದೀವಿ ಅದೇ ಪಾಯಿಂಟ್ ಅಲ್ಲಿ ನೇರದಲ್ಲಿ ನಾವು ಏನ್ ಮಾಡಬೇಕು, ಇನ್ನೊಂದು ಪಾಯಿಂಟ್ ಎ ಡ್ಯಾಶ್. ಯಾಕಂದ್ರೆ ಎಂಡ್ ಪ್ರೊಜೆಕ್ಟರ್ ಒಂದೇ ಪಾಯಿಂಟ್ ಲೈನ್ ಇರುತ್ತೆ ಅಂತ ನಾವು ಹೋಗ್ಲಿಕ್ಕೆ ಕಲ್ತಿವಲ್ಲ. ಏನು ಎ ಅಂಡ್ ಎ ಡ್ಯಾಶ್ ವಿಲ್ ಬಿ ಇನ್ ಸೇಮ್ ಲೈನ್, ಸೇಮ್ ಪ್ರೊಜೆಕ್ಟರ್ ಲೈನ್, ಇಟ್ ವಿಲ್ ಬಿ ಪರ್ಪೆಂಡಿಕ್ಯುಲರ್ ಟು ಎಕ್ಸ್ ವೈ ಲೈನ್. ಅದಕ್ಕೆ ನಾವು ಅಲ್ಲಿ ಎ ಡ್ಯಾಶ್ ನ ಮಾರ್ಕ್ ಮಾಡೋದು. ಈಗ ಎ ಪಾಯಿಂಟ್ ನ ಫುಲ್ ಮಾಡ್ಕೊಡೋದು, ಇದು ಪಾಯಿಂಟ್ ನಥಿಂಗ್ ಬಟ್ ಎ ಪಾಯಿಂಟ್ ಪ್ರಾಬ್ಲಮ್. ನಾವು ಪಾಯಿಂಟ್ಸ್ ಅಲ್ಲಿ ಪ್ರೊಜೆಕ್ಷನ್ ಪಾಯಿಂಟ್ಸ್ ಅಲ್ಲಿ ಫಸ್ಟ್ ಪಾಯಿಂಟ್ ಲೇಕ್ ಸಾಲ್ವ್ ಮಾಡ್ತಿದ್ವಿ ಅಷ್ಟೇ ಇದು. ಈಗ ಪ್ರೊಜೆಕ್ಷನ್ ಪಾಯಿಂಟ್ಸ್ ಅಲ್ಲಿ ಏನಲ್ಲಿ ಎ ಈಸ್ ಅ ಸ್ಮಾಲ್ ಲೆಟರ್ ಎ ಇಸ್ ಎ ಟಾಪ್ ವ್ಯೂ, ಎ ಡ್ಯಾಶ್ ಇಸ್ ಎ ಫ್ರಂಟ್ ವ್ಯೂ. ಈಗ 10 ಎಂ ಎಂ ಟೂದಲ್ಲಿ ನಾವು ಪ್ರೊಫೈಲ್ ಪ್ಲೇನ್ ಬಿಡಿಸಿ ಇದನ್ನ ಮತ್ತೆ ಪ್ರೊಜೆಕ್ಟ್ ಮಾಡಿದ್ರೆ ಪಟ್ಟಿ ಪಡಿ ಇಲ್ಲ ಮಾಡಿ ನಮ್ದಲ್ಲಿ ಎ ಡಬಲ್ ಡ್ಯಾಶ್ ಸಿಗುತ್ತೆ. ಓಕೆ, ಲೆಟ್ ಅದನ್ನ ನಾವು ಕೇಳಿಲ್ಲ, ಅದನ್ನ ಮಾಡೋದು ಬೇಡ. ನೆಕ್ಸ್ಟ್ ಎ ಇಂದ ನಮಗೆ ಪ್ಯಾರಲಲ್ ಟು ಎಚ್ ಪಿ ಇದೆ, ರೈಟ್.
ಪ್ಯಾರಲಲ್ ಟು ಎಚ್ ಪಿ ಇದೆ, ಪ್ಯಾರಲಲ್ ಟು ಎಚ್ ಪಿ ಅಂಡ್ ವಿ ಪಿ ಇದ್ರೆ ಏನರ್ಥ, ಯಾವ ಲೈನ್ ಪ್ಯಾರಲಲ್ ಇರುತ್ತೆ ಆ ಲೆಂತ್, ಆ ಲೈನ್ ಆ ಪ್ಲೇನ್ ಅಲ್ಲಿ ಟ್ರೂ ಲೆಂತ್ ಕಾಣುತ್ತೆ ಅಂತ. ಟ್ರೂ ಲೆಂತ್ ಅಂದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ನಮ್ಗೆ ಟ್ರೂ ಲೆಂತ್ ಬೇಕು ಅಂತಂದ್ರೆ, ಎ ಡ್ಯಾಶ್ ಬಿ ಡ್ಯಾಶ್ ಟ್ರೂ ಲೆಂತ್ ಬೇಕು ಅಂತಂದ್ರೆ ನಮ್ಗೆ ಅಲ್ಲಿ ಏನು ಅದ್ರದ್ದು ಟ್ರೂ ಲೆಂತ್ ಎಷ್ಟಿದೆ 50 mm ಲೆಂತ್ ಇದೆ, 50 mm ಲೆಂತ್ ಮಾರ್ಕ್ ಮಾಡ್ಕೊಂಡು ಪ್ಯಾರಲಲ್ ಟು ಎಕ್ಸ್ ವೈ ಲೈನ್ ನ ನಾವು ಎರಡು ಕಡೆ ಎ ಡ್ಯಾಶ್ ಬಿ ನ ಮಾರ್ಕ್ ಮಾಡಿ ಎ ಬಿ ಡ್ಯಾಶ್ ನ ಮಾರ್ಕ್ ಮಾಡ್ಕೊಂಡು ಲೈನ್ ನ ಮಾರ್ಕ್ ಮಾಡಿದ್ರೆ ನಮ್ಗೆ ಲೈನ್ ಸಿಗುತ್ತೆ. ಇನ್ನು ಇಲ್ಲಿ ಅಲ್ಲಿ ಟಾಪ್ ವ್ಯೂ ಲೆಂತ್ ಟ್ರೂ ಲೆಂತ್ ಇದೆ, ಮತ್ತೆ ಫ್ರಂಟ್ ವ್ಯೂ ಲೆಂತ್ ಕೂಡ ಟ್ರೂ ಲೆಂತ್ ಇದೆ. ಅಲ್ಲಿ ನಮ್ಗೆ ಬಿ ಡ್ಯಾಶ್ ಒಂದೇ ಪ್ರೊಜೆಕ್ಟರ್ ಲೈನ್ ಅನ್ನು ಬಂದಿದೆ. ಇದು ಏನು ರಿಕ್ವೈರ್ಡ್ ವ್ಯೂ ನಮ್ಗೆ. ಈಗ ಲೈನ್ ಎ ಡ್ಯಾಶ್ ಬಿ ಡ್ಯಾಶ್ ಈಸ್ ಅ ಫ್ರಂಟ್ ವ್ಯೂ, ಅಲ್ಲಿ ನಮ್ಗೆ ಟ್ರೂ ಲೆಂತ್ ಕಾಣುತ್ತೆ ಯಾಕಂದ್ರೆ ಇಟ್ ಇಸ್ ಪ್ಯಾರಲಲ್ ಟು ವಿ ಪಿ. ಹಾಗೆ ಲೈನ್ ಎ ಬಿ ಈಸ್ ಅ ಟಾಪ್ ವ್ಯೂ, ಅಲ್ಲೂ ನಮ್ಗೆ ಟ್ರೂ ಲೆಂತ್ ಕಾಣುತ್ತೆ ಯಾಕಂದ್ರೆ ಅದು ಓಕೆ ಅಲ್ಲಿ ಅಲ್ಲೂ ಕೂಡ ಅದು ಪ್ಯಾರಲಲ್ ಟು ಎಚ್ ಪಿ ಇದೆ. ಪ್ಯಾರಲಲ್ ಟು ಎಚ್ ಪಿ ಅಂದ್ರೆ ಟಾಪ್ ವ್ಯೂ ಕೂಡ ಅದ್ರದ್ದು ಟ್ರೂ ಲೆಂತ್ ಕಾಣುತ್ತೆ. ಓಕೆ ಫ್ರಂಟ್ ವ್ಯೂ ಲೆಂತ್ ಇಸ್ ಈಕ್ವಲ್ ಟು ಟಾಪ್ ವ್ಯೂ ಲೆಂತ್ ವೆನ್ ಇಟ್ ಇಸ್ ಪ್ಯಾರಲಲ್. ನೋಡಿ ನೆನ್ಪಿಟ್ಕೊಳ್ಳಿ, ಯಾವುದೇ ಪ್ಲೇನ್ ಅಲ್ಲಿ ಅದು ಪ್ಯಾರಲಲ್ ಇದ್ದಾಗ ಅಲ್ಲಿ ಆ ಪ್ರೊಜೆಕ್ಟೆಡ್ ಲೆಂತ್ ಏನಿರುತ್ತೆ ಅಲ್ಲಿ ಇಟ್ ವಿಲ್ ಬಿಕಮ್ ಈಕ್ವಲ್ ಟು ಟಾಪ್ ವ್ಯೂ ಲೆಂತ್, ಸಾರಿ ಟ್ರೂ ಲೆಂತ್ ವಿಲ್ ಬಿಕಮ್ ಈಕ್ವಲ್ ಟು ಟ್ರೂ ಲೆಂತ್. ಸೇಮ್ ಪ್ರಾಬ್ಲಮ್ ಅಲ್ಲಿ ನಾನು ಫಸ್ಟ್ ಪ್ರಾಬ್ಲಮ್ ಅಲ್ಲಿ ಏನ್ ಕೊಟ್ಟಿದ್ದೆ, ಇಟ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಪ್ರೊಫೈಲ್ ಪ್ಲೇನ್ ಅಂತ ಕೊಟ್ಟಿದ್ದೆ. ನೆನಪಿಟ್ಕೊಳ್ಳಿ, ಯಾವ ಪ್ಲೇನ್ ಪರ್ಪೆಂಡಿಕ್ಯುಲರ್ ಇರುತ್ತೆ ಅದರ್ ಟು ಪ್ಲೇನ್ ಸಿಗೋದು ಏನಾಗಿರುತ್ತೆ ಪ್ಯಾರಲ್ ಆಗಿರುತ್ತೆ. ನೀವು ಯಾವ್ದೇ ಪ್ರಾಬ್ಲಮ್ ತಗೊಂಡ್ರು ಏನು ಯಾವ ಪ್ಲೇನ್ ಪರ್ಪೆಂಡಿಕ್ಯುಲರ್ ಆದ್ರೂ ಕೂಡ ಯಾವುದೇ ಪ್ಲೇನ್ ಗೆ ಪ್ರೊಫೈಲ್ ಪ್ಲೇನ್ ಪರ್ಪೆಂಡಿಕ್ಯುಲರ್ ಆದ್ರೆ ಅದು ಹಾರಿಜಾಂಟಲ್ ಮತ್ತೆ ವರ್ಟಿಕಲ್ ಪ್ಲೇನ್ ಪ್ಯಾರಲ್ ಇರುತ್ತೆ, ಅಥವಾ ಹಾರಿಜಾಂಟಲ್ ಪ್ಲೇನ್ ಗೆ ಪರ್ಪೆಂಡಿಕ್ಯುಲರ್ ಆದ್ರೆ ಅದು ವಿ ಪಿ ಗೆ ಮತ್ತೆ ಪ್ರೊಫೈಲ್ ಪ್ಲೇನ್ ಗೆ ಪ್ಯಾರಲ್ ಇರುತ್ತೆ, ಅಥವಾ ಎಚ್ ಪಿ ಗೆ ಪರ್ಪೆಂಡ್ ವಿ ಪಿ ಗೆ ಪರ್ಪೆಂಡಿಕ್ಯುಲರ್ ಆದ್ರೆ ಅದು ಎಚ್ ಪಿ ಗೆ ಪ್ರೊಫೈಲ್ ಪ್ಲೇನ್ ಗೆ ಪ್ಯಾರಲ್ ಇರುತ್ತೆ. ಓಕೆ, ಡ್ರಾ ದ ಪ್ರೊಜೆಕ್ಷನ್ ಆಫ್ 80 mm ಲಾಂಗ್ ಎ ಬಿ ಸ್ಟ್ರೇಟ್ ಲೈನ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ, ಅಂಡ್ ಪಾಯಿಂಟ್ ಎ ಇಸ್ 70 mm ಅಬೌವ್ ಎಚ್ ಪಿ ಅಂಡ್ 60 mm ಇನ್ ಫ್ರಂಟ್ ಆಫ್ ಪಿ. ಮೊದಲು ಪಾಯಿಂಟ್ ಎ ಲೊಕೇಟ್ ಮಾಡ್ಕೊಂಡ್ರೆ, ಗಿವನ್ ಡಾಟಾ ಪಾಯಿಂಟ್ ಎ ಇಸ್ 70 mm ಅಬೌವ್ ಎಚ್ ಪಿ ಅಂಡ್ 60 mm ಇನ್ ಫ್ರಂಟ್ ಆಫ್ ಇಟ್ಟರೆ 70 mm ಅಬೌವ್ ಎಚ್ ಪಿ ಎಲ್ ಕಾಣುತ್ತೆ ನಮಗೆ ಫಸ್ಟ್ ಫ್ರಂಟ್ ವ್ಯೂ ಎಲ್ ಕಾಣುತ್ತೆ, 60 mm ಇನ್ ಫ್ರಂಟ್ ಆಫ್ ವಿ ಪಿ ಎಲ್ ಕಾಣುತ್ತೆ ನಮಗೆ. ಇನ್ ಫ್ರಂಟ್ ಆಫ್ ವಿ ಪಿ ಅಂತಂದ್ರೆ ಪ್ರೊಜೆಕ್ಷನ್ ವಿ ಪಿ ಇಂದ ಮುಂದ್ಗಡೆ ಇರೋದು ನಮ್ಮ ಟಾಪ್ ವ್ಯೂ ಕಾಣುತ್ತೆ ಏನಂದ್ರೆ 60, ಅದನ್ನ ಎಲ್ಲಿ ಬರೀಬೇಕು ಕೆಳಗಡೆ ಎಚ್ ಪಿ ಎಲ್ ಬರೀಬೇಕು. ಮೊದಲು ಎ ಒನ್ ಪಾಯಿಂಟ್ ಅಂತ ತಗೊಂಡು ಎಂದ್ರೆ ಡಿನೆಕ್ಟ್ ಮಾಡಿ ಅಲ್ಲಿಂದ ಏನಂದ್ರೆ ಇಟ್ ಇಸ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ವಿ ಪಿ ಅಂತ ಅಲ್ಲಿಂದ ನಮ್ಮ ಸ್ಟ್ರೇಟ್ ಲೈನ್ ನ ಹಾಕಿ ಏನೋದಷ್ಟು ಟ್ರೂ ಲೆಂತ್ ಹಾಕಿ ಟ್ರೂ ಲೆಂತ್ 80 mm ಕೊಟ್ಟಿದ್ದಾರೆ. ಟ್ರೂ ಲೆಂತ್ 80 mm ನ ಮಾರ್ಕ್ ಮಾಡೋಣ ಫಸ್ಟ್. ಓಕೆ, ಎ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೋದು, ಇಫ್ ಯು ವಾಂಟ್ ಟು ಸ್ಟಾರ್ಟ್ ವಿತ್ ಫ್ರಂಟ್ ವ್ಯೂ ಇಲ್ಲಿ ವಿ ಪಿ ಸ್ಟಾರ್ಟ್ ಮಾಡೋದು ತೊಂದರೆ ಇದೆ. ಯಾಕೆಂತಂದ್ರೆ ಎಲ್ಲಿಂದ ಪ್ಯಾರಲಲ್ ಇದೆ ಅಲ್ಲಿಂದ ಸ್ಟಾರ್ಟ್ ಮಾಡಕ್ ಈಸಿ ನಮಗೆ, ಯಾಕಂದ್ರೆ ಅಲ್ಲಿ ಟ್ರೂ ಲೆಂತ್ ಸಿಗುತ್ತೆ ನಮಗೆ. ಓಕೆ, ಇಲ್ಲಿ ಟ್ರೂ ಲೆಂತ್ ಎಚ್ ಪಿ ಲು ಸಿಗುತ್ತೆ, ಫ್ರಂಟ್ ವ್ಯೂಲು ಸಿಗುತ್ತೆ, ಟಾಪ್ ವ್ಯೂಲು ಸಿಗುತ್ತೆ, ಅಂದ್ರೆ ಎಚ್ ಪಿ ಲು ಸಿಗುತ್ತೆ, ವಿ ಪಿ ಲು ಸಿಗುತ್ತೆ. ನಾವು ಎಲ್ಲಿಂದಲೂ ಸ್ಟಾರ್ಟ್ ಮಾಡಬಹುದು, ಅಲ್ಲಿ ಸ್ಟಾರ್ಟ್ ಇಟ್ಟ ಫ್ರಮ್ ಟಾಪ್. ಓಕೆ, ಟಾಪ್ ವ್ಯೂ ಅಲ್ಲಿ ಎ ಮತ್ತೆ ಬಿ ಸಿಕ್ತು, ಇದು ಟಾಪ್ ವ್ಯೂ ಸಿಕ್ತು. ಈಗ ಎ ಇದೇ ನೇರದಲ್ಲಿ ನಮ್ಗೆ ಏನಿರ್ಬೇಕು, ಎ ಇರುತ್ತೆ. ಇದನ್ನ ಪ್ರೊಜೆಕ್ಟರ್ ಲೈನ್ ನ ಎ ಇಂದ ನಾವು ಮೇಲ್ಗಡೆ ಹೇಳಿದಾಗ ಅಲ್ಲಿ ನಮ್ಗೆ ಏನ್ ಬರುತ್ತೆ 70 mm ಅಂತ ಆಲ್ರೆಡಿ ಮಾರ್ಕ್ ಮಾಡಿದೀವಿ, ಎ ಡ್ಯಾಶ್ ಸಿಗುತ್ತೆ. ಓಕೆ, ನೆಕ್ಸ್ಟ್ ಇದನ್ನೇ ಇದೇ ಪ್ರೊಜೆಕ್ಟರ್ ನ ಬಿ ಡ್ಯಾಶ್ ಇಂದ ನಾವು ಒಂದು ಪ್ರೊಜೆಕ್ಟರ್ ಲೈನ್ ಹೇಳ್ಕೊಂಡ್ರೆ, ಒಂದು ಪ್ರೊಜೆಕ್ಟ್ ಲೈನ್ ಹೇಳ್ಕೊಂಡ್ರೆ ಪ್ರೊಜೆಕ್ಷನ್ ಲೈನ್ ನಾವು ವೆರಿ ತಿನ್ ಲೈನ್ ಇಲ್ಲಿ ಫಿಗರ್ ತೋರಿಸೋದು, ಪ್ರೊಜೆಕ್ಟ್ ಲೈನ್ ತಿನ್ ಲೈನ್ ಇರಬೇಕು. ಆಮೇಲೆ ಇಲ್ಲಿಂದ ನಾವು ಲೈನ್ ನ ಎ ಡ್ಯಾಶ್ ಬಿ ಡ್ಯಾಶ್ ಏನ್ ಲೈನ್ ಮಾಡುತ್ತೆ ಅಲ್ಲಿಂದ ಸ್ಟ್ರೇಟ್ ಲೈನ್ ಹಾಕಿ ಆ ಸ್ಟ್ರೇಟ್ ಲೈನ್ ಏನಿರುತ್ತೆ ಅದು ಟ್ರೂ ಲೆಂತ್ ಲೈನ್ ಆಗಿರುತ್ತೆ, 80 mm ಲೆಂತ್. ಯಾಕಂದ್ರೆ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಗೆ ಆಬ್ವಿಯಸ್ಲಿ ಆಟೋಮೆಟಿಕಲಿ ಅದು ಏನು ಕೆಳಗಡೆ 80 mm ಕೊಟ್ಟಿದ್ದು ನೀವು ಪ್ರೊಜೆಕ್ಟ್ ಮಾಡಿರ್ತೀರ ಅಂದ್ರೆ ಅದು ಕೂಡ 80 mm ಬಂದೇ ಬರುತ್ತೆ, ಟ್ರೂ ಲೆಂತ್ ಬರುತ್ತೆ ಮೆಜರ್ ಮಾಡಿದ್ರೆ. ಓಕೆ, ದಿಸ್ ಎ ಡ್ಯಾಶ್ ಬಿ ಡ್ಯಾಶ್ ಇಸ್ ಫ್ರಂಟ್ ವ್ಯೂ. ಇಲ್ಲಿ ಫ್ರಂಟ್ ವ್ಯೂ ಲೆಂತ್ ಅಂಡ್ ಟಾಪ್ ವ್ಯೂ ಲೆಂತ್ ಆರ್ ಈಕ್ವಲ್. ಯಾಕೆ ಈಕ್ವಲ್, ಫ್ರಂಟ್ ವ್ಯೂ ಲೆಂತ್ ಅಂಡ್ ಟಾಪ್ ವ್ಯೂ ಲೆಂತ್ ಯಾಕೆ ಈಕ್ವಲ್ ಅಂತಂದ್ರೆ ಇಟ್ ಇಸ್ ಪ್ಯಾರಲಲ್ ಟು ಬೋತ್ ಎಚ್ ಪಿ ಅಂಡ್ ವಿ ಪಿ. ಓಕೆ, ನೆಕ್ಸ್ಟ್ ನಾವು ಪ್ರೊಫೈಲ್ ಪ್ಲೇನ್ ಹಾಕ್ಬೇಕು. ನಾವು ಪ್ರೊಫೈಲ್ ಪ್ಲೇನ್ ಹಾಕ್ಬೇಕಾದ್ರೆ ನಾವು ಮೊದಲು ಪ್ರೊಫೈಲ್ ಪ್ಲೇನ್ ನಾವು ಲೊಕೇಟ್ ಮಾಡ್ಕೋಬೇಕು ಎಲ್ಲಿದೆ ಅಂತ. ನಮ್ಗೆ ಇಲ್ಲಿ ಏನ್ ಹೇಳಿದ್ದಾರೆ, ಒಂದು ಎಕ್ಸಾಂಪಲ್ ತಗೊಂಡು ನಾನು ಅಸ್ಯೂಮ್ ಮಾಡ್ಕೊಂಡು ಒಂದು ಪ್ರೊಫೈಲ್ ಪ್ಲೇನ್ 50 mm ಪಾಯಿಂಟ್ ಬಿ ಇಸ್ 50 mm ಇನ್ ಫ್ರಂಟ್ ಆಫ್ ರೈಟ್ ಪ್ರೊಫೈಲ್ ಪ್ಲೇನ್ ಅಂತ ನಾನು X1 Y1 ಲೈನ್ ನ ಬಿಡಿಸ್ತೀನಿ. ಇಲ್ಲಿ ಕೊಟ್ಟಿಲ್ಲ, ನಾವು ಒಂದ್ ವೇಳೆ ಬಿಡಿಸೋದ್ ಕೊಟ್ರೆ ಪ್ರೊಫೈಲ್ ಪ್ಲೇನ್ ಬಿಡಿಸಿ ಅಂತ ಕೊಟ್ರೆ ಹೇಗೆ ಬಿಡಿಸೋದು ಅಂತ ನಾನು ಇದ್ರಲ್ಲಿ ತೋರಿಸ್ತಿದ್ದೀನಿ. ಓಕೆ, X1 Y1 ಪ್ಲೇನ್ ಅಲ್ಲಿ ನಾನು ಡ್ರಾ ಮಾಡ್ತಾ ಇದ್ದೀನಿ ಅಂದ್ರೆ ಅದರಲ್ಲಿ ಇಲ್ಲಿ X1 Y1 ಪ್ರೊಫೈಲ್ ಪ್ಲೇನ್ ಎಂಡ್ ಅದು ಅದನ್ನ ಬಿಡಿಸ್ತಾ ಇದ್ದೀನಿ. ಅದನ್ನ 50 mm ಇನ್ ಫ್ರಂಟ್ ಆಫ್ ಕೊಟ್ರೆ ಬಿ ಪಾಯಿಂಟ್ ಕೊಟ್ರೆ ಅದನ್ನ ಈ ತರ ಮಾಡಬಹುದು. ನೆಕ್ಸ್ಟ್ ನಾನು 45 degree ಲೈನ್ ಹಾಕ್ಬೇಕು. ಈಗ 45 degree ಲೈನ್ ಹಾಕ್ಬೇಕಂದ್ರೆ ಎಲ್ಲಿಂದ ನನ್ನ ಟಾಪ್ ವ್ಯೂ ಎಲ್ಲಿರುತ್ತೆ, ಟಾಪ್ ವ್ಯೂ ಎಲ್ಲಿರುತ್ತೆ, ಆ ಟಾಪ್ ವ್ಯೂ ಪಕ್ಕದ ಅಡ್ಜಸೆಂಟ್ ಸೈಡ್ ಅಲ್ಲಿ ನಾನು 45 degree ಲೈನ್ ಹಾಕ್ಬೇಕು. ನೀವು ಇದನ್ನ ಪ್ರೊಜೆಕ್ಷನ್ ಆಫ್ ಪಾಯಿಂಟ್ಸ್ ಅನ್ನು ನಿಮ್ಗೆ ನೋಡಿದ್ದೀನಿ. ವೆರಿ ಇಂಪಾರ್ಟೆಂಟ್ ಅಂದ್ರೆ ಟಾಪ್ ವ್ಯೂ ಎಲ್ಲಿರುತ್ತೆ ಅದರ ಪಕ್ಕದಲ್ಲಿ ಪ್ರೊಜೆಕ್ಷನ್ ಆಫ್ 45 degree ಲೈನ್ ನಾವು ಮಾರ್ಕ್ ಮಾಡಬೇಕು.
45 degree line mark ಮಾಡಿದಾಗ 45 degree line ನ ಒಂದು ಇಳಿರಿ 45 degree line ಇರಬೇಕು as shown in the ಇಲ್ಲಿ ಪ್ರೊಟ್ರಾಕ್ಟರ್ ಅಲ್ಲಿ ಹೇಗೆ ಮಾರ್ಕ್ ಮಾಡಿದ ಅಂತ ನಾನು ತೋರಿಸ್ತಾ ಇದ್ದೀನಿ ಪ್ರೊಟ್ರಾಕ್ಟರ್ ಏನು 45 degree ಎಕ್ಸಾಕ್ಟ್ 45 degree ಒಂದು ಲೈನ್ ನೆಕ್ಸ್ಟ್ ಈಗ ಒಂದೊಂದಾಗಿ ಪ್ರೊಜೆಕ್ಷನ್ ಮಾಡೋಣ ಒಂದೊಂದಾಗಿ ಪ್ರೊಜೆಕ್ಷನ್ ಮಾಡೋದಂದ್ರೆ ಮೊದಲು ಎ ಏನು ತಗೊಂಡು ಎ ಬಿ ಇಲ್ಲಿ ಎ ಬಿ ಎರಡು ಒಟ್ಟೆ ಒಂದೇ ಒಂದೇ ಲೈನ್ ಅಲ್ಲಿ ಇರೋದ್ರಿಂದ ದಿಸ್ ಆರ್ ಪಿ ಪಿ ಒಂದು ಆರ್ ಪಿ ಪಿ ಅಂತ ರೈಟ್ ಪ್ರೊಫೈಲ್ ಫ್ರೇಮ್ ಈಗ ಮೊದಲು ಎ ಅಥವಾ ಬಿ ನ ಪ್ರೊಜೆಕ್ಟ್ ಮಾಡ್ತಾರೆ ಪ್ರೊಜೆಕ್ಟ್ ಮಾಡ ಎ ಎನ್ ಬಿ ನ ಒಂದು ಎ ಎನ್ ಬಿ ಇಂದ ಒಂದು ಸಪೋಸ್ ಒಂದು ಬಿ ಅಂತ ತಗೊಂಡ್ರೆ ಬಿ ಇಂದ ನಾನೊಂದು ಹೊರಿಸಾಂಟಲ್ ಲೈನ್ ಎಳಿತೀನಿ ಇಲ್ಲಿ ತನಕ 45 ಡಿಗ್ರಿ ಲೈನ್ ಕಟ್ ಆಗೋ ತನಕ ನೋಡಿ ಇದು ವೆರಿ ಫಸ್ಟ್ ಸ್ಟೆಪ್ ನಾವು ಒಂದೊಂದಾಗಿ ಮಾಡ್ಕೋಬೇಕು ಫಸ್ಟ್ ಬಿ ತಗೊಳ್ಳಿ ಆಮೇಲೆ ಎ ತಗೊಳ್ಳಿ ಈ ರೀತಿ ತಗೊಂಡ್ರೆ ನಮಗೆ ಲೈನ್ ಸಿಗುತ್ತೆ ಎ ಅಥವಾ ಬಿ ಇಂದ ಏನ್ ಮಾಡ್ತೀನಿ ನಾನು ಒಂದು ಹೊರಿಸಾಂಟಲ್ ಲೈನ್ ತಗೋತೀನಿ ಈ ಹೊರಿಸಾಂಟಲ್ ಲೈನ್ 45 ಡಿಗ್ರಿ ಲೈನ್ ಎಲ್ಲಿ ಕಟ್ ಆಗುತ್ತೆ ಅಲ್ಲಿ ನಮ್ಗೆ ಏನಿರುತ್ತೆ ಆ ಪಾಯಿಂಟ್ ಅಲ್ಲಿ ನಮಗೆ ಅಲ್ಲಿ ವರ್ಟಿಕಲ್ ಲೈನ್ ಎಳಿಬೇಕು ಆ ಪಾಯಿಂಟ್ ಅಲ್ಲಿ ವರ್ಟಿಕಲ್ ಲೈನ್ ಹೇಳಿದ್ರೆ ಈ ಪಾಯಿಂಟ್ ಅಲ್ಲಿ ನಮ್ಗೆ ಏನ್ ವರ್ಟಿಕಲ್ ಲೈನ್ ಹೇಳಿದ್ರೆ ಇಲ್ಲಿ ನಮ್ಗೆ ಬಿ ಡ್ಯಾಶ್ ಬರುತ್ತೆ ಬಿ ಡಬಲ್ ಡ್ಯಾಶ್ ಬರುತ್ತೆ ಈ ಬಿ ಡಬಲ್ ಡ್ಯಾಶ್ ಈ ವರ್ಟಿಕಲ್ ಲೈನ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಎಲ್ಲಿದೆ ಅಂತ ಮಾಡ್ಬೇಕು ಅಂತ ನಾವೇನ್ ಮಾಡ್ಬೇಕು ಬಿ ಡ್ಯಾಶ್ ಅಂದ್ರೆ ಫ್ರಂಟ್ ವ್ಯೂ ಅಲ್ಲಿ ಬಿ ಡ್ಯಾಶ್ ಏನಿರುತ್ತೆ ಅಲ್ಲಿಂದ ನಾವು ಪ್ರೊಜೆಕ್ಟ್ ಲೈನ್ ಹೇಳ್ಕೊಬೇಕು ಅದು ಎಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ ಅಲ್ಲಿ ಏನು ವರ್ಟಿಕಲ್ ಲೈನ್ 45 ಡಿಗ್ರಿ ಇಂದ ಏನ್ ವರ್ಟಿಕಲ್ ಲೈನ್ ಹಿಡಿದಿದ್ವಿ ಹಾಗೆ ಇಲ್ಲಿ ಬಿ ಡ್ಯಾಶ್ ಇಂದ ಏನ್ ಲೈನ್ ಹೇಳಿದ್ವಿ ಇದನ್ನ ಏನಾಗುತ್ತೆ ಅಲ್ಲಿ ನಮಗೆ ಅದ್ರದ್ದು ಪ್ರೊಫೈಲ್ ಬಿ ಡಬಲ್ ಡ್ಯಾಶ್ ಸಿಗುತ್ತೆ ಏನಾಗುತ್ತೆ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ ಬಿ ಇಂದ ನಾವೊಂದು ಬಿ ಇಂದ ಟಾಪ್ ವ್ಯೂ ಅಲ್ಲಿ ಬಿ ಲೈನ್ ಎಲ್ಲಿ ಬರುತ್ತೆ ಅಲ್ಲಿಂದ ನಾವೊಂದು ಹೊರಿಸಾಂಟಲ್ ಲೈನ್ ಹಿಡಿತೀವಿ ಅದು 45 ಡಿಗ್ರಿ ಲೈನ್ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ಒಂದು ವರ್ಟಿಕಲ್ ಲೈನ್ ಹಿಡಿತೀವಿ ಈ ವರ್ಟಿಕಲ್ ಲೈನ್ ಅಲ್ಲಿ ನಮಗೆ ಅದ್ರದ್ದು ಬಿ ಇಂದ ಹಿಡ್ತಾ ಇದ್ರೆ ಫಸ್ಟ್ ಬಿ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಬಿ ಡಬಲ್ ಡ್ಯಾಶ್ ಅಲ್ಲಿ ಇರಬೇಕು ಬಿ ಡಬಲ್ ಡ್ಯಾಶ್ ಎಲ್ಲಿದೆ ಅಂತ ಗೊತ್ತಿಲ್ಲ ನಮ್ಗೆ ಈಗ ಅದನ್ನ ಡಿಸೈಡ್ ಮಾಡಕ್ಕೆ ನಾವು ಫ್ರಂಟ್ ವ್ಯೂ ಅಲ್ಲಿರೋ ಬಿ ಡ್ಯಾಶ್ ನ ನಾವು ಒಂದು ಹೊರಿಸಾಂಟಲ್ ಲೈನ್ ಹೇಳ್ಕೊಂಡ್ರೆ ಅದು ಎಲ್ಲಿ ಕಟ್ ಆಗುತ್ತೆ ಅಲ್ಲಿ ಏನಿರುತ್ತೆ ಇಲ್ಲಿ ಪಾಯಿಂಟ್ ಈ ಪಾಯಿಂಟ್ ಅಲ್ಲಿ ಬಿ ಡಬಲ್ ಡ್ಯಾಶ್ ಇರುತ್ತೆ ಬಟ್ ಸೇಮ್ ವೇ ನಾವು ಸೇಮ್ ಮ್ಯಾನರ್ ಅಲ್ಲಿ ನಾವು ಎ ಡ್ಯಾಶ್ ಮಾಡಬೇಕು ಇಲ್ಲಿ ನಾನು ಎ ಬಿ ಒಂದೇ ಲೈನ್ ಇರುತ್ತ ಎ ಇಂದ ಒಂದು ಹೊರಿಸಾಂಟಲ್ ಲೈನ್ ಎಳಿತೀವಿ ಅದು ಅಲ್ಲೇ ಇದೆ ಮತ್ತೆ ಬಿ ಅದೇ ಲೈನ್ ಅಲ್ಲಿ ಇದಾಗುತ್ತೆ ನೆಕ್ಸ್ಟ್ 45 ಡಿಗ್ರಿ ಲೈನ್ ಟಚ್ ಆಗಿದೆ ಅಲ್ಲಿ ಎಲ್ಲಿ ಇಂಟರ್ಸೆಕ್ಟ್ ಆಗಿದೆ ಅಲ್ಲಿಂದ ವರ್ಟಿಕಲ್ ಲೈನ್ ಎಳಿತೀವಿ ಅದು ಕೂಡ ಸೇಮ್ ಆಗುತ್ತೆ ಇಲ್ಲಿ ನೆಕ್ಸ್ಟ್ ಎ ಡ್ಯಾಶ್ ನಮ್ಗೆ ಇಲ್ಲಿ ಈ ವರ್ಟಿಕಲ್ ಲೈನ್ ಅಲ್ಲಿ ಎ ಡಬಲ್ ಡ್ಯಾಶ್ ಬರುತ್ತೆ ಆ ಎ ಡಬಲ್ ಡ್ಯಾಶ್ ಎಲ್ಲಿ ಬರುತ್ತೆ ಅಂತ ಡಿಸೈಡ್ ಮಾಡಕ್ಕೆ ನಾವು ಏನ್ ಮಾಡ್ತೀವಿ ಎಲ್ಲಿ ಬರಬೇಕು ಅಂತ ಗೊತ್ತು ಕಂಡಿಡಿಯೋಕ್ಕೋಸ್ಕರ ಫ್ರಂಟ್ ವ್ಯೂ ಲೆಂತ್ ಇಂದ ನಾವೇನ್ ಮಾಡ್ತೀವಿ ಒಂದು ಹೊರಿಸಾಂಟಲ್ ಲೈನ್ ಎಳಿತೀವಿ ಅದು ಎಲ್ಲಿ ಕಟ್ ಆಗುತ್ತೆ ಅದು ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಬರುತ್ತೆ ರೈಟ್ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಬರುತ್ತೆ ಈಗ ನನಗೆ ಫ್ರಂಟ್ ವ್ಯೂ ಅಲ್ಲಿ ಎ ಡ್ಯಾಶ್ ನನ್ನ ಹತ್ರ ಇದೆ ಈ ಕಡೆ ಲೆಫ್ಟ್ ವ್ಯೂ ಅಲ್ಲಿ ನೋಡಿದಾಗ ಲೆಫ್ಟ್ ಇಂದ ನೋಡಿದಾಗ ಎ ಡ್ಯಾಶ್ ನನ್ನ ಹತ್ರ ಇದೆ ಬಿ ಡ್ಯಾಶ್ ಪ್ರೊಫೈಲ್ ಪ್ಲೇನ್ ಹತ್ರ ಇದೆ ಅದಕ್ಕೆ ನಾವು ಬಿ ಡ್ಯಾಶ್ ನ ಬ್ರಾಕೆಟ್ ಅಲ್ಲಿ ಹಾಕ್ತೀವಿ ಅದರ ಅರ್ಥ ಏನು ಅಂತಂದ್ರೆ ಎ ಡಬಲ್ ಡ್ಯಾಶ್ ಮೊದಲು ಕಾಣುತ್ತೆ ಬಿ ಡಬಲ್ ಡ್ಯಾಶ್ ಹಿಂದೆ ಇದೆ ಅಂತ ಅರ್ಥ ಅಂದ್ರೆ ಫಸ್ಟ್ ನಮಗೆ ವಿಸಿಬಲ್ ಯಾವುದು ವಿಸಿಬಲ್ ಇಸ್ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಇಸ್ ನಾಟ್ ವಿಸಿಬಲ್ ಅಂತ ಅರ್ಥ ನಾವು ಲೆಫ್ಟ್ ಅಲ್ಲಿ ನೋಡಿದ್ರೆ ಎ ಡ್ಯಾಶ್ ನೋಡಿ ಎ ಡ್ಯಾಶ್ ಮಾಡಿದ್ರೆ ಬಿ ಡ್ಯಾಶ್ ಆಮೇಲೆ ಬರುತ್ತೆ ಇದು ನಮಗೆ ಲೆಫ್ಟ್ ವ್ಯೂ ಅಲ್ಲಿ ಒಂದ್ ವೇಳೆ ಯಾವ್ದು ಕಾಣಲ್ಲ ಯಾವ ವ್ಯೂ ಅಲ್ಲಿ ಕಾಣಲ್ಲ ಅದನ್ನ ನಾವು ಬ್ರಾಕೆಟ್ ಅಲ್ಲಿ ನಾರ್ಮಲಿ ಹಾಕ್ತೀವಿ ಓಕೆ ನಾರ್ಮಲ್ ಬ್ರಾಕೆಟ್ ಅಲ್ಲಿ ಹಾಕ್ತೀವಿ ಐ ಹೋಪ್ ಇದು ಪ್ರಾಬ್ಲಮ್ ನೀಟ್ ಆಗುತ್ತೆ ಅಂತ ಇಲ್ಲಿ ಮೇನ್ ಪಾಯಿಂಟ್ ನಾವು ಬಿಟ್ಕೋಬೇಕಿರೋದು ಅಂದ್ರೆ ಯಾವ ಪ್ಲೇನ್ ಅಲ್ಲಿ ಪ್ಯಾರಲ್ ಇರುತ್ತೆ ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಯಾವ ಪ್ಲೇನ್ ಪ್ಯಾರಲ್ ಇರುತ್ತೆ ಅಲ್ಲಿ ನಾವು ಏನೋ ಸ್ಟಾರ್ಟ್ ಮಾಡಬೇಕು ಅಲ್ಲಿಗೆ ನಮಗೆ ಟ್ರೂ ಲೆಂತ್ ಸಿಗುತ್ತೆ ಓಕೆ ಲೈನ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಲೈನ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂದ್ರೆ ಲೈನ್ ಯಾವ ಕೋನಲ್ಲಿ ಪರ್ಪೆಂಡಿಕ್ಯುಲರ್ ಆಗಲೇ ಹೇಳಿದ್ರೆ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂದ್ರೆ ಇಟ್ ಮೀನ್ಸ್ ದಟ್ ಇಟ್ ಇಸ್ ಪ್ಯಾರಲಲ್ ಟು ಅದರ್ ಪ್ಲೇಸ್ ಅದರ್ ಕ್ಲೋತ್ ಅಂತ ಅನ್ಸುತ್ತೆ ಎಚ್ ಪಿ ಮತ್ತೆ ಹೊರಿಸಾಂಟಲ್ ಪ್ಲೇನ್ ಅಂತ ಪ್ರೊಫೈಲ್ ಪ್ಲೇನ್ ಅದು ಪ್ಯಾರಲ್ ಆಗಿರುತ್ತೆ ಎಚ್ ಪಿ ವಿಪಿ ಸಪೋಸ್ ಈಗ ನಾನು ಲೈನ್ ಒಂದು ಲೈನ್ ಅಸ್ಯೂಮ್ ಮಾಡ್ಕೋತೀನಿ ಇದು ನಮ್ಮ ಫಸ್ಟ್ ಕ್ವಾಡ್ರಂಟಲ್ ಲೈನ್ ಇದೆ ಏನು ಫಸ್ಟ್ ಕ್ವಾಡ್ರಂಟ್ ತಗೊಂಡಿದ್ವಿ ಎ ಬಿ ಇಟ್ ಇಸ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಮಾಡಿದ್ವಿ ಈಗ ಎ ಬಿ ಪರ್ಪೆಂಡಿಕ್ಯುಲರ್ ಟು ವಿಪಿ ಇದ್ರೆ ಏನಾಗುತ್ತೆ ಅದು ನಾನು ಫ್ರಂಟ್ ವ್ಯೂ ಅಲ್ಲಿ ಅದು ಏನಾಗುತ್ತೆ ಡಾಟ್ ಕಾಣುತ್ತೆ ಫ್ರಂಟ್ ವ್ಯೂನ ಅದನ್ನು ಪ್ರೊಜೆಕ್ಟ್ ಮಾಡಿದ್ರೆ ನನಗೆ ಫ್ರಂಟ್ ವ್ಯೂ ಅಲ್ಲಿ ಡಾಟ್ ಕಾಣುತ್ತೆ ಎ ಡ್ಯಾಶ್ ಬಿ ಡ್ಯಾಶ್ ಓಕೆ ಆಲ್ವೇಸ್ ಯಾವ್ದಾದ್ರು ಲೈನು ಯಾವ್ದಾದ್ರು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಇದ್ರೆ ಅದ್ರ ವ್ಯೂ ಆಲ್ವೇಸ್ ಡಾಟ್ ಲೈನ್ ವ್ಯೂನೇ ಡಾಟ್ ಆಗುತ್ತೆ ಅದೇ ಅದು ಪ್ಯಾರಲಲ್ ಇದ್ದಾಗ ಅದರದ್ದು ಫುಲ್ ಲೆಂತ್ ಕಾಣುತ್ತೆ ಅಂದ್ರೆ ಟ್ರೂ ಲೆಂತ್ ಎಕ್ಸಾಕ್ಟ್ ಏನ್ ಲೆಂತ್ ಇದೆ ಅದು ಲೆಂತ್ ಕಾಣುತ್ತೆ ಫಾರ್ ಎಕ್ಸಾಂಪಲ್ ಟಾಪ್ ಅಲ್ಲಿ ಪ್ಯಾರಲಲ್ ಇದೆ ಅದು ಅದರದ್ದು ಏನೋ ಪ್ರೊಜೆಕ್ಟ್ ಆದ್ರೆ ಅದರದ್ದು ಟ್ರೂ ಲೆಂತ್ ಎ ಬಿ ಎಷ್ಟು ಲೆಂತ್ ಇತ್ತು ಅದೇ ಲೆಂತ್ ಏನಾಗುತ್ತೆ ಟಾಪ್ ಲೆಂತ್ ಆಗುತ್ತೆ ಎ ಬಿ ಆಗುತ್ತೆ ಓಕೆ ಎ ಬಿ ಆಗುತ್ತೆ ದಿಸ್ ಇಸ್ ದ ರಿಕ್ವೈರ್ಡ್ ವ್ಯೂ ನಾನು ಇದನ್ನ ತಿರ್ಸಿದ್ರೆ ರೊಟೇಟ್ ಮಾಡಿದ್ರೆ ಏನ್ ಕಾಣುತ್ತೆ ಅದು ಈ ರೀತಿ ಕಾಣುತ್ತೆ ಇನ್ನು ಎ ಬಿ ಲೈನ್ ಕೆಳಗಡೆ ಇದೆ ಅದನ್ನ ಪ್ರೊಜೆಕ್ಟ್ ಮಾಡಿದ್ರೆ ಡಾಟ್ ಲೈನ್ ಡಾಟ್ ಬಂದಿದೆ ಅದು ಎ ಡ್ಯಾಶ್ ಬಿ ಡ್ಯಾಶ್ ಬಿ ಡ್ಯಾಶ್ ಆಗಿದೆ ಇದನ್ನ ನಾನು ರೊಟೇಟ್ ಮಾಡಿದ್ರೆ ಈಗ ನಾನು ನನಗೆ ಫೇಸ್ ಆಗುವಂಗೆ ನನ್ನ ರೊಟೇಟ್ ಮಾಡಿದ್ರೆ ನನಗೆ ಈ ರೀತಿ ಇದು ವ್ಯೂ ನಮಗೆ ರಿಕ್ವೈರ್ಡ್ ವ್ಯೂ ಆಕ್ಚುಲಿ ಇದು ರಿಕ್ವೈರ್ಡ್ ವ್ಯೂ ಓಕೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಇದ್ರ ಮೇಲೆ ಲೈನ್ ಎಂ ಎನ್ ನೋಡಿ ಎಂ ಎನ್ ಕೊಟ್ಟಿದ್ದಾರೆ ನಾವು ಏನ್ ಲೈನ್ ನ ಡೆಸಿಗ್ನೇಷನ್ ಮಾಡಿರ್ತಾರೆ ಅದೇ ಲೈನ್ ನಾವು ಕೂಡ ಪ್ರಾಬ್ಲಮ್ ಡೆಸಿಗ್ನೇಟ್ ಮಾಡಬೇಕು ಈ ಲೈನ್ ಎಂ ಎನ್ ಆಫ್ ಲೆಂತ್ 75 mm ಇಸ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಓಕೆ ಲೈನ್ ಪ್ಯಾರಲಲ್ ಟು ಎಚ್ ಪಿ ಅಂಡ್ ಪರ್ಪೆಂಡಿಕ್ಯುಲರ್ ಟು
VP. A point M is 90 mm in front of VP and 25 mm above HP. You can draw its projection. First, 90 mm in front of VP and 25 above HP. Point M is a point. That point is the first thing mark. Given data M, point M is 25 mm above HP and 90 mm in front of VP. And line MN is parallel to HP and perpendicular to VP. And VP is dot karnate, parallel to HP is true length. Karnate. True length MN is equal to 75 mm. Now, we will start with the problem. Na, parallel to HP is top with the start model problem. Modlo, XY and VP HP na mark. Na. Then, first length is 90 mm in front of VP. That is top. 25 mm above HP is L. Karnate. Vertical plane, that is front view alli kanutte 25 mm above HP front view alli kanutte ee m na nan point mark madidini antadre small small m capital m mark madidini alli m dash na kuda adhe line adhe nervagi projector line haki yena onde line projector line haki nam mark madkobeku illi projector line aamale agare modlu projector line hakonde m dash na mark madidre thumba olladu okay namge one one locate madidini nam m idu projection of points problem tara ide m mark top view ga point m madidini M dash top front view M dash mark model. Okay, next next ಇಲ್ಲಿ ಏನ ಮಾಡಬೇಕು ಅಂತಂದ್ರೆ ಈಗ ನಮಗೆ ಟೂ ಲೆಂತ್ ಎಲ್ ಸಿಗುತ್ತೆ ಟಾಪ್ ಎಲ್ ಸಿಗುತ್ತೆ ಯಾಕಂದ್ರೆ ಪ್ಯಾರಲಲ್ ಟು ಎಚ್ಪಿ ಇದೆ ಅಲ್ಲಿ ಎಂ ಇಂದ ಎನ್ ಹಾಕಬೇಕು ಅಂದ್ರೆ ಎನ್ ಟೂ ಲೆಂತ್ ಎಷ್ಟು ಇದೆ 75 mm ಎಂ ಇಂದ 75 mm ಲೆಂತ್ ಲೈನ್ ನ ನಾವು ಮಾರ್ಕ್ ಮಾಡೋಣ 75 mm ಲೆಂತ್ ಲೈನ್ ನ ಮಾರ್ಕ್ ಮಾಡೋಣ ಏನಂದ್ರೆ ಪ್ಯಾರಲಲ್ ಟು ಎಚ್ಪಿ ಇದೆ ಏನು ಪರ್ಪೆಂಡಿಕ್ಯುಲರ್ ಟು ವಿಪಿ ಇದೆ ಪ್ಯಾರಲಲ್ ಟು ಎಚ್ಪಿ ಇದೆ ಪರ್ಪೆಂಡಿಕ್ಯುಲರ್ ಆಗಿ ನಾವು ಏನ್ ಮಾಡ್ತೀವಿ ಏನು ಈ ರೀತಿ ಪರ್ಟಿ ಲಾಸ್ಟ್ ಹಿಂದಿನ ಹಿಂದಿನ ಸ್ಲೈಡ್ ಅಲ್ಲಿ ನೋಡಿದ್ವಿ ಯಾವ ರೀತಿ 3D ವ್ಯೂ ಡೈಗ್ರಾಮ್ ಅಲ್ಲಿ ಹೇಗೆ ಅದರದ್ದು ಪ್ರೊಜೆಕ್ಟ್ ಆಗ್ತದೆ ಅಂತ ಹೇಗೆ ಕಾಣುತ್ತೆ ಅಂತ ಎಮ್ ಅನ್ನ ಡಾಟ್ ಮಾಡಿ ಎನ್ ನ ಲೊಕೇಟ್ ಮಾಡಿ ಯಾಕಂದ್ರೆ ಟ್ರೂ ಲೆಂತ್ ಕಾಣ್ತಿದ್ರೆ ನಾವು ಎನ್ ನ ಲೊಕೇಟ್ ಮಾಡೋದು ವಿಚ್ ಇಸ್ 15 mm ಅಬೌಟ್ ಅಲ್ಲ ಟ್ರೂ ಲೆಂತ್ ತೋರಿಸ್ತಾರೆ ಅದು ಟ್ರೂ ಲೆಂತ್ ಎಷ್ಟಿದೆ 75 mm ಟ್ರೂ ಲೆಂತ್ ನ ತೋರಿಸ್ಬೇಕು ಆಕ್ಚುಲಿ ಓಕೆ ಇದನ್ನೇ ನಾನು ಮೇಲ್ಗಡೆ ಎನ್ ನಾನು ಮೇಲ್ಗಡೆ ಪ್ರೊಜೆಕ್ಟ್ ಮಾಡಿದ್ರೆ ಎನ್ ನಾನು ಮೇಲ್ಗಡೆ ಪ್ರೊಜೆಕ್ಟ್ ಮಾಡಿದ್ರೆ ಏನಾಗುತ್ತೆ ಎನ್ ಎನ್ ಬರುತ್ತೆ ಸೇಮ್ ಆ ಸ್ಟ್ರೇಟ್ ಲೈನ್ ಎಲ್ಲಿ ಎಲ್ಲಿರುತ್ತೆ ಅಲ್ಲಿ ಯಾಕಂದ್ರೆ ಪ್ಯಾರಲಲ್ ಟು ಎಚ್ ಪಿ ಇದ್ರೆ ಪ್ಯಾರಲಲ್ ಟು ಎಚ್ ಪಿ ಇದ್ರೆ ಎಮ್ ಎನ್ ಏನು ಎಮ್ ಎನ್ ಡ್ಯಾಶ್ ಅದು ಎಮ್ ಡ್ಯಾಶ್ ಎನ್ ಡ್ಯಾಶ್ ಏನಿದೆ ಎಲ್ಲಿ ಇರೋದು ಫ್ರಂಟ್ ವ್ಯೂ ಇರೋದು ಅದು ಒಂದೇ ಲೈನ್ ಒಂದೇ ನೇರವಾಗಿ ಇರುತ್ತೆ ಎಮ್ ಅನ್ನು 25 mm above HP ಇದ್ರೆ ಎನ್ ಕೂಡ ಎನ್ ಡ್ಯಾಶ್ ಕೂಡ 25 mm above HP ನೇ ಇರುತ್ತೆ ಎಮ್ ಡ್ಯಾಶ್ ಎನ್ ಡ್ಯಾಶ್ ಎರಡು ಕೂಡ 25 mm ಇರುತ್ತೆ ಯಾಕಂದ್ರೆ ಪರ್ಪೆಂಡಿಕ್ಯುಲರ್ ಇರುತ್ತೆ ಒಂದೇ ಪಾಯಿಂಟ್ ಅಲ್ಲಿ ಇರುತ್ತೆ ಪಾಯಿಂಟ್ ಅಲ್ಲೇ ಕಾಣುತ್ತೆ ಫ್ರಂಟ್ ವ್ಯೂ ದಿಸ್ ಇಸ್ ಟಾಪ್ ಈ ಟಾಪ್ ವ್ಯೂ ಈಸ್ ಈಕ್ವಲ್ ಟು 275 mm ಯಾಕೆ ಅಂತಂದ್ರೆ ವೈ ಬಿಕಾಸ್ ಇಟ್ ಇಸ್ ಪ್ಯಾರಲಲ್ ಟು ಎಚ್ ಪಿ ಎಲ್ಲಿ ಪ್ಯಾರಲ್ ಇರುತ್ತೆ ಅಲ್ಲಿ ನಮಗೆ ಟ್ರೂ ಲೆನ್ಸ್ ಸಿಗುತ್ತೆ ಎಲ್ಲಿ ಪರ್ಪೆಂಡಿಕ್ಯುಲರ್ ಇರುತ್ತೆ ಅಲ್ಲಿ ನಮಗೆ ಡಾಟ್ ಕಾಣುತ್ತೆ ನೆಕ್ಸ್ಟ್ ಪ್ರಾಬ್ಲಮ್ ದ ಲೈನ್ ಎ ಬಿ ಇಸ್ 780 mm ಲಾಂಗ್ ಇಸ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂದ್ರೆ ಇಟ್ ವಿಲ್ ಬಿ ಪ್ಯಾರಲಲ್ ಟು ಎಚ್ ಪಿ ಅಂಡ್ ಪ್ರೊಫೈಲ್ ಪ್ಲೇನ್ ಅಂತ ಆಯ್ತು ದ ಪಾಯಿಂಟ್ ಬಿ ಇಸ್ 50 mm 55 mm ಅಬೋವ್ ಎಚ್ ಪಿ ಅಂಡ್ 30 mm ಇನ್ ಫ್ರಂಟ್ ಆಫ್ ವಿಪಿ ಅಂಡ್ 55 mm ಇನ್ ಫ್ರಂಟ್ ಆಫ್ ರೈಟ್ ಪ್ರೊಫೈಲ್ ಪ್ಲೇನ್ ಈ ಪಾಯಿಂಟ್ ಬಿ ನ ಮೊದಲು ಲಾಗ್ ಅಪ್ಡೇಟ್ ಮಾಡಬೇಕು ಓಕೆ ಫಸ್ಟ್ ಏನ್ ಮಾಡೋಣ ಪಾಯಿಂಟ್ ಬಿ ಇನ್ 55 mm ಅಬೋವ್ ಎಚ್ ಪಿ ಅಂದ್ರೆ ಟಾಪ್ ಫ್ರಂಟ್ ವ್ಯೂ ಬರುತ್ತೆ 30 mm ಇನ್ ಫ್ರಂಟ್ ಆಫ್ ವಿಪಿ ಅನ್ನೋದು ಏನ್ ಬರುತ್ತೆ ಫ್ರಂಟ್ ವ್ಯೂ ಬರುತ್ತೆ ಅದನ್ನ ಮೊದಲು ಬಿ ನ ಪಾಯಿಂಟ್ ಕಟ್ ಮಾಡೋಣ ಬಿ ಅದನ್ನ ಪ್ರೊಜೆಕ್ಟರ್ ಲೈನ್ ಹೇಳ್ಕೊಂಡ್ರೆ ಮೇಲ್ಗಡೆ ನಮಗೆ ಬಿ ಡ್ಯಾಶ್ ಸಿಗುತ್ತೆ ನಮಗೆ ಬಿ ಸಿಕ್ಕಿದೆ ಈಗ ಇಟ್ ಈಸ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂತ ವಿಪಿ ಅಂತಂದ್ರೆ ಎ ಬಿ ಡ್ಯಾಶ್ ಅಲ್ಲಿ ಅಲ್ಲೇ ಎ ಡ್ಯಾಶ್ ಇರಬೇಕು ಅಂದ್ರೆ ಎ ಡ್ಯಾಶ್ ಇರಬೇಕು ಅದನ್ನ ಆಮೇಲೆ ನೋಡೋಣ ಮೊದಲು ಪರ್ಪೆಂಡಿಕ್ಯುಲರ್ ಲೈನ್ ಬಿ ಇಂದ ಪರ್ಪೆಂಡಿಕ್ಯುಲರ್ ಲೈನ್ ಏನಿದೆ ಟ್ರೂ ಲೆಂತ್ ಲೈನ್ ಎಟಿಎಂ ಏನ್ ಲೈನ್ ಇದೆ ಅದನ್ನ ಫಸ್ಟ್ ಡ್ರಾ ಮಾಡ್ಕೊಂಡು ಎಟಿಎಂ ಲೆಂತ್ ಗೆ ಟ್ರೂ ಲೆಂತ್ ಲೈನ್ ಡ್ರಾ ಮಾಡ್ಕೊಳ್ಳೋಣ ನಮ್ಗೆ ಅವಾಗ ಏನ್ ಸಿಗುತ್ತೆ ಎ ಬಿ ಟ್ರೂ ಲೆಂತ್ ಸಿಗುತ್ತೆ ಇದೆ ಗೊತ್ತಿದೆ ಹಾಕಿದ್ರೆ ಟಾಪ್ ಲೆಂತ್ ಅಲ್ಲೂ ಪ್ಯಾರಲ್ ಇರೋದ್ರಿಂದ ಅದು ಟ್ರೂ ಲೆಂತ್ ಅದೇ ಬರುತ್ತೆ ಅಲ್ಲಿ ನಮ್ಮ ಟಾಪ್ ಲೆಂತ್ ಇಸ್ ಈಕ್ವಲ್ ಟು ಟ್ರೂ ಲೆಂತ್ ಆಗುತ್ತೆ ಈಗ ಏನ ಮಾರ್ಕ್ ಮಾಡಬೇಕು ಏನ ಮೇಲ್ಗಡೆ ಪ್ರೊಜೆಕ್ಟ್ ಮಾಡ್ಕೊಂಡು ಹೋದ್ರೆ ಮೇಲ್ಗಡೆ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ ಎ ಡ್ಯಾಶ್ ಸಿಗುತ್ತೆ ಯಾಕಂದ್ರೆ ಅಲ್ಲಿ ಪಾಯಿಂಟ್ ಏನಿದೆ ಫ್ರಂಟ್ ವ್ಯೂ ಪಾಯಿಂಟ್ ಏನಿದೆ ಅದು ಒಂದೇ ಪಾಯಿಂಟ್ ಅಲ್ಲಿ ಇರೋದ್ರಿಂದ ಅದನ್ನ ನಮಗೆ ಒಂದೇ ಪಾಯಿಂಟ್ ಅಲ್ಲಿ ಪರ್ಪೆಂಡಿಕ್ಯುಲರ್ ಇರೋದ್ರಿಂದ ಅದು ಸೇಮ್ ಪಾಯಿಂಟ್ ಅಲ್ಲಿ ಎ ಡ್ಯಾಶ್ ಬಿ ಡ್ಯಾಶ್ ಕಾಣುತ್ತೆ ಅದು ಫ್ರಂಟ್ ವ್ಯೂ ಆಗುತ್ತೆ ನೆಕ್ಸ್ಟ್ ನಮಗೆ ಟಾಪ್ ವ್ಯೂ ಅಲ್ಲಿ ಏನು ಟಾಪ್ ವ್ಯೂ ಅಲ್ಲಿ ನೋಡಿದ್ರೆ ಬಿ ಏನಿದೆ ಅದು ನಮ್ಗೆ ಎ ಕಾಣೋದ್ರಿಂದ ಫ್ರಂಟ್ ವ್ಯೂ ಅಲ್ಲಿ ಎ ಕಾಣೋದ್ರಿಂದ ಬಿ ಡ್ಯಾಶ್ ನಮ್ಗೆ ಕಾಣಲ್ಲ ಬಿ ಹಿಂದೆ ಇರುತ್ತೆ ಪ್ರೊಫೈಲ್ ಪ್ಲೇನ್ ಅಂದ್ರೆ ವರ್ಟಿಕಲ್ ಪ್ಲೇನ್ ಹತ್ರ ಇರೋದು ಬಿ ಯಾವುದು ಬಿ ಡ್ಯಾಶ್ ವರ್ಟಿಕಲ್ ಪ್ಲೇನ್ ಹತ್ರ ಇರೋದ್ರಿಂದ ಎ ನಮಗೆ ಅಬ್ಸರ್ವರ್ ಹತ್ರ ಇರೋದ್ರಿಂದ ಅದನ್ನ ನಾವು ಬಿ ಡ್ಯಾಶ್ ನ ನಾವು ಬ್ರಾಕೆಟ್ ಅಲ್ಲಿ ಹಾಕ್ತೀವಿ ನೆಕ್ಸ್ಟ್
55 in front of right triple plane kodidare 55 in front of right triple plane now x1 y1 plane tegebeku 45 degree line draw madbeku elli 45 degree line madbeku elli top iruthe alli adjacent side alli na 45 degree line draw madbeku nenpittkoli this is very important profile plane right triple plane agide rpp antane baribodu iga first nu nanu en martini illi a inda nanage a double dash na mark madbeku iga illi profile plane illi a double dash idu adanna nam locate madakoskara a inda ondu horizontal line na helkotini ಹಾಗೆ ನೆಕ್ಸ್ಟ್ ಎ ಡಬಲ್ ಡ್ಯಾಶ್ ಇಂದ ಒಂದು ಹಾರಿಜಾಂಟಲ್ ಲೈನ್ ಎಳ್ಕೋಬಹುದು ಓಕೆ ಈ ಮೊದಲು ಬಿ ಲೊಕೇಟ್ ಮಾಡೋಣ ಬಿ ಇಂದ ಒಂದು ಹಾರಿಜಾಂಟಲ್ ಲೈನ್ ಎಳ್ಕೋಬೇಕು ಎಲ್ಲಿ ಆ 45 ಡಿಗ್ರಿ ಲೈನ್ ಅಲ್ಲಿ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ಒಂದು ವರ್ಟಿಕಲ್ ಲೈನ್ ಎಳಿಬೇಕು ನಾವು ಆಲ್ರೆಡಿ ಈಗ ಬಿ ಡ್ಯಾಶ್ ಅಂತ ಹೇಳ್ಕೊಂಡಿದ್ದೀವಿ ಅದನ್ನೇ ಮಾಡೋಣ ಎಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ ಅಲ್ಲಿ ಬಿ ಡಬಲ್ ಡ್ಯಾಶ್ ಸಿಗುತ್ತೆ ನಮಗೆ ನೋಡಿ ಇಲ್ಲಿ ಬಿ ಇಂದ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಬಿ ಇಂದ ಒಂದು ಹಾರಿಜಾಂಟಲ್ ಲೈನ್ ಎಳ್ಕೋಬೇಕು 45 ಡಿಗ್ರಿ ಲೈನ್ ಗೆ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ವರ್ಟಿಕಲ್ ಲೈನ್ ಆಮೇಲೆ ಬಿ ಡಬಲ್ ಬಿ ಡ್ಯಾಶ್ ಇಂದ ಏನು ನಮಗೆ ಬಿ ಡಬಲ್ ಬಿ ಡ್ಯಾಶ್ ಅಲ್ಲಿರುತ್ತೆ ಅಲ್ಲಿಂದ ಒಂದು ಹಾರಿಜಾಂಟಲ್ ಲೈನ್ ವರ್ಟಿಕಲ್ ಲೈನ್ಗೆ ಕಟ್ ಆಗೋ ತರ ರೀತಿಯಲ್ಲಿ ಹೇಳಿದ್ರೆ ಆ ಪಾಯಿಂಟ್ ಅಲ್ಲಿ ನಮ್ಗೆ ಏನು ಸಿಗುತ್ತೆ ಬಿ ಡಬಲ್ ಡ್ಯಾಶ್ ಸಿಗುತ್ತೆ ಓಕೆ ಸೇಮ್ ಮ್ಯಾನರ್ ಎ ಡಬಲ್ ಡ್ಯಾಶ್ ಏನ ಕಂಡಿಬೇಕು ಅಂತಂದ್ರೆ ಸೇಮ್ ಅಲ್ಲಿ ಎ ಇಂದ ನಾವು ಒಂದು ಹಾರಿಜಾಂಟಲ್ ಲೈನ್ ಎಳಿಬೇಕು ಅದು 45 ಡಿಗ್ರಿಗೆ ಕಟ್ ಆಗುತ್ತೆ ಆ 45 ಡಿಗ್ರಿಯಿಂದ ವರ್ಟಿಕಲ್ ಲೈನ್ ಎಳಿಬೇಕು ಆ ವರ್ಟಿಕಲ್ ಲೈನ್ ಎಳೆದಾದ್ಮೇಲೆ ಅಲ್ಲಿ ಅಲ್ಲಿಗೆ ಹೋಗಿ ಏನು ಎ ಡ್ಯಾಶ್ ಇಂದ ಹೋಗಿ ಒಂದು ಹಾರಿಜಾಂಟಲ್ ಲೈನ್ ಹೇಳಿದ್ರೆ ಅದು ಎಲ್ಲಿ ಕಟ್ ಆಗುತ್ತೆ ಅಲ್ಲಿಗೆ ನಮಗೆ ಬಿ ಡಬಲ್ ಡ್ಯಾಶ್ ಸಿಗುತ್ತೆ ಈ ಎ ಡಬಲ್ ಡ್ಯಾಶ್ ಸಿಗುತ್ತೆ ಆಮೇಲೆ ಬಿ ಡಬಲ್ ಡ್ಯಾಶ್ ಮತ್ತೆ ಎ ಡಬಲ್ ಡ್ಯಾಶ್ ನ ನಾವು ಜಾಯಿನ್ ಮಾಡಿದ್ರೆ ನಮಗೆ ಏನು ಯಾವುದು ಲೆಫ್ಟ್ ವ್ಯೂ ನಮಗೆ ಸಿಗುತ್ತೆ ಲೆಫ್ಟ್ ವ್ಯೂ ಸಿಗುತ್ತೆ ಓಕೆ ಇಲ್ಲಿ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ 80 ಎಂಎಂ ಲೆಂತ್ ಇರುತ್ತದೆ ಯಾಕಂದ್ರೆ ಅದು ಪ್ಯಾರಲಲ್ ಟು ಪ್ರೊಫೈಲ್ ಪ್ಲೇನ್ ಇದೆ ಪರ್ಪೆಂಡಿಕ್ಯುಲರ್ ಟು ಒನ್ ಪ್ಲೇನ್ ಇದ್ರೆ ಇನ್ನ ಎರಡು ಪ್ಲೇನ್ ಅದು ಪ್ಯಾರಲ್ ಇದ್ದೇ ಇರುತ್ತಲ್ವ ಆ ಪ್ಯಾರಲ್ ಇದ್ರೆ ಅಲ್ಲಿ ಎರಡು ಕಡೆ ಟ್ರೂ ಲೆನ್ ಸಿಕ್ಕೇ ಸಿಗುತ್ತೆ ಅಲ್ಲೂ ಕೂಡ ಅಲ್ಲಿ ಟ್ರೂ ಲೆಂತ್ ಅಲ್ಲೇ ಏನು ಟ್ರೂ ಲೆಂತ್ ಇರುತ್ತೆ ಓಕೆ ದಿಸ್ ಇಸ್ ಹೌ ವಿ ಹ್ಯಾವ್ ಟು ಸಾಲ್ವ್ ದ ಪ್ರಾಬ್ಲಮ್ ನೆಕ್ಸ್ಟ್ ಪ್ರಾಬ್ಲಮ್ ಎ ಲೈನ್ ಎ ಬಿ 50 ಎಂಎಂ ಲಾಂಗ್ ಇಸ್ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂಡ್ ಒನ್ ಎಂಡ್ ಟಚಿಂಗ್ ವಿಪಿ ಅಂಡ್ ಪಾಯಿಂಟ್ ಎ ಇಸ್ ಆನ್ ವಿಪಿ ಅಂಡ್ 30 ಎಂಎಂ ಅಬೋವ್ ಎಚ್ಪಿ ಡ್ರಾ ದ ಪ್ರೊಜೆಕ್ಷನ್ ಆಫ್ ಲೈನ್ ಫಸ್ಟ್ ಗಿವನ್ ಡೇಟಾ ಬರ್ಕೊಳ್ಳೋಣ ಟ್ರೂ ಲೆಂತ್ ಏನು 50 mm 50 mm ಟ್ರೂ ಲೆಂತ್ ಪಾಯಿಂಟ್ ಎ ಇಸ್ ಆನ್ ಎಚ್ ಪಿ ಆನ್ ವಿ ಪಾಯಿಂಟ್ ಇಸ್ ಆನ್ ವಿ ಪಿ ಅಂಡ್ 30 mm ಅಬೌವ್ ಎಚ್ ಪಿ ಓಕೆ 30 mm ಅಬೌವ್ ಎಚ್ ಪಿ ಲೈನ್ ಈಸ್ ಪರ್ಪೆಂಡಿಕ್ಯುಲರ್ ಟು ವಿ ಪಿ ಅಂತ ಹೇಳಿದ್ರೆ ಲೈನ್ ಇಸ್ ಪರ್ಪೆಂಡಿಕ್ಯುಲರ್ ಟು ವಿ ಪಿ ಇಲ್ಲಿ ಸ್ವಲ್ಪ ಏನು ಪಾಯಿಂಟ್ ಟಚ್ ಆದ್ರೆ ಹೇಗೆ ಕಾಣುತ್ತೆ ಅನ್ನೋ ಒಂದು ಪ್ರಾಬ್ಲಮ್ ಮಾಡೋಣ ಇಲ್ಲಿ ಏನ್ ಹೇಳ್ತಿದ್ದಾರೆ ಪಾಯಿಂಟ್ ಎ ಇಸ್ ಟಚಿಂಗ್ ವಿ ಪಿ ಒಂದು ವಿ ಪಿ ಟಚ್ ಆಗಬೇಕು ವಿ ಎ ಅಂಡ್ 30 ಎಂ ಎಂ ಅಬೌವ್ ಎಚ್ ಪಿ ಇರಬೇಕು ಅಂಡ್ ಲೈನ್ ಈಸ್ ಪರ್ಪೆಂಡಿಕ್ಯುಲರ್ ಟು ವಿ ಪಿ ಪರ್ಪೆಂಡಿಕ್ಯುಲರ್ ಟು ವಿ ಪಿ ಅಂತಂದ್ರೆ ಇಟ್ ವಿಲ್ ಬಿ ಪ್ಯಾರಲಲ್ ಟು ಎಚ್ ಪಿ ಅಂಡ್ ಪ್ರೊಫೈಲ್ ಪ್ಲೇನ್ ಆಯ್ತು ಮೊದಲು ಎಚ್ ಪಿ ವಿ ಪಿ ಮಾಡ್ಕೊಂಡು ಎಕ್ಸ್ ಪೈ ಲೈನ್ ಮಾರ್ಕ್ ಮಾಡಿಕೊಂಡು ಫಸ್ಟ್ ಒಂದು ಪಾಯಿಂಟ್ ನ ಒಂದು ಪ್ರೊಜೆಕ್ಟ್ ಲೈನ್ ಹೇಳ್ಕೊಂಡು ಅಲ್ಲಿ ಪಾಯಿಂಟ್ ಮಾರ್ಕ್ ಮಾಡೋಣ ಯಾಕಂದ್ರೆ ಪಾಯಿಂಟ್ ಎ ಈಸ್ ಟಚಿಂಗ್ ವಿ ಪಿ ಇದೆ ಆನ್ ವಿ ಪಿ ಇದೆ ಅಂದ್ರೆ ಇನ್ ಫ್ರಂಟ್ ಆಫ್ ವಿ ಪಿ ಇರಬಹುದು ಅಂದ್ರೆ ಕೆಳಗೆ ಟಾಪ್ ಅದನ್ನ ಟಾಪ್ ಯು ಮಾಡುತ್ತೆ ಟಾಪ್ ಯು ಆಗುತ್ತೆ ಅಂದ್ರೆ ಇಟ್ ವಿ ಟಚಿಂಗ್ ವಿ ಪಿ ಅಂಡ್ ಇನ್ ಅಬೌವ್ 30 ಎಂಎಂ ಅಬೌವ್ ಎಚ್ ಪಿ ಅಂದ್ರೆ ನಮ್ಗೆ ಇಲ್ಲಿ ಕಡೆ ಫ್ರಂಟ್ ವೀಲ್ ಕಾಣುತ್ತೆ 30 ಎಂಎಂ ಅಬೌವ್ ಎಚ್ ಪಿ ನಮ್ಮ ಪಾಯಿಂಟ್ ಏನಿರುತ್ತೆ ಅದು ಎ ಅಲ್ಲಿ ಅಲ್ಲಿ ಡಾಟ್ ಪ್ರೊಜೆಕ್ಟರ್ ಲೈನ್ ಏನ್ ಪ್ರೊಜೆಕ್ಟ್ ಇರುತ್ತೆ ಅಲ್ಲೇ ನಮ್ಗೆ ಏನ್ ಸಿಗುತ್ತೆ ಎ ಡ್ಯಾಶ್ ಸಿಗುತ್ತೆ ಎ ಡ್ಯಾಶ್ ಸಿಗುತ್ತೆ ಪರ್ಪೆಂಡಿಕ್ಯುಲರ್ ಟು ವಿ ಪಿ ಇರೋದ್ರಿಂದ ಎ ಡ್ಯಾಶ್ ಬಿ ಡ್ಯಾಶ್ ಅಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ ದೆನ್ ಟ್ರೂ ಲೆಂತ್ ಎಲ್ಲಿ ಕಾಣುತ್ತೆ ಅಂದ್ರೆ ಅದು ಪರ್ಪೆಂಡಿಕ್ಯುಲರ್ ಟು ವಿ ಪಿ ಇದ್ರೆ ಇನ್ನ ಎರಡು ಪ್ಲೇನ್ಗೆ ಪ್ಯಾರಲ್ ಇರುತ್ತೆ ಅಂತಾಯ್ತು ಅಂದ್ರೆ ಪ್ಯಾರಲಲ್ ಟು ಎಚ್ ಪಿ ಅಂತಾಯ್ತು ಪ್ಯಾರಲಲ್ ಟು ಎಚ್ ಪಿ ಅಂದ್ರೆ ಟಾಪ್ ವ್ಯೂಲ್ ನಮಗೆ ಫುಲ್ ಲೆಂತ್ ಕಾಣಬೇಕು ಫುಲ್ ಲೆಂತ್ ಅಂದ್ರೆ ಟ್ರೂ ಲೆಂತ್ ನಮಗೆ ಎಲ್ಲಿ ಕಾಣುತ್ತೆ 50 ಎಂ ಲೆಂತ್ ನಮಗೆ ಟಾಪ್ ವ್ಯೂ ಲೆಂತ್ ಫುಲ್ ಲೆಂತ್ ಕಾಣುತ್ತೆ ಓಕೆ ಟ್ರೂ ಲೆಂತ್ ನ ಜಾಯಿನ್ ಮಾಡಿ ಇದು ರಿಕ್ವೈರ್ಡ್ ಲೈನ್ ಎ ಬಿ ಈಸ್ ಎ ರಿಕ್ವೈರ್ಡ್ ಟಾಪ್ ವ್ಯೂ ಅಥವಾ ಟಾಪ್ ವ್ಯೂ ಲೆಂತ್ ಅದು ಎರಡು ಈಕ್ವಲ್ ಆಗಿದೆ ಯಾಕೆ ಟಾಪ್ ವ್ಯೂ ಲೆಂತ್ ಮತ್ತೆ ಟ್ರೂ ಲೆಂತ್ ಎರಡು ಈಕ್ವಲ್ ಯಾಕಂದ್ರೆ ಪ್ಯಾರಲಲ್ ಟು ಏನಿದೆ ಎಚ್ ಪಿ ಇದೆ ಟಾಪ್ ವ್ಯೂ ಲೆಂತ್ ಇಸ್ಕೊಂಡು ಟ್ರೂ ಲೆಂತ್ ನೆಕ್ಸ್ಟ್ ಟೈಪ್ ಆಫ್ ಪ್ರಾಬ್ಲಮ್ ಅಂದ್ರೆ ವೆನ್ ಲೈನ್ ಇಸ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂಡ್ ಅಫ್ ಕೋರ್ಸ್ ಇಟ್ ವಿಲ್ ಬಿ ಪ್ಯಾರಲಲ್ ಟು ಅದರ್ ಪ್ಲೇಸ್ ಯಾವ್ದು ಅದರ್ ಪ್ಲೇಸ್ ಅಂದ್ರೆ ವಿ ಪಿ ಮತ್ತೆ ಪ್ರೊಫೈಲ್ ಪ್ಲೇನ್ಗೆ ಅದು ಪ್ಯಾರಲ್ ಆಗುತ್ತೆ ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಇದ್ದಾಗ ಅದು ವಿ ಪಿ ಮತ್ತೆ ಪ್ರೊಫೈಲ್ ಪ್ಲೇನ್ಗೆ ಪ್ಯಾರಲ್ ಯಾವ ನಾನು ಆಗಲೇ ಹೇಳಿದೆ ಯಾವ ಪ್ಲೇನಿಗೆ ಅದು ಪರ್ಪೆಂಡಿಕ್ಯುಲರ್ ಇರುತ್ತೆ ಅದು ಇನ್ನ ಎರಡು ಪ್ಲೇನಿಗೆ ಅದೇನು ಇರುತ್ತೆ ಪ್ಯಾರಲ್ ಆಗಿರುತ್ತೆ ಅದು ಓಕೆ ದಿಸ್ ಸಿಂಪಲ್ ಏನು ಸ್ಟ್ರಾಟಜಿ ಅಷ್ಟೇ ಅದನ್ನ ದೆಂತಲ್ ತಲೆಬೇಕು ಯಾವ ಪ್ಲೇನ್ ಪರ್ಪೆಂಡಿಕ್ಯುಲರ್ ಇರುತ್ತೆ ಅದು ಇನ್ನ ಎರಡು ಪ್ಲೇನ್ಗೆ ಪ್ಯಾರಲ್ ಆಗಿರುತ್ತೆ ಓಕೆ ಇದನ್ನ ವಿ ಹ್ಯಾವ್ ಟು ರಿಮೆಂಬರ್ ದಿಸ್ ಮತ್ತೆ ಎಲ್ಲಿ ಪ್ಯಾರಲ್ ಇರುತ್ತೆ ನಮ್ಗೆ ಅಲ್ಲಿ ಟ್ರೂ ಲೆನ್ ಸಿಗುತ್ತೆ ಎಲ್ಲಿ ಪರ್ಪೆಂಡಿಕ್ಯುಲರ್ ಇರುತ್ತೆ ಅಲ್ಲಿ ನಮ್ಗೆ ಡಾಟ್ ಸಿಗುತ್ತೆ ಇದು ಸಿಂಪಲ್ ಓಕೆ ಈಗ ಪ್ಯಾರಲ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂದ್ರೆ ನಮ್ಗೆ ಟಾಪ್ ಏನ್ ಬರುತ್ತೆ ಡಾಟ್ ಬರುತ್ತೆ ಅಂತ ಆಯ್ತು ಮೊದಲು ಟಾಪ್ ಯು ಹಾಕೋಣ ಬಿ ಫ್ರಂಟ್ ಯು ಹಾಕೋಣ ಫ್ರಂಟ್ ಏನಿದೆ ಟ್ರೂ ಲೆನ್ ಸಿಗುತ್ತೆ ನಮ್ಗೆ ಅಲ್ಲಿ ಯಾಕಂದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ಏನಂದ್ರೆ ಪ್ಯಾರಲ್ ಟು ವಿ ಪಿ ಇದೆ ಅಲ್ಲಿ ನಮ್ಗೆ ಟ್ರೂ ಲೆನ್ ಸಿಗುತ್ತೆ ಅಂದ್ರೆ ಏನ್ ಲೆನ್ ಎ ಬಿ ಇದೆ ಕ್ಯಾಪಿಟಲ್ ಲೆಟರ್ ಎ ಬಿ ಇದೆ ಅದೇ ಲೆಂತ್ ಎ ಡ್ಯಾಶ್ ಬಿ ಡ್ಯಾಶ್ ಇರುತ್ತೆ ಇಲ್ಲಿ ಟಾಪ್ ಯು ಅಲ್ಲಿ ನೋಡಿದಾಗ ಮೇಲ್ಗಡೆ ನೋಡಿದ್ರೆ
ಟಾಪ್ ಲೈನ್ ನೋಡಿದ್ರೆ ಅದೊಂದು ಏನಾಗುತ್ತೆ ನಮಗೆ ಪ್ರೊಜೆಕ್ಟ್ ಮಾಡಿದ್ರೆ ಅದು ಲೈನ್ ಡಾಟ್ ಆಗಿರುತ್ತೆ. ಡಾಟ್ ಎ ಬಿ, ಬಿ ಮೇಲ್ಗಡೆ ಇರೋದ್ರ ಬಿ ನಮ್ಗೆ ಅಬ್ಸರ್ವರ್ ಹತ್ರ ಇರೋದ್ರಿಂದ ಬಿ ಹಾಗಿರುತ್ತೆ. ಏನ ನಾವ್ ಏನ್ ಮಾಡ್ತೀವಿ ಬ್ರಾಕೆಟ್ ಹಾಕ್ತೀವಿ ಅಂದ್ರೆ ಬಿ ನಮ್ಗೆ ಕಾಣುತ್ತೆ, ಏನ್ ನಮ್ಗೆ ಕಾಣಲ್ಲ ಅಂತ ಅರ್ಥ. ನೆನ್ಪಿಟ್ಕೊಳ್ಳಿ, ಇದನ್ನ ರೊಟೇಟ್ ಮಾಡಿದಾಗ ನಮ್ಗೆ ಏನ್ ಕಾಣುತ್ತೆ, ಈ ರೀತಿ ಕಾಣುತ್ತೆ ನಮ್ಗೆ. ನಮ್ ತ್ರೀ ಡಯಾಗ್ರಾಮ್ ಸಿಚುವೇಶನ್ ನಮ್ ನಮ್ ಕಡೆ ರೊಟೇಟ್ ರೊಟೇಟ್ ಮಾಡ್ಕೊಂಡ್ರೆ ಈ ರೀತಿ ನಮ್ಗೆ ಇಮೇಜ್ ಬರ್ಬೇಕು, ವ್ಯೂ ಬರ್ಬೇಕು. ಅಲ್ಲಿ ಎ ಡ್ಯಾಶ್, ಎ ಡ್ಯಾಶ್ ಬಿ ಡ್ಯಾಶ್ ಏನದು ಫ್ರಂಟ್ ವ್ಯೂ, ಅದು ಎ ಬಿ ಏನದು ಏನದು ಟಾಪ್ ವ್ಯೂ. ಓಕೆ, ಇದೇ ಟೈಪ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಈಗ ನಾವ್ ಏನ್ ಕಲ್ತ್ವಿ ಅದ್ರ ಮೇಲೆ, ಎ ಲೈನ್ ಎ ಬಿ 60 mm ಲಾಂಗ್ ಇಸ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂಡ್ 50 mm ಇನ್ ಫ್ರಂಟ್ ಆಫ್ ಪಿ ಬಿ. ಓಕೆ, ಲೈನ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂತಂದ್ರೆ ಇನ್ನೆರಡು ಪ್ಲೇನ್ ಪ್ಯಾರಲ್ ಆಗಿರುತ್ತೆ ಅಂತ. ಪರ್ಪೆಂಡಿಕ್ಯುಲರ್ ಎಚ್ ಪಿ ಅಂಡ್ 50 mm ಇನ್ ಫ್ರಂಟ್ ಆಫ್ ಪಿ ಬಿ. ಪಾಯಿಂಟ್ ಬಿ ಇಸ್ 15 mm ಅಬೌವ್ ಎಚ್ ಪಿ. ಪಾಯಿಂಟ್ ಬಿ ಮೀನ್ಸ್ 15 mm ಅಬೌವ್ ಎಚ್ ಪಿ ಏನು, ಅಂಡ್ 50 mm ಇನ್ ಫ್ರಂಟ್ ಆಫ್ ಪಿ ಪಿ. ಅಂದ್ರೆ ಬಿ ಏನಿದೆ 50 mm ಇನ್ ಫ್ರಂಟ್ ಆಫ್ ಪಿ ಪಿ ಇದೆ, 15 mm ಅಬೌವ್ ಎಚ್ ಪಿ ಇದೆ. ಅಲ್ಲಿ ಕನ್ಫ್ಯೂಸ್ ಆಗ್ಬಾರ್ದು, ಯಾಕಂದ್ರೆ ಅಲ್ಲಿ ಫೋರ್ ಲೈನ್ ಪರ್ಪೆಂಡಿಕ್ಯುಲರ್ ಇದೆ ಅಂತ ಹೇಳಿ, ಏನು ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂತ ಹೇಳಿ 50 mm ಇನ್ಫ್ರಂಟ್ ಆಫ್ ಬಿ ಪಿ ಅಂತ ಕಟ್ಟಿದ್ರು. ಅಂದ್ರೆ ಒಂದ್ ಲೈನ್ ಪ್ಯಾರಲ್ ಇದ್ದಾಗ ಅದು ಎಲ್ಲಾ ಪಾಯಿಂಟ್ ಕೂಡ ಅದು ಪ್ಯಾರಲ್ ಆಗಿ ಅಷ್ಟೇ ಡಿಸ್ಟೆನ್ಸ್ ಇರುತ್ತೆ. ದೆನ್ 50 mm ಅಬೌವ್ ಎಚ್ ಪಿ. ನಾವು ಗಿವನ್ ಡಾಟಾ ಬರ್ಕೊಳ್ಳೋಣ ಫಸ್ಟ್. ಟ್ರೂ ಲೆಂತ್ 60 mm, ಎಸ್. ಪಾಯಿಂಟ್ ಬಿ ಇಸ್ 50 mm ಇನ್ ಫ್ರಂಟ್ ಆಫ್ ಬಿ ಪಿ ಮತ್ತೆ 15 mm ಅಬೌವ್ ಎಚ್ ಪಿ. ಓಕೆ, ಇದನ್ನ ನಾವು 3D ಡಯಾಗ್ರಾಮ್ ಅಲ್ಲಿ ಒಂದ್ಸಲ ನೋಡೋದಾದ್ರೆ ಎ ಬಿ, ಓಕೆ ಎ ಬಿ ತಗೊಂಡ್ರೆ ಈ ರೀತಿ ಎ ಬಿ ಇದೆ. ಇದನ್ನ ಟಾಪ್ ವ್ಯೂ ಅಲ್ಲಿ ನಾವು ಫ್ರಂಟ್ ವ್ಯೂ ಅಲ್ಲಿ ಹಾಕಿದಾಗ ಇದು ಪ್ಯಾರಲಲ್ ಟು ಫ್ರಂಟ್ ವ್ಯೂ ಇರುತ್ತೆ. ಆಕ್ಚುಲಿ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂದ್ರೆ ಪ್ಯಾರಲಲ್ ಟು ಎಚ್ ಅಂದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ನಮ್ಗೆ ಈ ರೀತಿ ಪ್ರೊಜೆಕ್ಟ್ ಆಗುತ್ತೆ. ಇದು ಪ್ರೊಜೆಕ್ಟ್ ಆದ್ರೆ ಅದನ್ನ ಜಾಯಿನ್ ಮಾಡಿದ್ರೆ ನಮ್ಗೆ ಎ ಡ್ಯಾಶ್ ಬಿ ಡ್ಯಾಶ್ ಫ್ರಂಟ್ ವ್ಯೂ ಸಿಗುತ್ತೆ. ಮೇಲ್ಗಡೆ ಅಂತ ನೋಡಿದಾಗ ನಮ್ಗೆ ಏನ್ ಸಿಗುತ್ತೆ, ಟಾಪ್ ವ್ಯೂ ಸಿಗುತ್ತೆ. ಟಾಪ್ ವ್ಯೂ ನಮ್ಗೆ ಡಾಟ್ ಸಿಗುತ್ತೆ, ಎ ಡ್ಯಾಶ್ ಬಿ ಡ್ಯಾಶ್ ಎ ಬಿ ನ ಇದ್ದದ್ದು ಎ ಬಿ ಸಿಗುತ್ತೆ ನಮ್ಗೆ ಅಲ್ಲಿ ಪ್ರೊಜೆಕ್ಟ್ ಮಾಡಿದಾಗ ಎ ಬಿ ಡಾಟ್ ಅಲ್ಲಿ ಸಿಗುತ್ತೆ. ಈಗ ಏನಿದೆ ಅಲ್ಲಿ 50 mm ಇನ್ ಫ್ರಂಟ್ ಆಫ್ ಪಿ ಪಿ, ಬಿ ಪಾಯಿಂಟ್ ಇದೆಲ್ಲ ಸ್ಪೇಸ್ ಇರುವಂತ ಬಿ ಪಾಯಿಂಟ್, ಕ್ಯಾಪಿಟಲ್ ಬಿ ಪಾಯಿಂಟ್. ಅದು 50 mm ಇನ್ ಫ್ರಂಟ್ ಆಫ್ ಪಿ, ಇನ್ ಫ್ರಂಟ್ ಆಫ್ ಪಿ ಪಿ ಅಂತ ಎಲ್ಲಿ ಕಾಣುತ್ತೆ ನಮ್ಗೆ, ಟಾಪ್ ವ್ಯೂ ಅಲ್ಲಿ ಕಾಣುತ್ತೆ. 50 mm ಅಬೌವ್ ಎಚ್ ಪಿ, ಏನು ಎಚ್ ಪಿ ಕಿಂತ ಮೇಲ್ಗಡೆ ಎಷ್ಟಿದೆ 50 mm ಮೇಲ್ಗಡೆ ಇದೆ, ಅದು ನಮ್ಗೆ ಎಲ್ಲಿ ಕಾಣುತ್ತೆ, ಫ್ರಂಟ್ ವ್ಯೂ ಕಾಣುತ್ತೆ. ಅದೇ ರೀತಿ ನಾವು ಮೊದಲು ಬಿನ ಲೊಕೇಟ್ ಮಾಡೋಣ, ಈಗಾಗಲೇ ಪಾಯಿಂಟ್ಸ್ ಮತ್ತೆ ಬೇರೆ ಬೇರೆ ಲೈನ್ಸ್ ಲೊಕೇಟ್ ಮಾಡಿದ್ರೆ ಬಿ ಲೊಕೇಟ್ ಮಾಡೋಣ, ಅರ್ಥದ ಕ್ವೆಶನ್ ಈ ರೀತಿ ಕಾಣುತ್ತೆ. ಓಕೆ, ದೆನ್ ಲೊಕೇಟ್ ಮಾಡಿದ್ರೆ ಸ್ಕೇಲ್ 1:1 ಆಗಿ ಎಕ್ಸ್ ವೈ ಅಥವಾ ಎಚ್ ಪಿ ವಿ ಪಿ ನ ಬರೆದು ಫಸ್ಟ್ ಒಂದು ಪ್ರೊಜೆಕ್ಷನ್ ಲೈನ್ ಹಾಕಿ ಪಾಯಿಂಟ್ 50 mm ಅಲ್ಲಿ ನಾವು ಏನ್ ಮಾಡೋದು, 50 mm ಇನ್ ಫ್ರಂಟ್ ಆಫ್ ಪಿ ಪಿ ಇದನ್ನ ನಾವು ಪಾಯಿಂಟ್ ಮಾರ್ಕ್ ಮಾಡೋಣ. ಬಿ ಕೊಟ್ಟಿದ್ದಾರೆ, ಬಿ ನ ಲೊಕೇಟ್ ಮಾಡೋಣ ಫಸ್ಟ್. ಆಮೇಲೆ ಬಿ ಡ್ಯಾಶ್ ಕೂಡ ಅದೇ ನೇರವಾಗಿ ಲೈನ್ ಇರುತ್ತೆ, ನಾವು ಪ್ರೊಜೆಕ್ಟರ್ ಲೈನ್ ಆಗ್ಲೇ ಎಳ್ಕೊಂಡಿದ್ದೀವಿ. ಅಲ್ಲಿ ಬಿ ಡ್ಯಾಶ್ ಮಾರ್ಕ್ ಮಾಡೋದು 50 mm 15 mm ಅಬೌವ್ ಎಚ್ ಪಿ ಇದೆ, ಅಲ್ಲಿ ನಮಗೆ ಬಿ ಸಿಗುತ್ತೆ. 50 mm ಅಬೌವ್ ಎಚ್ ಪಿ ಅಲ್ಲಿ ಬಿ ಸಿಗುತ್ತೆ, ಸರಿ ಬಿ ಡ್ಯಾಶ್ ಸಿಗುತ್ತೆ, ಯಾಕಂದ್ರೆ ಅದು ಫ್ರಂಟ್ ವ್ಯೂ ಬಿ ಡ್ಯಾಶ್ ಸಿಗುತ್ತೆ. ಇದನ್ನ ಇಲ್ಲಿ ಟ್ರೂ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಇರೋದ್ರಿಂದ, ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಇರೋದ್ರಿಂದ ಇಲ್ಲಿ ಪರ್ಪೆಂಡಿಕ್ಯುಲರ್ ಏನಂದ್ರೆ ನಮಗೆ ಪ್ಯಾರಲಲ್ ಟು ವಿ ಪಿ ಆಗುತ್ತೆ. ಪ್ಯಾರಲಲ್ ಟು ವಿ ಪಿ ಅಂದ್ರೆ ಟ್ರೂ ಲೆಂತ್ ಸಿಗುತ್ತೆ. ಬಿ ಡ್ಯಾಶ್ ಎ ಡ್ಯಾಶ್ ಸೇಮ್, ಏನು ಟ್ರೂ ಲೆಂತ್ ಇದು ಎಷ್ಟಿದೆ ಅಷ್ಟೇ ಲೆಂತ್ ಬಿ ಡ್ಯಾಶ್ ಎ ಡ್ಯಾಶ್ ಇರುತ್ತೆ. ಡೈರೆಕ್ಟ್ ಆಗಿ ನಾವು ಅಲ್ಲಿ ಟ್ರೂ ಲೆಂತ್ 60 mm ಹಾಕಿ ಎ ಡ್ಯಾಶ್ ನ ಲೊಕೇಟ್ ಮಾಡಬಹುದು. ಎ ಡ್ಯಾಶ್ ಬಿ ಡ್ಯಾಶ್ ಇಸ್ ಅ ರಿಕ್ವೈರ್ಡ್ ಫ್ರಂಟ್ ವ್ಯೂ ಲೆಂತ್ ವಿಚ್ ಇಸ್ 60 mm. ಅಲ್ಲಿ ನಮ್ಗೆ ಅದನ್ನೇ ಎ ಡ್ಯಾಶ್ ನ ಕೆಳಗಡೆ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ, ಕೆಳಗಡೆ ಡಾಟ್ ಆಗಿರುತ್ತೆ. ಅದು ಅಲ್ಲಿ ಟಾಪ್ ವ್ಯೂ ಅಲ್ಲಿ ಡಾಟ್ ಆತರ ಕಾಣುತ್ತೆ, ನೀವು ಆಗ್ಲೇ ನೋಡಿದ್ವಿ 3D ಅಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆ ಡಾಟ್ ಕಾಣುತ್ತೆ. ಅದು ಏನು ರಿಕ್ವೈರ್ಡ್ ಟಾಪ್ ವ್ಯೂ, ರಿಕ್ವೈರ್ಡ್ ಟಾಪ್ ವ್ಯೂ. ಅಲ್ಲಿ ನಮ್ಗೆ ಎ ಕಾಣುತ್ತೆ, ಬಿ ಕೆಳಗಡೆ ಇರೋದ್ರಿಂದ ಬಿ ನ ಬ್ರಾಕೆಟ್ ಅಲ್ಲಿ ನಾವು ಇಟ್ಟಿದ್ವಿ. ಓಕೆ, ಡ್ರಾ ದ ಪ್ರೊಜೆಕ್ಷನ್ ಆಫ್ 50 mm ಲಾಂಗ್. ನೆಕ್ಸ್ಟ್ ಎಕ್ಸಾಂಪಲ್ ಎಕ್ಸಾಂಪಲ್ ಮಾಡೋಣ ಇದ್ರೆ ಸೇಮ್ ಪ್ರಾಬ್ಲಮ್. ದ ಪ್ರೊಜೆಕ್ಷನ್ ಆಫ್ 50 mm ಲಾಂಗ್ ಎ ಬಿ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ಬಿ ಪಿ ಅಂಡ್ ಪಾಯಿಂಟ್ ಬಿ ಇಸ್ 30 mm ಅಬೌವ್ ಎಚ್ ಪಿ ಅಂಡ್ 70 mm ಇನ್ ಫ್ರಂಟ್ ಆಫ್ ಬಿ ಪಿ, 70 mm ಇನ್ ಫ್ರಂಟ್ ಆಫ್ ಬಿ ಪಿ, 60 mm ಇನ್ ಫ್ರಂಟ್ ಆಫ್ ರೈಟ್ ಪ್ರೊಬಾಬಲ್ ಪ್ಲೇನ್. ಒಂದು ವರ್ಡ್ ಆಡ್ ಮಾಡ್ಬೇಕು ಇಲ್ಲಿ, ಏನಂದ್ರೆ ಪ್ಯಾರಲಲ್ ಟು ಬಿ ಪಿ ಇದ್ರೆ ಪ್ಯಾರಲಲ್ ಟು ಬಿ ಪಿ ಇದೆ, ದೆನ್ ಇಟ್ ಈಸ್ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂತಾನೆ ಅರ್ಥ. ಪ್ಯಾರಲಲ್ ಟು ಬಿ ಪಿ ಇದ್ದಾಗ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ ಅಂತಾನೆ ಅರ್ಥ, ಏನು ವರ್ಡ್ ಆಡ್ ಮಾಡೋ ಅವಶ್ಯಕತೆ ಇಲ್ಲ. ಪ್ಯಾರಲಲ್ ಟು ಬಿ ಪಿ ಇದ್ದಾಗ ಪರ್ಪೆಂಡಿಕ್ಯುಲರ್ ಟು ಎಚ್ ಪಿ, ಇಟ್ ಈಸ್ ಪ್ಯಾರಲಲ್ ಟು ಪ್ರೊಫೈಲ್ ಪ್ಲೇನ್ ಆಲ್ಸೋ. ಓಕೆ, ಮೊದಲು ನಾವೇನ್ ಮಾಡೋಣ ಇಲ್ಲಿ ಬಿ ಪಾಯಿಂಟ್ ಮಾರ್ಕ್ ಮಾಡೋಣ. 30 mm ಅಬೌವ್ ಎಚ್ ಪಿ ಅಂಡ್ 70 mm ಇನ್ ಫ್ರಂಟ್ ಆಫ್ 30 mm ಮೇಲ್ ಕಾಣುತ್ತೆ ಬಿ ಡ್ಯಾಶ್, 70 mm ಕೆಳ ಕಾಣುತ್ತೆ ಇನ್ ಫ್ರಂಟ್ ಆಫ್ ಬಿ ಪಿ ಇದೆ ಬಿ ಕಾಣುತ್ತೆ. ಅದೆರಡು ಒಂದೇ ಪ್ರೊಜೆಕ್ಟರ್ ಲೈನ್ ಇದ್ರೆ ಅದನ್ನ ಪ್ರೊಜೆಕ್ಟರ್ ಲೈನ್ ಒಂದೇ ಕಡೆಗೆ ಒಂದೇ ಪಾಯಿಂಟ್ ಅಲ್ಲಿ ಲೊಕೇಟ್ ಮಾಡ್ಕೊಳ್ಳೋದು ಒಳ್ಳೇದು. ಓಕೆ, ನೆಕ್ಸ್ಟ್ ಬಿ ಡ್ಯಾಶ್ ನಮ್ಗೆ ಲೊಕೇಟ್ ಆಗಿದೆ ಆಲ್ರೆಡಿ. ಈಗ ಏನ್ ಮಾಡೋಣ, ಈಗ
ಅದೇ ನೇರವಾಗಿ ಬಿ ಬಿ ಡ್ಯಾಶ್ ಒಂದು ಪ್ರೊಜೆಕ್ಟರ್ ಲೈನ್ ಹೇಳ್ಕೊಂಡು ಡ್ರೈವ್ ಮಾಡೋದು. ನೆಕ್ಸ್ಟ್ ಬಿ ಡ್ಯಾಶ್ ನಮ್ಗೆ ಗೊತ್ತಿದೆ ಅದು ಪ್ಯಾರಲ್ ಇರೋದ್ರಿಂದ ಅಲ್ಲಿ ಟ್ರೂ ಲೆನ್ಸ್ ಸಿಗುತ್ತೆ. ಟ್ರೂ ಲೆಂತ್ ಮೊದಲು ಮಾರ್ಕ್ ಮಾಡಿಕೊಂಡು ಎಷ್ಟಿದೆ ಟ್ರೂ ಲೆಂತ್ ಸ್ಟ್ರೇಟ್ ಲೈನ್ ಫಿಫ್ಟಿ ಎಂ ಲೆಂತಿನ ಪರ್ಪೆಂಡಿಕ್ಯುಲರ್ ಟು ಪ್ಯಾರಲ್ ಟು ಎಚ್ ಪಿ ಇರೋದ್ರಿಂದ ಪರ್ಪೆಂಡಿಕ್ಯುಲರ್ ಟು ವಿಪಿ ಅಂದ್ರೆ ಸ್ಟ್ರೇಟ್ ಲೈನ್ ಮೇಲ್ಗಡೆ ಹೋಗುತ್ತೆ. ಅಲ್ಲಿ ನಾವು ಏನ್ ಮಾಡಬೇಕು ಎ ಡ್ಯಾಶ್ ನ ಮಾರ್ಕ್ ಮಾಡಬೇಕು. ಎ ಡ್ಯಾಶ್ ಮಾಡ್ಬೇಕು, ಟ್ರೂ ಲೆಂತ್ ಇದೆ ಫಿಫ್ಟಿ ಎಂ, ಅದನ್ನು ಎ ಡ್ಯಾಶ್ ಮಾಡಬೇಕು. ಈಗ ಎ ಡ್ಯಾಶ್ ನ ಮೇಲ್ಗಡೆ ಕೆಳಗಡೆ ಏನು ಪ್ರೊಜೆಕ್ಟ್ ಮಾಡಿದ್ರೆ ಕೆಳಗಡೆ ಎ ಡ್ಯಾಶ್ ನ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಗೆ ಸಿಗುತ್ತೆ ಅದು ಅದ್ರ ಎ ಸಿಗುತ್ತೆ, ಟಾಪ್ ಆಫ್ ದ ಎ ಸಿಗುತ್ತೆ. ಅದು ಡಾಟ್ ಆಗುತ್ತೆ ಯಾಕಂದ್ರೆ ಪರ್ಪೆಂಡಿಕ್ಯುಲರ್ ಇರೋದ್ರಿಂದ ಅಲ್ಲಿ ಡಾಟ್ ಸಿಗುತ್ತೆ, ಅದು ಒಂದು ಡಾಟ್ ರೂಪದಲ್ಲಿ ಬರುತ್ತೆ. ಎ ಬಿ ಇಲ್ಲಿದೆ ರಿಕ್ವೈರ್ಡ್ ಲೈನ್. ಈಗ ಎ ಡ್ಯಾಶ್ ಏನಿದೆ ಅದು ನಮ್ಗೆ ಕಾಣುತ್ತೆ, ಬಿ ಡ್ಯಾಶ್ ನಮಗೆ ಕಾಣಲ್ಲ, ಕೆಳಗಡೆ ಇದೆ. ಎ ಡ್ಯಾಶ್ ಕಾಣುತ್ತೆ ಅಂತಂದ್ರೆ ಟಾಪಿಂದ ನೋಡಿದಾಗ ಎ ಡ್ಯಾಶ್ ಕಾಣುತ್ತೆ, ಬಿ ಡ್ಯಾಶ್ ಕಾಣಲ್ಲ. ಟಾಪಿಯಲ್ಲಿ ನಮಗೆ ಬಿ ಏನು ಬ್ರಾಕೆಟ್ ಅಲ್ಲಿ ಇರಬೇಕು, ಆಕ್ಚುಲಿ ಬಿ ಎನ್ನ ಬ್ರಾಕೆಟ್ ಅಲ್ಲಿ ಇರಬೇಕು. ದಿಸ್ ಇಸ್ ರಿಕ್ವೈರ್ಡ್ ಟಾಪ್ ಯು, ಟಾಪ್ ಯು ಇದು ಎಕ್ಸಾಕ್ಟ್ ಟಾಪ್ ಯು. ಈಗ ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ, 60 mm ಇನ್ ಫ್ರಂಟ್ ಆಫ್ ರೈಟ್ ಪೆಪಲ್ ಕಂಡ್ಕೊಟ್ಟಿದ್ದಾರೆ. 60 mm ಏನು ಲೈನ್ ಇದೆ ಪಾಯಿಂಟ್ ಬಿ ನ ಮಾರ್ಕ್ ಮಾಡ್ಬೇಕಲ್ಲ, ಪಾಯಿಂಟ್ ಬಿ 60 mm ರೈಟ್ ಪೆಪಲ್ ಕಂಡ್ಕೊಟ್ಟರೆ 60 mm ಎಕ್ಸ್ ಒನ್ ವೈ ಒನ್ ಲೈನ್ ಹಾಕಿ ಆಮೇಲೆ 45 degree ಲೈನ್ ನ ಮಾರ್ಕ್ ಮಾಡಿ. ಈಗ ಫಸ್ಟ್ ಏನ್ ಮಾಡಬೇಕು, ಮೊದಲು ಒಂದೊಂದು ಪಾಯಿಂಟ್ ಅನ್ನು ತಗೊಂಡು ಹೋಗೋಣ. ಒಂದೊಂದಾಗಿ ಹೋಗೋದು ತುಂಬಾ ಉತ್ತಮ, ಒಳ್ಳೇದು. ಈ ಫಸ್ಟ್ ವಿಲ್ ಡ್ರಾ ಈ ಫಸ್ಟ್ ಏನು ಎ ಪಾಯಿಂಟ್ ಎ ನ ಮಾರ್ಕ್ ಮಾಡೋಣ, ಅಥವಾ ಪಾಯಿಂಟ್ ಎ ಒಂದು ಪಾಯಿಂಟ್ ಎ ಇಂದ ಒಂದು ಹೊರಿಜಾಂಟಲ್ ಲೈನ್ ಎಳಿಬೇಕು. 45 degree ಲೈನ್ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ಒಂದು ವರ್ಟಿಕಲ್ ಲೈನ್ ನ ಎಳಿಬೇಕು. ಇಲ್ಲಿ ನಮಗೆ ಎ ಡಬಲ್ ಡ್ಯಾಶ್ ಬರಬೇಕು, ಈ ವರ್ಟಿಕಲ್ ಲೈನ್ ಅಲ್ಲಿ ಎ ಡಬಲ್ ಡ್ಯಾಶ್ ಬರಬೇಕು. ಆಮೇಲೆ ಈಗ ಎ ಡಬಲ್ ಡ್ಯಾಶ್ ಎಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಂದ್ರೆ ನಾವು ಅದನ್ನ ಡಿಸೈಡ್ ಮಾಡೋದು ಫ್ರಂಟ್ ವ್ಯೂ ಅಲ್ಲಿ. ಫ್ರಂಟ್ ವ್ಯೂ ಎ ಡ್ಯಾಶ್ ಇಂದ ಒಂದು ಲೈನ್ ನ ಬಿ ನ ಮಾರ್ಕ್ ಮಾಡ್ತಿದ್ವಿ, ಓಕೆ ಎರಡು ಸೇಮ್ ಆಗುತ್ತೆ. ಬಿ ನ ಮಾರ್ಕ್ ಮಾಡಿದ್ರೆ ಬಿ ಡ್ಯಾಶ್ ಇಂದ ನಾವು ಲೈನ್ ಹೇಳಿದ್ರೆ ಏನಾಗುತ್ತೆ, ಬಿ ಡಬಲ್ ಡ್ಯಾಶ್ ನಮಗೆ ಅಲ್ಲಿ ಆ ಪಾಯಿಂಟ್ ಅಲ್ಲಿ ಸಿಗುತ್ತೆ. ಈ ಕಡೆಯಿಂದ ಎ ಡ್ಯಾಶ್ ಇಂದ ನಾವು ಲೈನ್ ಹೇಳಿದ್ರೆ, ಯಾಕಂದ್ರೆ ಎರಡು ಪ್ರೊಜೆಕ್ಟ್ ಸೇಮ್ ಲೈನ್ ಆಗಿರೋದ್ರಿಂದ ಒಂದೇ ಕಡೆ ಇರೋದ್ರಿಂದ ಎ ಡ್ಯಾಶ್ ಇಂದ ನಾವು ಲೈನ್ ಹೊರಿಜಾಂಟಲ್ ಲೈನ್ ಹೇಳಿದ್ರೆ ಅಲ್ಲಿ ನಮ್ಗೆ ಎ ಡಬಲ್ ಡ್ಯಾಶ್ ಸಿಗುತ್ತೆ, ಎ ಡಬಲ್ ಡ್ಯಾಶ್ ಅಂಡ್ ಬಿ ಡಬಲ್ ಡ್ಯಾಶ್. ಈಗ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಲೈನ್ ನ ಜಾಯಿನ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ, ಲೆಫ್ಟ್ ವ್ಯೂ ಲೆಂತ್ ಸಿಗುತ್ತೆ. ಲೆಫ್ಟ್ ವ್ಯೂ ಲೆಂತ್ ನೋಡಿ ಅಲ್ಲಿ ಎಷ್ಟಿದೆ, 50 mm ಇದೆ. 50 mm ಆಕ್ಚುಲಿ ಟ್ರೂ ಲೆಂತ್ ಪ್ಯಾರಲ್ ಇದ್ದಾಗ ಅದು ಪ್ಯಾರಲಲ್ ಟು ಪ್ರೊಫೈಲ್ ಪ್ಲೇನ್ ಇದೆ, ಪ್ಯಾರಲಲ್ ಟು ವಿಪಿನೂ ಇದೆ. ಯಾಕಂದ್ರೆ ಪರ್ಪೆಂಡಿಕ್ಯುಲರ್ ಟು ಎಚ್ಪಿ ಇದ್ದಾಗ ಇನ್ನೆರಡು ಪ್ರೊಫೈಲ್ ಪ್ಲೇನ್ ಅಲ್ಲಿ ಪ್ಯಾರಲ್ ಇರಬೇಕು. ಆ ತರ ಇದೆ ಅಂತಂದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ನೋಡಿ 50 mm ಇದೆ ಟ್ರೂ ಲೆಂತ್, ನಮಗೆ ಇಲ್ಲೂ ಕೂಡ ಟ್ರೂ ಲೆಂತ್ ಸಿಗುತ್ತೆ. ಎಲ್ಲಿ ಪ್ಯಾರಲ್ ಇರುತ್ತೆ ಅಲ್ಲಿ ನಮಗೆ ಟ್ರೂ ಲೆಂತ್ ಸಿಗುತ್ತೆ. ಓಕೆ, ದಿಸ್ ಇಸ್ ದ ಲೆಫ್ಟ್ ಪ್ಲೇನ್ ರೈಟ್ ಪ್ರೊಫೈಲ್ ಪ್ರೊಫೈಲ್ ಪ್ಲೇನ್ ರೈಟ್ ಪ್ರೊಫೈಲ್ ಪ್ಲೇನ್ ಲೆಫ್ಟ್ ಪ್ಲೇನ್ ಲೈನ್ ಲೈನ್ ಪ್ಯಾರಲಲ್ ಆರ್ ಕಂಟೈನ್ಡ್ ಬೈ ಎಚ್ ಪಿ ಅಂಡ್ ಇನ್ಕ್ಲೈನ್ ಟು ವಿ ಬಿ ಬೈ ಪೈ. ಲೈನ್ ಪ್ಯಾರಲಲ್ ಟು ಎಚ್ ಪಿ ಇನ್ಕ್ಲೈನ್ ಟು ವಿ ಪಿ. ಪ್ಯಾರಲಲ್ ಟು ಎಚ್ ಪಿ ಇದ್ದಾಗ ಸೈಮಲ್ಟೇನಿಯಸ್ಲಿ ನೋಡೋಣ ಎಕ್ಸ್ ವೈ ಏನು ಎಕ್ಸ್ ವೈ ಲೈನ್ ಪ್ರೊಜೆಕ್ಟ್ ಅಲ್ಲಿ ಫಸ್ಟ್ ಕ್ವಾಡ್ರೆಂಟ್ ಅಂತ ಹೋದ್ರೆ ಈಗ ಲೈನ್ ಎ ಬಿ ಇದೆ. ಲೈನ್ ಎ ಬಿ ಈಸ್ ಇನ್ಕ್ಲೈನ್ ಟು ವಿ ಪಿ. ಲೈನ್ ಎ ಬಿ ಈಸ್ ಇನ್ಕ್ಲೈನ್ ಟು ವಿ ಪಿ. ನಾವೀಗ ಪ್ಯಾರಲ್ ಆಗಿರೋದೆಲ್ಲ ಪ್ರಾಬ್ಲಮ್ ನಾವು ಮೋಸ್ಟ್ ಮುಗಿಸಿದೀವಿ. ಇನ್ಕ್ಲಿನೇಷನ್ ಇದ್ದ ಪ್ರಾಬ್ಲಮ್ ಏನ್ ಮಾಡೋಣ. ಫಸ್ಟ್ ಏನ್ ಹೇಳಿದೆ ನಾನು, ಟ್ರೂ ಲೆಂತ್ ಲೈನ್ ಎ ಬಿ ಏನ್ ಇನ್ಕ್ಲಿನೇಷನ್ ಮಾಡುತ್ತೆ ವಿ ಪಿಗೆ, ಅದಕ್ಕೆ ನಾವು ಪೈ ಅಂತ ಕರಿತೀವಿ. ಅಲ್ಲಿ ಪೈ ಅಂತ ಡೆಸಿಗ್ನೇಟ್ ಮಾಡಿದ್ವಿ. ಓಕೆ, ಈ ಪೈ ಲೆಂತ್ ಏನಿದೆ, ಪೈ ಲೆಂತ್ ಏನ್ ಇದೆ ಅದು ಇನ್ಕ್ಲಿನೇಷನ್ ಟು ವಿ ಪಿ. ಇದನ್ನ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಗೀಗ ಎ ಡ್ಯಾಶ್ ನ ಪ್ರೊಜೆಕ್ಟ್ ಕೆಳಗಡೆ ಪ್ರೊಜೆಕ್ಟ್ ಮಾಡಿದ್ರೆ ಇಟ್ ಇಸ್ ಪ್ಯಾರಲಲ್ ಟು ಎಚ್ ಪಿ ಅಲ್ಲ, ಪ್ಯಾರಲಲ್ ಟು ಎಚ್ ಪಿ ಇದೆ. ಲೈನ್ ಪ್ಯಾರಲಲ್ ಟು ಎಚ್ ಪಿ ಅಂತ ಹೇಳ್ತಾರೆ. ಪ್ಯಾರಲಲ್ ಟು ಎಚ್ ಪಿ ಅಂತ ಅಂದ್ರೆ ಅದನ್ನ ಎ ಬಿ ಅಂತ ಕರೀತಾಗ್ತದೆ, ಅದನ್ನ ಡ್ರಾಯ್ ಮಾಡಿದ್ರೆ ನಮ್ಗೆ ಎ ಇರುತ್ತೆ. ಇದು ಟ್ರೂ ಲೆಂತ್ ಇರುತ್ತೆ, ಯಾಕಂದ್ರೆ ಪ್ಯಾರಲಲ್ ಟು ಎಚ್ ಪಿ ಇದ್ದಾಗ ಅದನ್ನ ನಮ್ಗೆ ಟ್ರೂ ಲೆಂತ್ ನಮಗೆ ಟಾಪ್ ವ್ಯೂ ಸಿಗುತ್ತೆ. ಬಟ್ ಇದು ಬೀಟಾ, ಅಲ್ಲಿ ಲೆಂತ್ ಏನು ಆಂಗಲ್ ಬರುತ್ತೆ, ಟಾಪ್ ವ್ಯೂ ಏನು ಇನ್ಕ್ಲೇಷನ್ ಬರುತ್ತೆ ಅದು ಬೀಟಾ. ಬಟ್ ಇಲ್ಲಿ ಬೀಟಾ ಅಂಡ್ ಬೀಟಾ ಪೈ ಅಂತ ಬೀಟಾ ಇದು ಸೇಮ್, ಯಾಕೆಂದ್ರೆ ಪ್ಯಾರಲ್ ಇದೆ ಅದು. ಎ ಲೈನ್ ಎ ಬಿ ಇಸ್ ಪ್ಯಾರಲಲ್ ಟು ಎ ಬಿ ಇರೋದ್ರಿಂದ ಏನು ಪೈ ಅಲ್ಲಿ ಬೀಟಾ ಬರ್ದು ಪೈ ಬರ್ದು ಏನು ತೊಂದರೆ ಇಲ್ಲ, ಯಾಕಂದ್ರೆ ಅಲ್ಲಿ ಏನು ಟಾಪ್ ಯು ಇನ್ಕ್ಲೇಷನ್ ಇದೆ, ಟ್ರೂ ಇನ್ಕ್ಲೇಷನ್ ಅದು ಸೇಮ್ ಇದೆ. ಯಾಕಂದ್ರೆ ಪ್ಯಾರಲ್ ಇದೆ, ಟ್ರೂ ಲೆಂತ್ ಏನಿದೆ ಟಾಪ್ ಯು ಲೆಂತ್ ಏನಿದೆ ಸೇಮ್ ಇದೆ, ಯಾಕಂದ್ರೆ ಪ್ಯಾರಲ್ ಇದೆ. ಓಕೆ, ಈಗ ಎ ಬಿ ಏನ್ ಸಿಗುತ್ತೆ ನಮಗೆ, ಎ ಡ್ಯಾಶ್ ಬಿ ಡ್ಯಾಶ್ ಅಂದ್ರೆ ಫ್ರಂಟ್ ಯು ಅಲ್ಲಿ ಏನ್ ಪ್ರೊಜೆಕ್ಟ್ ಆಗುತ್ತೆ ನೋಡೋಣ. ಹೇಗೆ ಪ್ರೊಜೆಕ್ಟ್ ಆಗುತ್ತೆ ಅಂದ್ರೆ ಎನ್ ಪ್ರೊಜೆಕ್ಟ್ ಮಾಡಿ ಮೊದಲು ಈ ಕಡೆ ಹಾಕೋಬೇಡ ಫಸ್ಟ್. ಈ ರೀತಿ ಬೀಟಾ ಇಸ್ ಇಕ್ವಲ್ ಟು ಪೈ ಅಲ್ಲಿ ಏನು ಬೀಟಾ ಇಸ್ ಇಕ್ವಲ್ ಟು ಪೈ, ಯಾಕಂದ್ರೆ ಪೈ ಏನು ಪ್ಯಾರಲ್ ಇರೋದ್ರಿಂದ ಸೇಮ್ ಏನು ಇನ್ಕ್ಲೇಷನ್ ಚೇಂಜ್ ಆಗಲ್ಲ. ಈಗ ಎ ಡ್ಯಾಶ್ ನ ಪ್ರೊಜೆಕ್ಟ್ ಮಾಡಿದ್ರೆ ಮತ್ತೆ ಬಿ ಡ್ಯಾಶ್ ನ ಪ್ರೊಜೆಕ್ಟ್ ಮಾಡಿದ್ರೆ ನಮಗೆ ಅಲ್ಲಿ ಲೆನ್ಸ್ ಸಿಗುತ್ತೆ, ಎ ಡ್ಯಾಶ್ ಬಿ ಡ್ಯಾಶ್ ಸಿಗುತ್ತೆ. ಎ ಡ್ಯಾಶ್ ಬಿ ಡ್ಯಾಶ್ ನಾವು ಲೈನ್ ಜಾಯ್ನ್ ಮಾಡಿದ್ರೆ ನಮಗೆ ಫ್ರಂಟ್ ವ್ಯೂ ಲೆಂತ್ ನ ಸಿಗುತ್ತೆ. ಹಾಗೆ ಕೂಡ ಎ ಇಂದ ಪ್ರೊಜೆಕ್ಟ್ ಮಾಡಿಕೊಂಡ್ರು ಕೂಡ ನಮ್ಗೆ ಸಿಗುತ್ತೆ. ಸ್ಮಾಲ್ ಟಾಪ್ ವ್ಯೂ ನಮಗೆ ಸಿಕ್ಕಿದೆಯಲ್ಲ, ಎ ಇಂದ ಬಿ ಇಂದ ಪ್ರೊಜೆಕ್ಟ್ ಮೇಲ್ಗಡೆ ಪ್ರೊಜೆಕ್ಟ್ ಲೈನ್ ಮಾಡಿಕೊಂಡ್ರು ನಮಗೆ ಎ ಡ್ಯಾಶ್ ಬಿ ಡ್ಯಾಶ್ ಸಿಗುತ್ತೆ. ಈಗ
required length a dash b dash, but idu true length ge equal illa yakandre adu inclination line inclination iddaga enagutte true length hogibudutha adu apparent length banibudutha apparent length andre projected length projected aadaga ond adru length enagutte shortened agutte foreshortened agutte yavade angle yavade ondu line adu ond vele yavade ondu plane ge inclination iddaga adru true length adu kalkonbidutte avaga adu adru length enagutte apparent agutte andre sanna stick agutte apparent length andre टाप व्यू लेंथ फ्रंट व्यू लेंथ इट हैज बीन फोर शॉर्टन अंदर इंक्लिनेशन टू वीपी अदर लेंथ चिक्कदागि कानुत्ते प्रोजेक्ट मे मेलगडे ए डैश बी डैश सिगुत्ते नम्म पोजिशन मेले अदर मेले अदन्न व्यू लेंथ प्लॉट माडबहुदु ओके लेट अस सॉल्व प्रॉब्लम इंक्लिनेशन टू VP ಮೇಲೆ ಪ್ರಾಬ್ಲಮ್ ಮಾಡೋಣ ಪ್ರೊಜೆಕ್ಷನ್ ಆಫ್ ಸ್ಟ್ರೇಟ್ ಲೈನ್ 80 mm ಲೆಂತ್ ಪ್ಯಾರಲಲ್ ಟು HP ಅಂಡ್ ಇನ್ಕ್ಲೈನ್ 45 ಡಿಗ್ರಿ ಟು VP ಇಟ್ಸ್ ಎಂಡ್ A ಇಸ್ 60 mm ಅಬೋವ್ HP ಅಂಡ್ 30 mm ಇನ್ ಫ್ರಂಟ್ ಆಫ್ ಇಲ್ಲಿ ಸ್ಟಾರ್ಟ್ ಮಾಡೋ ಪ್ರಾಬ್ಲಮ್ ನ ಎ ಪಾಯಿಂಟ್ ನ ಲೊಕೇಟ್ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು ಅದಕ್ಕಿಂತ ಮುಂಚೆ 30 ಡಿಗ್ರಿ ಆಂಗಲ್ ಇನ್ನೊಮ್ಮೆ ಚೆಕ್ ಮಾಡ್ಬಿಡೋಣ ಏನು ಪೈ ಏನಿದೆ ಇನ್ಕ್ಲೇಷನ್ ಅದೇ ಲೈನ್ ನ ಇನ್ಕ್ಲೇಷನ್ ಬರುತ್ತೆ ಟಾಪ್ ಮತ್ತೆ ಪೈ ವಿಲ್ ಬಿ ಈಕ್ವಲ್ ಟು ಪೈ ಇಲ್ಲಿ ಅಥವಾ ಬೀಟಾ ಅಂತ ಬರಿಬಹುದು ಸಪರೇಟ್ ಆಗಿ ಬಟ್ ಈ ಪೈ ಅದೇ ಸೇಮ್ ಇನ್ಕ್ಲೇಷನ್ ಬರುತ್ತೆ ನಮಗೆ ಏನು ಇನ್ಕ್ಲೇಷನ್ ಬರುತ್ತೆ ಏನು ಫ್ರಂಟ್ ವ್ಯೂ ಲೆಂತ್ ಅದು ಶಾರ್ಟೆಂಡ್ ಆಗಿರುತ್ತೆ ಅದು ಯಾವ ರೀತಿ ಕಾಣುತ್ತೆ ನಮಗೆ ಈ ರೀತಿ ಇಮೇಜ್ ಬರುತ್ತೆ ಲೆಟ್ ಸಾಲ್ವ್ ದ ಪ್ರಾಬ್ಲಮ್ ಈಗ ನಾವು ಸಾಲ್ವ್ ಮಾಡೋಣ ಫಸ್ಟ್ ಎಕ್ಸ್ ವೈ ಬಿ ಪಿ ಎಚ್ ಪಿ ಅಲ್ಲಿ ನಮಗೆ ಫಸ್ಟ್ ನಾವು ಮಾರ್ಕ್ ಮಾಡಬೇಕಾಗಿರೋದು ಪಾಯಿಂಟ್ ಎ ಪಾಯಿಂಟ್ ಎ 60 ಎಂ ಅಬೋವ್ ಎಚ್ ಪಿ ಇರೋದು ನಮ್ಗೆ ಎಲ್ಲಿ ಕಾಣುತ್ತೆ ಎಷ್ಟು ಅಬೋವ್ ಎಚ್ ಪಿ ನಮಗೆ ವಿ ಪಿ ಎಲ್ ಕಾಣುತ್ತೆ 60 ಎಂ ಇನ್ ಫ್ರಂಟ್ ಸಾರಿ 60 ಎಂ ಅಬೋವ್ ಎಚ್ ಪಿ ಇರೋದು ನಮಗೆ ವಿ ಪಿ ಎಲ್ ಕಾಣುತ್ತೆ ಇನ್ ಫ್ರಂಟ್ ಫ್ರಂಟ್ ವೀಲ್ ಕಾಣುತ್ತೆ 30 ಎಂ ಇನ್ ಫ್ರಂಟ್ ಆಫ್ ವಿ ಪಿ ಇರೋದು ಏನು ಕಾಣುತ್ತೆ ನಮಗೆ ಟಾಪ್ ವೀಲ್ ಕಾಣುತ್ತೆ ಅದೆರಡು ಮಾರ್ಕ್ ಮಾಡಿದ್ವಿ ಪಾಯಿಂಟ್ ಎ ನ ಮಾರ್ಕ್ ಮಾಡ್ಕೊಳ್ಳೋಣ ಫಸ್ಟ್ ಪ್ರೊಜೆಕ್ಟ್ ಮಾಡ್ಕೊಂಡು ಲೈನ್ ಎ ಡ್ಯಾಶ್ ನ ಮಾರ್ಕ್ ಮಾಡ್ಕೊಳ್ಳೋಣ ಈಗ ಇನ್ಕ್ಲಿನೇಷನ್ ಟು ಎಲ್ಲಿದೆ ಇನ್ಕ್ಲಿನೇಷನ್ ಪ್ಯಾರಲಲ್ ಟು ಎಚ್ ಪಿ ಇರೋದ್ರಿಂದ ನಮಗೆ ಟ್ರೂ ಲೆಂತ್ ಕಾಣುತ್ತೆ ಟ್ರೂ ಲೆಂತ್ ಎಷ್ಟಿದೆ ಎಟಿಎಂ ಲೆಂತ್ ಎಟಿಎಂ ಲೆಂತ್ ನ ಮತ್ತೆ ಟ್ರೂ ಇನ್ಕ್ಲಿನೇಷನ್ ಟ್ರೂ ಲೆಂತ್ ಗೆ ಟ್ರೂ ಇನ್ಕ್ಲಿನೇಷನ್ ಹಾಕೋಬಹುದು ಟ್ರೂ ಲೆಂತ್ ಟ್ರೂ ಇನ್ಕ್ಲಿನೇಷನ್ ಅಂದ್ರೆ ಪೈ ಎಷ್ಟಾಯ್ತದು 45 ಡಿಗ್ರಿ 45 ಡಿಗ್ರಿ ಲೈನ್ ಗೆ ನಾವು ಟ್ರೂ ಲೆಂತ್ ಲೈನ್ ಹಾಕೊಂಡು ಅದನ್ನ ಇನ್ಕ್ಲಿನೇಷನ್ ಹಾಕೊಂಡು ನಮಗೆ ಏನ್ ಸಿಗುತ್ತೆ ಬಿ ಸಿಗುತ್ತೆ ಓಕೆ ಟಾಪ್ ವ್ಯೂ ಇಸ್ ಕಂಪ್ಲೀಟ್ ಎ ಬಿ ನಮ್ಗೆ ಸಿಕ್ಕಿದೆ ಈಗ ಎ ಪ್ರೊಜೆಕ್ಟ್ ಮಾಡ್ಕೊಂಡು ಎ ಡ್ಯಾಶ್ ಆಲ್ರೆಡಿ ಲೊಕೇಟ್ ಮಾಡಿದ್ರೆ ಬಿ ಲೊಕೇಟ್ ಮಾಡಬೇಕು ಅಂದ್ರೆ ಬಿ ನ ನಾವು ಏನ್ ಮಾಡಬೇಕು ಪ್ಯಾರಲಲ್ ಪ್ಯಾರಲಲ್ ಇರೋದ್ರಿಂದ ಬಿ ನಮಗೆ ಅಲ್ಲಿ ನೇರವಾಗಿ ಅಲ್ಲೇ ಎಲ್ಲಿ 60 mm ಲೈನ್ ಏನೋ ನಾವು ಲೊಕೇಟ್ ಮಾಡ್ಕೊತೀವಿ ಎ ಡ್ಯಾಶ್ ಇರುತ್ತೆ ಅಲ್ಲೇ ಕೂಡ ಬಿ ಡ್ಯಾಶ್ ಕೂಡ ಇರುತ್ತೆ ಅಲ್ಲಿ ಎ ಡ್ಯಾಶ್ ಬಿ ಡ್ಯಾಶ್ ಜಾಯಿನ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ ಫ್ರಂಟ್ ವ್ಯೂ ಲೆಂತ್ ಸಿಗುತ್ತೆ ದಿಸ್ ಇಸ್ ದ ಎಕ್ಸಾಕ್ಟ್ ಫ್ರಂಟ್ ವ್ಯೂ ಇಲ್ಲಿ ನಾವೇನಾದ್ರೂ ರೈಟ್ ಟ್ರಿಪಲ್ ಪ್ಲೇನ್ ಹಾಕ್ಬೇಕು ಅಂತಂದ್ರೆ ಅಲ್ಲಿ 100 mm ಫಾರ್ ಎಕ್ಸಾಂಪಲ್ ಇದು 100 mm ಇನ್ ಫ್ರಂಟ್ ಆಫ್ ರೈಟ್ ಟ್ರಿಪಲ್ ಪ್ಲೇನ್ ಕೊಟ್ಟರೆ ಎಸಮ್ ಮಾಡಿಕೊಂಡು ನಾನು ಇಲ್ಲಿ ಕೊಟ್ಟರೆ ಮಾತ್ರ ಸಾಲ್ವ್ ಮಾಡಬೇಕು 100 mm ಅಬೋವ್ ಕೊಟ್ಟರೆ 100 mm ಇನ್ ಫ್ರಂಟ್ ಅಲ್ಲಿ ಎಕ್ಸ್ ಪ್ಲೇನ್ ಬಿಡಿಸಿ ಈಗ 45 ಡಿಗ್ರಿ ಲೈನ್ ಅಲ್ಲಿ ಟಾಪ್ ವ್ಯೂ ಎಲ್ಲಿರುತ್ತೆ ಅದ್ರ ಪಕ್ಕದಲ್ಲಿ 45 ಡಿಗ್ರಿ ಲೈನ್ ಮೊದಲು ಒಂದೊಂದಾಗಿ ತಗೋಬರೋಣ ಮೊದಲು ಬಿ ಇಂದ ಹೊರಿಸಾಂಟಲ್ ಲೈನ್ ಎಳಿಬೇಕು 45 ಡಿಗ್ರಿ ಲೈನ್ಗೆ ಬಿ ಇಂದ ಹೊರಿಸಾಂಟಲ್ ಲೈನ್ ಎಳಿಬೇಕು 45 ಡಿಗ್ರಿ ಲೈನ್ ಬಿ ಇಂದ ಹೊರಿಸಾಂಟಲ್ ಲೈನ್ ಎಳಿಬೇಕು ಅಲ್ಲಿಂದ ಎಲ್ಲಿ 45 ಡಿಗ್ರಿ ಲೈನ್ಗೆ ಎಲ್ಲಿ ಕಟ್ ಆಗುತ್ತೆ 45 ಡಿಗ್ರಿ ಲೈನ್ಗೆ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ವರ್ಟಿಕಲ್ ಲೈನ್ ಎಳಿಬೇಕು ಅಲ್ಲಿಂದ ವರ್ಟಿಕಲ್ ಲೈನ್ ಎಳಿಬೇಕು ಇಲ್ಲಿ ಏನ್ ಮಾಡುತ್ತೆ ಬಿ ಡಬಲ್ ಡ್ಯಾಶ್ ಬರುತ್ತೆ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ನಮಗೆ ಈಗ ಎಲ್ಲಿ ಬರಬೇಕು ಅಂತಂದ್ರೆ ಬಿ ಡ್ಯಾಶ್ ಇಂದ ಒಂದು ಹೊರಿಸಾಂಟಲ್ ಲೈನ್ ಅದು ಎಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ ಅಲ್ಲಿ ಬಿ ಡಬಲ್ ಡ್ಯಾಶ್ ಇರುತ್ತೆ ಸೇಮ್ ವೇ ಎ ಡಬಲ್ ಡ್ಯಾಶ್ ಕಂಡಿದೀರಿ ಏನ್ ಪ್ರಾಬ್ಲಮ್ ಇದೆ ಹೇಗೆ ಮಾಡಬೇಕು ಎ ಇಂದ ಒಂದು ಹೊರಿಸಾಂಟಲ್ ಲೈನ್ ಎಳಿಬೇಕು ಇದು ಎಲ್ಲಿ 45 ಡಿಗ್ರಿ ಲೈನ್ ಕಟ್ ಮಾಡುತ್ತೆ ಅಲ್ಲಿಂದ ವರ್ಟಿಕಲ್ ಲೈನ್ ಎಳಿಬೇಕು ಈ ವರ್ಟಿಕಲ್ ಲೈನ್ ಅಲ್ಲಿ ಏನ್ ಬರುತ್ತೆ ನಮಗೆ ಎ ಡಬಲ್ ಡ್ಯಾಶ್ ಬರುತ್ತೆ ಬಟ್ ಎಲ್ಲಿ ಬರುತ್ತೆ ಅಂತ ಡಿಸೈಡ್ ಮಾಡೋಕೆ ನಾವೇನ್ ಮಾಡ್ತೀವಿ ಎ ಡ್ಯಾಶ್ ಇಂದ ಅಂದ್ರೆ ಫ್ರಂಟ್ ಇಂದ ಎ ಡ್ಯಾಶ್ ಇರುತ್ತೆ ಅಲ್ಲಿಂದ ಒಂದು ಹೊರಿಸಾಂಟಲ್ ಲೈನ್ ಇರುತ್ತೆ ನಮಗೆ ಎ ಡಬಲ್ ಡ್ಯಾಶ್ ಸಿಗುತ್ತೆ ಈ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಜಾಯಿನ್ ಮಾಡಿದ್ರೆ ನಮಗೆ ಲೆಫ್ಟ್ ವ್ಯೂ ನಮಗೆ ಸಿಗುತ್ತೆ ಲೆಫ್ಟ್ ವ್ಯೂ ಲೆಂತ್ ಓಕೆ ದಿಸ್ ಇಸ್ ಲೆಫ್ಟ್ ವ್ಯೂ ಇನ್ ರೈಟ್ ಪ್ರೊಫೈಲ್ ಪ್ಲೇನ್ ಲೈನ್ ಪ್ಯಾರಲಲ್ ಟು ವಿಪಿ ಅಂಡ್ ಇನ್ಕ್ಲೈನ್ ಟು ಎಚ್ ಪಿ ಬೈ ಥೀಟಾ ಲೈನ್ ಪ್ಯಾರಲಲ್ ಟು ಎಚ್ ಪಿ ಇದೆ ಇನ್ಕ್ಲೈನ್ ಟು ಎಚ್ ಪಿ ಬೈ ಥೀಟಾ ಅದರಲ್ಲಿ ಇನ್ಕ್ಲೈನ್ ಟು ವಿಪಿ ಇತ್ತು ಪ್ಯಾರಲಲ್ ಟು ಎಚ್ ಪಿ ಇತ್ತು ಅದೇ ವೈಸ್ ವರ್ಸ ಈಗ ಇನ್ಕ್ಲೈನ್ ಟು ಎಚ್ ಪಿ ಪ್ಯಾರಲಲ್ ಟು ವಿಪಿ ಎ ಬಿ ಇನ್ಕ್ಲೈನ್ ಟು ವಿಪಿ ಇದೆ ಅಂತ ಏನಂದ್ರೆ ಇನ್ಕ್ಲೇಷನ್ ಗೆ ನಾವು ಥೀಟಾ ಅಂತ ಕರಿತೀವಿ ಇನ್ಕ್ಲಿ ಯಾವಾಗ ಲೈನ್ ಎ ಬಿ ಟ್ರೂ ಲೆಂತ್ ಲೈನ್ ಏನ್ ಎಚ್ ಪಿ ಇನ್ಕ್ಲೇಷನ್ ಆಗುತ್ತೆ ಅದಕ್ಕೆ ಥೀಟಾ ಅಂತ ಕರಿತೀವಿ ವಿಪಿ ಗೆ ಇನ್ಕ್ಲೇಷನ್ ಆಗುತ್ತೆ ಅದಕ್ಕೆ ಪೈ ಅಂತ ಕರಿತೀವಿ ವಿಪಿ ಇನ್ಕ್ಲೇಷನ್ ಪ್ರಾಬ್ಲಮ್ ಒಂದು ಮುಗಿಸಿದ್ವಿ ನಾವು ಇಲ್ಲಿ ಎಚ್ ಪಿ ಇನ್ಕ್ಲೇಷನ್ ಇದೆ ವಿಪಿ ಗೆ ಪ್ಯಾರಲ್ ಇದೆ ಈ ಫ್ರಂಟ್ ವ್ಯೂ ನೋಡಿದ್ರೆ ಪ್ಯಾರಲ್ ಇದ್ದಾಗ ಎ ಬಿ ಏನ್ ಪ್ಯಾರಲ್ ಇದೆ ಅದು ಟ್ರೂ ಲೆಂತ್ ನಮ್ಗೆ ಸಿಗುತ್ತೆ ಟ್ರೂ ಲೆಂತ್ ಅಂದ್ರೆ ಎ ಡ್ಯಾಶ್ ಬಿ ಡ್ಯಾಶ್ ವಿಲ್ ಬಿ ಸೇಮ್ ಲೆಂತ್ ಇಸ್ ಈಕ್ವಲ್ ಟು ಏನಾಗುತ್ತೆ ಎ ಬಿ ಟ್ರೂ ಲೆಂತ್ ಇಲ್ಲಿ ಈಕ್ವಲ್ ಟು ಟ್ರೂ ಇನ್ಕ್ಲಿನೇಷನ್ ಅಲ್ಲಿ ಫ್ರಂಟ್ ವ್ಯೂ ಇನ್ಕ್ಲಿನೇಷನ್ ಮತ್ತೆ ಟ್ರೂ ಲೆಂತ್ ಟ್ರೂ ಇನ್ಕ್ಲಿನೇಷನ್ ಎರಡು ಸೇಮ್ ಇರುತ್ತೆ ಯಾಕಂದ್ರೆ ಪ್ಯಾರಲ್ ಇದೆ ಟ್ರೂ ಲೆಂತ್ ಮತ್ತೆ ಫ್ರಂಟ್ ವ್ಯೂ ಲೆಂತ್ ಎರಡು ಸೇಮ್ ಇರುತ್ತೆ ಯಾಕೆಂದ್ರೆ ಪ್ಯಾರಲ್ ಟು ವಿಪಿ ಇದೆ ನೆಕ್ಸ್ಟ್ ಕೆಳಗಡೆ ಇಲ್ಲಿ ಟಾಪ್ ವ್ಯೂ ನೋಡಿದಾಗ ಟಾಪ್ ಇಂದ ಪ್ರೊಜೆಕ್ಟ್ ಮಾಡಿದಾಗ ನಮ್ಗೆ ಎ ಮತ್ತೆ ಬಿ ಏನ್ ಸಿಗುತ್ತೆ ಅದೇನಿದೆ ಸ್ವಲ್ಪ ಶಾರ್ಟ್ ಅಂಡ್ ಆಗಿರುತ್ತೆ ಯಾಕಂದ್ರೆ ಇನ್ಕ್ಲಿನೇಷನ್ ಟು ಎಚ್ ಪಿ ಇದೆ ಯಾವಾಗ ಯಾಂಗ್ ಲೈನ್
ಎಚ್ ಪಿ ಇನ್ಕ್ಲೈನ್ಡ್ ಆಗಿರುತ್ತೆ ಅವಾಗ ಅದರಿಂದ ಫೋರ್ ಶಾರ್ಟ್ ಅಂಡ್ ಆಗುತ್ತೆ, ಶಾರ್ಟ್ ಅಂಡ್ ಆಗುತ್ತೆ. ಶಾರ್ಟ್ ಅಂಡ್ ಆದರೆ ನಮಗೆ ಅಪರೆಂಟ್ ಲೆಂತ್ ಸೇಮ್ ಇರಲ್ಲ, ಲೆಂತ್ ಚೇಂಜ್ ಲೆಂತ್ ಸಿಗುತ್ತೆ. ಇದನ್ನು ನಾವು ಆರ್ಥೋಗ್ರಾಫಿಕ್ ಪ್ರೊಜೆಕ್ಷನ್ಲ್ಲಿ ಅದನ್ನು ರೊಟೇಟ್ ಮಾಡಿ ನೋಡಿದಾಗ ನಮಗೆ ಈ ರೀತಿ ವ್ಯೂ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋದ ಮೇಲೆ ಡ್ರಾ ದ ಪ್ರೊಜೆಕ್ಷನ್ ಆಫ್ 80 mm ಲಾಂಗ್ ಎ ಲೈನ್ ಎ ಬಿ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ವಿಪಿ ಅಂಡ್ ಇನ್ಕ್ಲೈನ್ 30 degrees ಟು ಎಚ್ ಪಿ, ಪಾಯಿಂಟ್ ಎ ಇಸ್ 35 mm ಅಬೌ ಎಚ್ ಪಿ, 90 mm ಇನ್ ಫ್ರಂಟ್ ಆಫ್ ವಿಪಿ ಅಂಡ್ 110 mm ಇನ್ ಫ್ರಂಟ್ ಆಫ್ ಆರ್ ಬಿ ಪಿ. ಪಾಯಿಂಟ್ ಏನ ಲೊಕೇಟ್ ಮಾಡೋಣ ಫಸ್ಟ್, ಪಾಯಿಂಟ್ ಎ 35 mm ಅಬೌ ಎಚ್ ಪಿ ಅಂತಂದ್ರೆ ಎಲ್ಲಿ ಕಾಣುತ್ತೆ ಅದು ಇನ್ಫ್ರ ವಿಪಿ ಕಾಣುತ್ತೆ, ಅಂಡ್ 90 mm ಇನ್ ಫ್ರಂಟ್ ಆಫ್ ವಿಪಿ ಅಂದ್ರೆ ನಮಗೆ ಫ್ರಂಟ್ ವ್ಯೂ ಕಾಣುತ್ತೆ, ಮತ್ತು ಪಾಯಿಂಟ್ ಎನ ಲೊಕೇಟ್ ಮಾಡಿದ್ರೆ ಪ್ರೊಜೆಕ್ಟ್ ಮಾಡ್ಕೊಂಡು ಎ ಡ್ಯಾಶ್ ಎನ ಲೊಕೇಟ್ ಮಾಡೋದು. ಈಗ ಏನ್ ಹೇಳಿದ್ರೆ ಇಲ್ಲಿ ಪ್ಯಾರಲಲ್ ಟು ವಿಪಿ ಇದೆ, ವಿಪಿ ಅಂದ್ರೆ ನಾವು ಟ್ರೂ ಲೆಂತ್ ಎಲ್ಲ ಹಾಕ್ಬೇಕು, ಟಾಪ್ ಫ್ರಂಟ್ ವ್ಯೂಲ್ ಹಾಕ್ಬೇಕಾಗತ್ತೆ, ಫ್ರಂಟ್ ವ್ಯೂಲ್ ಹಾಕ್ಬೇಕು. ಅದು ಪ್ಯಾರಲಲ್ ಟು ವಿಪಿ ಇದ್ರೆ ಅಲ್ಲಿ ಟ್ರೂ ಲೆಂತ್ ಕಾಣುತ್ತೆ ನಮಗೆ, ಅದು ಪ್ಯಾರಲಲ್ ಟು ವಿಪಿ ಇದ್ದಾಗ ಅಲ್ಲಿ ಇನ್ಕ್ಲಿನೇಷನ್ ಕೂಡ 30 degrees ಟು ಎಚ್ ಪಿ ಇದೆ, ಅಂದ್ರೆ ಪೈ ಬೀಟಾ ಎರಡು ಸೇಮ್ ಇರೋದ್ರಿಂದ ಅದನ್ನ ಥೀಟರ್ 30 degrees ನಾವು ಏನ್ ಮಾಡೋಣ ಹಾಕೋಣ, ಇನ್ಕ್ಲೇಷನ್ ಹಾಕೋಣ. ಅದಕ್ಕೆ ಟ್ರೂ ಲೆಂತ್ಗೆ ಟ್ರೂ ಇನ್ಕ್ಲೇಷನ್ ಹಾಕ್ಬೋದು ಈಗ, ಯಾಕಂದ್ರೆ ಟ್ರೂ ಲೆಂತ್ ಕಾಣ್ತಾ ಇದೆ ಅಲ್ಲಿ. ಟ್ರೂ ಲೆಂತ್ ಕಾಣ್ತಾ ಇದೆ ಅಂತಂದ್ರೆ ಎ ಡ್ಯಾಶ್ ನಮಗೆ ಬಿ ಡ್ಯಾಶ್ ಸಿಗುತ್ತೆ, 30 degrees ಟ್ರೂ ಇನ್ಕ್ಲೇಷನ್, ಮತ್ತೆ ಪ್ಯಾರಲ್ ಇರೋದ್ರಿಂದ ಅದು ಟ್ರೂ ಲೆಂತ್ ಕಾಣುತ್ತೆ. ಪ್ಯಾರಲ್ ಇದ್ದಾಗ ಟ್ರೂ ಲೆಂತ್ ಟ್ರೂ ಇನ್ಕ್ಲೇಷನ್ ಎರಡೂ ಕಾಣುತ್ತೆ, ಅದು ಅಪರೆಂಟ್ ಇನ್ಕ್ಲೇಷನ್ ಮತ್ತೆ ಅಪರೆಂಟ್ ಲೆಂತ್ ಆಗಲ್ಲ. ಯಾಕೆಂತಂದ್ರೆ ಅದು ಪ್ಯಾರಲ್ ಇದೆ, ಪ್ಯಾರಲ್ ಇದ್ದಾಗ ಅದು ಹೇಗಿದೆ ಹಾಗೆ ಕಾಣುತ್ತೆ. ದೆನ್ ಫ್ರಂಟ್ ಲೆಂತ್ ಅದನ್ನ ಕೆಳಗಡೆ ಪ್ರೊಜೆಕ್ಟ್ ಮಾಡ್ಕೊಂಡ್ ಬಂದ್ರೆ ಅದು ಪ್ಯಾರಲ್ ಟು ಎಚ್ ಪಿ ಇದೆ, ಬಟ್ ಇನ್ಕ್ಲೇಷನ್ ಇದ್ದಾಗ ನಾವು ಸೇಮ್ ಲೆಂತ್ ಅಲ್ಲಿ ಏನ್ ಬರುತ್ತೆ ನಮಗೆ ಬಿ ಬರುತ್ತೆ, ಅಲ್ಲಿ ಪ್ರೊಜೆಕ್ಟ್ ಮಾಡಿದಾಗ ಎ ಬಿ ಸಿಗುತ್ತೆ, ಎ ಬಿ ಇಟ್ ಈಸ್ ಟಾಪ್. ಈಗ ಏನ್ ಕೊಟ್ಟಿದ್ದಾರೆ, 110 mm ಇನ್ ಫ್ರಂಟ್ ಆಫ್ ಆರ್ ಬಿ ಪಿ ಕೊಟ್ಟಿದ್ದಾರೆ. ಎಯಿಂದ ನಾವು 110 mm ಇನ್ ಫ್ರಂಟ್ ಆರ್ ಪಿ ಎನ 110 mm ದೂರದಲ್ಲಿ ನಾವೇನ್ ಮಾಡಬೇಕು, ಒಂದು X1Y1 ಲೈನ್ ಬಿಡಿಸಬೇಕು. ಎಕ್ಸ್ಒನ್ ಲೈನ್ ಅಂದ್ರೆ ಎಲ್ಲಿ ಬಿಡಿಸ್ತೀವಿ, ಟಾಪ್ ವ್ಯೂ ಇರುತ್ತೆ ಅಲ್ಲಿ ಪಕ್ಕದಲ್ಲಿ 45 degrees ಲೈನ್ ಬಿಡಿಸಬೇಕು. ಈಗ ಫಸ್ಟ್ ಒಂದೊಂದಾಗಿ ಬರೋಣ. ಮೊದಲು ಒಂದು ಬಿ ತಗೊಂಡ್ರೆ ಬಿ ಅಂತ ಹೊರಿಜಾಂಟ್ ಬಿಯಿಂದ ಹೊರಿಜಾಂಟಲ್ ಲೈನ್ ಹೇಳಿದ್ರೆ ಅಲ್ಲಿಂದ ಎಲ್ಲಿ 45 degrees ಕಟ್ ಆಗುತ್ತೆ ಅಲ್ಲಿಂದ ವರ್ಟಿಕಲ್ ಲೈನ್ ಮೊದಲು ಎ ತಗೊಳ್ಳೋಣ, ಸರಿ ಎ ತಗೊಂಡಿದ್ದೀನಿ ಅಲ್ಲಿ. ಎಯಿಂದ ಒಂದು ಹೊರಿಜಾಂಟಲ್ ಲೈನ್ 45 degrees ಅಲ್ಲಿ ಲೈನ್ ಎಲ್ಲಿ ಕಟ್ ಆಗುತ್ತೆ ಅಲ್ಲಿಂದ ಒಂದು ವರ್ಟಿಕಲ್ ಲೈನ್, ಈ ವರ್ಟಿಕಲ್ ಲೈನ್ ಎ ಡಬಲ್ ಡ್ಯಾಶ್ ಬರುತ್ತೆ, ಅಲ್ಲಿ ಎಲ್ಲಿ ಬರುತ್ತೆ ಡಿಸೈಡ್ ಮಾಡೋಕ್ಕೆ ನಾವು ಎ ಡ್ಯಾಶ್ ಇಂದ ಹೊರಿಜಾಂಟಲ್ ಲೈನ್ ಇಳಿತೀವಿ, ಅಲ್ಲಿಗೆ ನಮಗೆ ಎ ಡಬಲ್ ಡ್ಯಾಶ್ ಸಿಗುತ್ತೆ. ನೆಕ್ಸ್ಟ್ ಬಿ ಇಂದ ನಾವು ಒಂದು ಹೊರಿಜಾಂಟಲ್ ಲೈನ್ ಇಳಿತೀವಿ, ಅಲ್ಲಿಂದ ವರ್ಟಿಕಲ್ ಲೈನ್ ಇಳಿತೀವಿ, ವರ್ಟಿಕಲ್ ಲೈನ್ ಸೇಮ್ ಎಲ್ಲ ಎರಡು ಪಾಯಿಂಟ್ ಆಗಿ ಒಂದೇ ಕಡೆ ಇರೋದ್ರಿಂದ ಅದು ಮತ್ತೆ ಅಲ್ಲೇ ಹೊರಗೆ ಬರುತ್ತೆ. ಬಿ ಡ್ಯಾಶ್ ಇಂದ ನಾವು ಏನ್ ಮಾಡ್ತೀವಿ, ಅಲ್ಲಿ ಅದೇ ಲೈನ್ ಅಲ್ಲಿ ನಮ್ಗೆ ಬಿ ಡಬಲ್ ಡ್ಯಾಶ್ ಬರುತ್ತೆ. ಈಗ ಬಿ ಡ್ಯಾಶ್ ಇಂದ ಒಂದು ಎಲ್ಲಿ ಹೊರಿಜಾಂಟಲ್ ಲೈನ್ ಇಳಿತೀವಿ ಅದು ಎಲ್ಲಿ ಕಟ್ ಆಗುತ್ತೆ ಅಲ್ಲಿಗೆ ನಾವು ಬಿ ಡಬಲ್ ಡ್ಯಾಶ್ ಸಿಗುತ್ತೆ. ಈಗ ಎ ಡಬಲ್ ಡ್ಯಾಶ್ ಬಿ ಡಬಲ್ ಡ್ಯಾಶ್ ಲೈನ್ ಜಾಯಿನ್ ಮಾಡಿದ್ರೆ ವಿಲ್ ಗೆಟ್ ಏನ್ ಸಿಗುತ್ತೆ ನಮಗೆ, ಲೆಫ್ಟ್ ವ್ಯೂ ಲೆಂತ್ ಸಿಗುತ್ತೆ, ಹಾಗೆ ಲೆಫ್ಟ್ ವ್ಯೂನು ಸಿಗುತ್ತೆ. ಓಕೆ, ಇನ್ ರೈಟ್ ಪ್ರೊಫೈಲ್ ಪ್ಲೇನ್ ಲೈನ್ ಕಂಟೈನ್ಡ್ ಬೈ ಆರ್ ಪ್ಯಾರಲಲ್ ಟು ವಿಪಿ ಅಂಡ್ ಇನ್ಕ್ಲೈನ್ಡ್ ಟು ಎಚ್ ಪಿ ಬೈ ಥೀಟಾ ಡಿಗ್ರಿ. ಏನಂದ್ರೆ ಲೈನ್ ಒಂದ್ ಕಡೆ ಟಚ್ ಆಗಿದ್ರೆ ವಿಪಿಗೆ ಹೇಗಾಗುತ್ತೆ, ಲೈನ್ ಟಚಿಂಗ್ ಆನ್ ವಿಪಿ ಅಂತ ಹೇಳ್ಬೋದು. ಅದನ್ನ ಲೈನ್ ಟಚಿಂಗ್ ಅಲ್ಲ, ಲೈನ್ ವಿಪಿ ಟಚ್ ಆಗಿದ್ರೆ ಯಾವ ರೀತಿ ಕಾಣುತ್ತೆ, ಲೈನ್ ವಿಪಿ ಟಚ್ ಮಾಡಿದ್ರೆ ಏನಾಗುತ್ತೆ, ಲೈನ್ ವಿಪಿ ಟಚ್ ಆಗಿದೆ ಅಂದ್ರೆ ಅದು ಪ್ಯಾರಲ್ ಟು ವಿಪಿ ಅಂತಾನೆ ಅರ್ಥ. ಓಕೆ, ಲೈನ್ ಅಲ್ಲಿ ಲೈನ್ ಯಾವಾಗ ಟಚ್ ಆದ ತಕ್ಷಣ ಪ್ಯಾರಲ್ ಟು ವಿಪಿ ಆಗುತ್ತೆ. ಅದನ್ನ ಟೀಟಾ ಏನು ಟೀಟಾ ಇಸ್ ಈಕ್ವಲ್ ಟು ಏನು ಅಲ್ಪ ಆಗುತ್ತೆ ಅಲ್ಲಿ, ಟಾಪ್ ವ್ಯೂ ಲೆಂತ್ ಅದೇ ಬರುತ್ತೆ, ಅಲ್ಲೇ ವ್ಯೂ ಕೂಡ ಎ ಡ್ಯಾಶ್ ಬಿ ಡ್ಯಾಶ್ ಕೂಡ ಅಲ್ಲೇ ಬರುತ್ತೆ, ಅದೇ ಪಾಯಿಂಟ್ ಅಲ್ಲಿ. ಈಗ ಅದನ್ನು ಪ್ರೊಜೆಕ್ಟ್ ಮಾಡಿದಾಗ ನಮ್ಗೆ ಏನಂತ ಮೇಲ್ಗಡೆ ಅಲ್ಲ ಇಲ್ಲೇ ಕಾಣುತ್ತೆ, ಎಕ್ಸ್ ವೈ ಲೈನ್ ಮೇಲೆ ಇದೇ ಕಾಣುತ್ತೆ, ಎ ಬಿ ಎಕ್ಸ್ ವೈ ಲೈನ್ ಮೇಲೆ ಏನಿರುತ್ತೆ ಅದೇ ಕಾಣುತ್ತೆ. ಈಗ ಇದನ್ನ ನಾವು ರೊಟೇಟ್ ಮಾಡಿ ನೋಡಿದಾಗ ಹೇಗೆ ಕಾಣುತ್ತೆ, ಈ ರೀತಿ ವ್ಯೂ ಬರುತ್ತೆ, ಕೆಳಗಡೆ ಲೈನ್ಗಳೆಲ್ಲ ಇರಲ್ಲ. ಇದನ್ನ ನಮ್ಮ ಪ್ಯಾರಲಲ್ ತರ ರೊಟೇಟ್ ಮಾಡಿದ್ರೆ ಈ ರೀತಿ ಇಷ್ಟೇ ಇದ್ರ ಲೈನ್ ವ್ಯೂ. ನಾವೀಗ ಇದ್ರ ಮೇಲೆ ಪ್ರಾಬ್ಲಮ್ಸ್ ನೋಡೋಣ. ಲೈನ್ ಎಬಿ 75 mm ಲಾಂಗ್ ಈಸ್ ಇನ್ ವಿಪಿ, ಲೈನ್ ವಿಪಿ ಮೇಲೆ ಇದೆ, ವಿಪಿಯಲ್ಲಿ ಟಚ್ ಆಗಿದೆ ಅಂದ್ರೆ ವಿಪಿ ಟಚ್ ಆಗಿದೆ, ಪ್ಯಾರಲಲ್ ಟು ವಿಪಿ ಅಂತಾನೆ ಅರ್ಥ ಆಗುತ್ತೆ, ಅದು ಟಚ್ ಆಗಿದೆ ಅಂತಾನೆ ಅರ್ಥ ಆಗುತ್ತೆ. ಇಟ್ ಮೇಕ್ಸ್ ಎನ್ ಆಂಗಲ್ 30 degrees ವಿತ್ ಎಚ್ ಪಿ ಅಂಡ್ ಪಾಯಿಂಟ್ ಎಸ್ 20 mm ಅಬೌ ಎಚ್ ಪಿ. ಓಕೆ, ಪಾಯಿಂಟ್ ಎಸ್ 20 mm ಅಬೌ ಎಚ್ ಪಿ ಅಂಡ್ ಇನ್ ವಿಪಿ ಅಂತಾನೆ ಮಾಡ್ಕೊಡು. ಫಸ್ಟ್ ಪಾಯಿಂಟ್ ಗಿವನ್ ಡಾಟಾ ಟ್ರೂ ಲೆಂತ್ ಥೀಟಾ ಮತ್ತು ಪಾಯಿಂಟ್ ಏಟ್ 20 mm ಅಬೌ ಎಚ್ ಪಿ ಅಂಡ್ ಇನ್ ವಿಪಿ ಅದನ್ನ ಮಾಡ್ಕೊ. ಫಸ್ಟ್ ಲೈನ್ ಡ್ರಾ ಮಾಡ್ಕೊಳ್ಳೋಣ, ಲೈನ್ ಎಕ್ಸ್ ವೈ ಲೈನ್ ಮೊದಲು ಪಾಯಿಂಟ್ ಎ ಅಬೌ ಎಚ್ ಪಿ 20 mm ಅಬೌ ಎಚ್ ಪಿ ನ ಲೊಕೇಟ್ ಮಾಡಿ ಪಾಯಿಂಟ್ ನ ಲೊಕೇಟ್ ಮಾಡೋದು, ಅದು ಎ ಡ್ಯಾಶ್ ಆಗುತ್ತೆ. ಇಲ್ಲಿಂದ ಲೈನ್ ಹೇಳಿದ್ರೆ ಅದು ಎಕ್ಸ್ ವೈ ಲೈನ್ ಮೇಲೆ ಇದ್ದಂಗೆ ಕಾಣುತ್ತೆ, ಏನ ನಾವು ಇಲ್ಲಿ ಲೊಕೇಟ್ ಮಾಡ್ತೀವಿ. ಏನ ನಮ್ಗೆ ಅನಿಸ್ತದೆ ಕೆಳಗಡೆ ಬರೀಬೇಕು, ಇಲ್ಲಿ ಮೇಲಾಗಿದೆ, ಕೆಳಗಡೆ ಬಂದ್ರೆ ಒಳ್ಳೇದು, ಯಾಕಂದ್ರೆ ಹಾರಿಜಾಂಟಲ್ ಅಂದ್ರೆ ಅದು ಹಾರಿಜಾಂಟಲ್ ಲೈನ್ ಮೇಲೆ ನಮಗೆ ಟಾಪಿಕ್ ಬರುತ್ತೆ. ಈಗ ಇಲ್ಲಿಂದ ನಮ್ಗೆ ಪ್ಯಾರಲಲ್ ಟು ವಿಪಿ ಇರೋದ್ರಿಂದ ಅಲ್ಲಿ ನಮಗೆ ಟ್ರೂ ಲೆಂತ್ ಕಾಣುತ್ತೆ. ಟ್ರೂ ಲೆಂತ್ ಎಲ್ಲಿ ಕಾಣುತ್ತೆ ನಮಗೆ, ಅದು ಟ್ರೂ ಲೆಂತ್ ನಾವು ಹಾಕಿ ಟ್ರೂ ಲೆಂತ್ ಎಷ್ಟು 75 mm ಲಾಂಗ್ ಲೆಂತ್ ಹಾಕಿ ಅದನ್ನ ಟ್ರೂ ಇನ್ಕ್ಲೇಷನ್ ಕೊಟ್ಟು ಟ್ರೂ ಇನ್ಕ್ಲೇಷನ್ ಎಷ್ಟು ಥೀಟಾ ಡಿಗ್ರಿ ಇನ್ಕ್ಲೇಷನ್ ಕೊಟ್ಟು ಅದನ್ನ ಬಿ ಡ್ಯಾಶ್ ನ ಮಾರ್ಕ್ ಮಾಡೋದು. ಈಗ ಮೇಲ್ಗಡೆಯಿಂದ ನಾವು ಪ್ರೊಜೆಕ್ಟ್ ಮಾಡಿದ್ರೆ ನಮಗೆ ಬಿನು ಸಿಗುತ್ತೆ, ಯಾಕಂದ್ರೆ ಎಕ್ಸ್ ವೈ ಲೈನ್ ಮೇಲೆ ಇರುತ್ತೆ ಅದು ಪ್ರೊಜೆಕ್ಷನ್, ಇನ್ ಎಕ್ಸ್ ವೈ ಲೈನ್ ಮೇಲೆ ನಮ್ಗೆ ಸಿಗುತ್ತೆ ಎ ಬಿ. ದಿಸ್ ಇಸ್ ದ ರಿಕ್ವೈರ್ಡ್ ಟ್ರೂ ಫ್ರಂಟ್ ವ್ಯೂ ಲೆಂತ್ ಈಕ್ವಲ್ ಟು ಟ್ರೂ ಲೆಂತ್, ಯಾಕಂದ್ರೆ ಅದು ಪ್ಯಾರಲಲ್ ಟು ವಿಪಿ ಎಚ್ ಪಿ ಇದೆ.
These are the reference what we have referred. And I thank you one and all. I sincerely thank our Commissioner sir and our Directorate of Technical Education for providing us a wonderful opportunity to bring out our best to teach or to to communicate well to all the students. I thank once again, and I also thank Rakesh KK, our colleague who helped immensely and to bring out this content very effectively. Thank you one and all. Thank you very much.